ಗಾಯತ್ರಿ ಮನೆ ಕಡೆ ನೋಡ್ಕೊಮ್ಮ. ಬನ್ನಿ ಬನ್ನಿ. ನೀವು ಹಿಂದ್ಗಡೆ ಕೂತ್ಕೊಳ್ಳಿ. ಇಂಥವ್ರಿಗೆ ಎಂತ ಸಂಬಂಧ ಹಾಕಿದ್ರು ಹೋಯ್ತು ನೋಡ್ರಿ. ಈ ಮನೆ ಮುಂದೆ ನಿಲ್ಲುವಂತ ಕಾರ ಇದು. ನಮ್ಮನ್ನೆಲ್ಲರೂ ಕರೆದ್ರೆ ಹೊಟ್ಟೆ ಉರ್ಕೊಳ್ತೀವಿ ಅಂತ ಕರ್ದೇ ಇಲ್ಲ ನೋಡ್ರಿ. ಹೊಟ್ಟೆ ಉರಿತಾ ಇದೆ ರೀ. ಡ್ಯಾಡಿ ಡ್ಯಾಡಿ, ನಾನು ನಿನ್ ಜೊತೆ ಬರ್ತೀನಿ ಡ್ಯಾಡಿ. ಇಲ್ಲಮ್ಮ, ನನಗೆ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದ್ಮೇಲೆ ನೀನು ಹೊರಗೆ ಕರ್ಕೊಂಡು ಹೋಗ್ತೀನಿ. ಓಕೆ? ಹೋಗ್ ಡ್ಯಾಡಿ, ನೀನ್ ಸುಳ್ಳೇಳ್ತಿದ್ಯಾ, ಇವತ್ತು ನಿನ್ ಮದ್ವೆ. ನಾನೇನು ಹೇಳಿಲ್ಲ ಸರ್, ದೊಡ್ಡವ್ರು ಮಾತಾಡಿದ್ದನ್ನ ಮಗು ಕೇಳಿಸ್ಕೊಂಡಿರ್ಬೇಕು ಸರ್. ನಾನು ನಿನ್ ಮದ್ವೆಗೆ ಬರ್ತೀನಿ ಡ್ಯಾಡಿ. ಸರಿ ಬಾಮ್ಮ. ಥ್ಯಾಂಕ್ಸ್ ಡ್ಯಾಡಿ. ನಾನು ಹೇಳದ ನೀವು ಹಾಗೆ ಹೇಳಿ. ಈ ಪವಿತ್ರವಾದ ಮಂಗಳಸೂತ್ರವನ್ನು ನಿನ್ನ ಕೊರಳಿಗೆ ಕಟ್ಟುತ್ತಿರುವ ನಾನು, ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಇದನ್ನು ಧರಿಸುವ ನೀನು ಇಂದಿನಿಂದ ನನ್ನ ಜೀವನದಲ್ಲಿ ಸುಖ ದುಃಖಗಳಲ್ಲಿ ಸಹಭಾಗಿ. ಅಮ್ಮ, ನೀವು ಹೀಗೆ ಹೇಳಿ. ನಾನು ಧರಿಸುತ್ತಿರುವ ಈ ಮಂಗಳಸೂತ್ರವನ್ನು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚೆಂದು ಭಾವಿಸಿ ನಿಮ್ಮ ಮನಸ್ಸಿಗೆ ನೋವಾಗದಂತೆ ನಡೆದು ನಿಮ್ಮ ಬಾಳಿನ ಸುಖ ದುಃಖಗಳಲ್ಲಿ ಸಹಭಾಗಿಯಾಗಿರುವೆನು. ಇದು ಸತ್ಯ. ಅಗ್ನಿ ಸಾಕ್ಷಿಯಾಗಿ ಆಕಾಶವಾಣಿ ಸಾಕ್ಷಿಯಾಗಿ ಸೂರ್ಯಚಂದ್ರಾದಿಗಳ ಸಾಕ್ಷಿಯಾಗಿ ಎಲ್ಲಾ ಬಂಧು ಮಿತ್ರರ ಸಮ್ಮುಖದಲ್ಲಿ ನಮ್ಮ ದಾಂಪತ್ಯ ಜೀವನವನ್ನು ಪ್ರಾರಂಭಿಸುವೆವು. ಗಟ್ಟಿಮೇಳ ಮಾಡ್ಸರಿಯ.
ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಜಾನಕಿ ಜಾನಕಿ, ಯಾರು ಬಂದಿದ್ದಾರೆ ನೋಡು. ಹೋಗ್ರಹಿಸ್ತವಳಿ, ಅವಳಿಗೆ ಅಂಥದ್ದೇನು ತೊಂದರೆ ಇಲ್ಲ ತಾನೆ? ಏನಿಲ್ಲಪ್ಪ, ಬೆಳಗ್ಗೆ ಹೊತ್ತಕ್ಕೆಲ್ಲ ಸರಿ ಹೋಗ್ತಾಳೆ. ನೀವು ಹೋಗಿ ಮಲ್ಕೊಳ್ಳಿ. ಸರಿನಪ್ಪ. ಅಮ್ಮನ ಹತ್ರ ಏನು ಹೇಳ್ಬೇಡಿ. ಆಗಲಪ್ಪ. ಲೋ, ನೀನು ಅಷ್ಟೇ, ಅಮ್ಮನ ಹತ್ರ ಅದು ಇದು ಒಂದು ಹೋದ್ರೆ ಬೇಡ. ಆಯ್ತು. ನೀನು ಮದುಮಗಳು, ಇವತ್ತು ನಮ್ಮಿಬ್ಬರ ಫಸ್ಟ್ ನೈಟ್ ಅನ್ನೋದನ್ನು ಮರೆತು ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿನ್ನ ಮನಸ್ಸಿನಲ್ಲಿರೋದನ್ನ ಮುಚ್ಚು ಮರೆಯಿಲ್ಲದೆ ಹೇಳು. ಮನೆಯಲ್ಲಿ ಎಲ್ಲರ ಹತ್ರನೂ ನೀನು ಎಚ್ಚರ ತಬ್ಬಿದ್ದೀಯಾ ಅಂತ ಮಾತ್ರ ಹೇಳಿದ್ದೀನಿ. ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದೀಯಾ ಅಂತ ಯಾರಿಗೂ ಹೇಳಿಲ್ಲ. ಮೊದಲ ರಾತ್ರಿನೇ ಮದುಮಗಳು ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನ ಪಡಬೇಕು ಅಂದ್ರೆ ಅದಕ್ಕೆ ಹಿಂದೆ ಯಾವುದೋ ಒಂದು ಬಲವಾದ ಕಾರಣ ಇರಲೇಬೇಕು. ನಿನ್ನ ಜೀವನದಲ್ಲಿ ಹಿಂದೆ ಏನ್ ನಡೆದಿದೆ ಅಂತ ನಾನು ತಿಳ್ಕೊಂಡ್ರೇನೆ ನಾವು ನಮ್ಮ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡೋದಕ್ಕೆ ಸಾಧ್ಯ. ಕಮಾನ್, ಬಿ ಫ್ರ್ಯಾಂಕ್. ಗುರು,
ಗುರು ಒಟ್ಟೆ ಹಸಿತೈತ್ ಗುರು. ಎಂತದ್ದು ಗೋಪಿ ನಿನ್ನ ಕಿರಿಕಿರಿ, ಮನೆ ಒಂದು ಬಾಡಿಗೆ ಸಿಕ್ಕಲಿ, ಆ ನಂತರ ಅಲ್ಲೇ ಅಡಿಗೆ ಮಾಡಿ ಆ ನಂತರ ಅಲ್ಲೇ ಊಟ ಮಾಡಿದ್ರಾಯ್ತು. ಯೋ, ನಾವು ಮನೆ ಹುಡುಕಿ ಅದ್ ನಮ್ ಚಿಕ್ಕಿ, ಅದ್ರಲ್ಲಿ ನಾವು ಊಟ ಮಾಡೋ ಹೊತ್ತಿಗೆ ನನ್ನ ಹೊಟ್ಟೆ ಬೆನ್ನಿ ಕಚ್ಕೊಂಡ್ಬಿಡ್ತದೆ. ಅದಕ್ಕೆ ನಾ ಎಂತ ಮಾಡಲಿ, ಬ್ರಹ್ಮಚಾರ್ಯಂದು ಯಾರು ಮನೆ ಕೊಡ್ತಿಲ್ಲವಲ್ಲ. ನಿನ್ನ ಈಟು ದಬಳ್ದಿದ್ಯಾ, ಇದೇ ಸುಳ್ಳು ಹೇಳಕ್ಕಾಕಿಲ್ವಾ? ಇನ್ಮೇಗ್ ಯಾವ ನನ್ ಮಗ ಕೇಳಿದ್ರು ಏನ್ರಿ ನೆರಿಗೆ ಕಳ್ಸಿದೀನಿ ಏನ್ಬಿಡು. ಹೆರಿಗೆಯ? ಎಂತದು ಗೋಪಿ ನೀನು ಹೇಳುವುದು, ನನಗೆ ಹೆಂಡತಿಯೇ ಇಲ್ಲ, ಹೆರಿಗೆ ಎಲ್ಲಿಂದ ಬಂತು? ಕರ್ಮ ಕರ್ಮ. ಯೋ, ನೀನ್ ಸತ್ ಹರಿಚಿಂದರ ನಿಜ ಹೇಳ್ತಾ ಕುಂತ್ರೆ ಈ ಜನ್ದಾಗ ನಿಮ್ ಬೆಂಗಳೂರಿನಲ್ಲಿ ಮನೆ ಸಿಕ್ಕಿಲ್ಲ. ಎಂತದು ಗೋಪಿ, ಮಂಗಳೂರಿಂದ ಬೆಂಗಳೂರಿಗೆ ಬಂದು ಇಂತ ಹಸಿ ಹಸಿ ಸುಳ್ಳು ಹೇಳುವುದಾ? ಆ ಪಾಂಡುರಂಗ ಇದನ್ನು ಮೆಚ್ಚುವುದಿಲ್ಲ. ಯೋ, ಆ ನಿನ್ ಪಾಂಡುರಂಗನ್ ಹೊಡಿಯ ಗೋಲಿ, ಮೊದ್ಲು ನನ್ ಬಗ್ಗೆ ಯೋಚನೆ ಮಾಡು. ಬೆಳಿಗ್ಗೆ ಟ್ರೈನ್ ಹತ್ತಾ ಬೈಟು ಕಾಫಿ ತಕೊಟ್ಟೆ, ಆಮೇಲೆ ಏನ್ ತಕೊಟ್ಟೆ? ಸುಮ್ಕೆ ನಡಿ ನಡಿ ಅಂದ್ರೆ ಎಲ್ಲಿದೆ ನಡಿಯೋದು? ನಡಿಯಕ್ ಮನ್ಸಿದ್ ತಾಕತ್ ಬೇಡವಾ? ಕೈಗೆ ಸಿಗದಿರುವ ಕಾಫಿ ತಿಂಡಿ ಬಗ್ಗೆ ನಿನಗೆ ಯೋಚನೆ ಎಂತಕ್ಕೆ? ಈಗ ನನ್ನ ನೋಡು, ನನಗೆ ಹಸಿ ಉಂಟು ಇಲ್ಲ, ಯಾಕೆ? ನನ್ನ ಮನಸ್ಸಿರುವುದು ಹಾರ್ಮೋನಿಯಂ ನಲ್ಲಿ, ಹಾಗೆ ನಿನ್ನ ಮನಸ್ಸನ್ನು ಆ ಡೋಲಕ್ಕಿನಲ್ಲಿಡು, ನಿನಗೂ ಹಸಿವಾಗುವುದಿಲ್ಲ. ಅಯ್ಯೋ, ನಿನ್ ಜೊತೆಯಾಗಿರೋ ಮೊದಲನೇ ದಿನನೇ ಉಪವಾಸ, ಇನ್ ಬತ್ತ ಬತ್ತ ನನ್ ಗತಿ ಏನಾಯ್ತದೋ. ಗೋಪಿ ಸಿಕ್ಕಿತು ಸಿಕ್ಕಿತು, ಗೋಪಿ ಸಿಕ್ಕಿತು ಸಿಕ್ಕಿತು, ಬಾಡಿಗೆ ಮನೆ. ಬಾಡಿಗೆ ಮನೆ? ಮನೆ ಚಿಕ್ಕಲ್ಲ, ಬಾ ಹೋಟ್ಲ ತಿಂಡಿ ತಿನ್ನೋಣ. ಇನ್ನು ನಮ್ಮ ಕೈಗೆ ಸಿಕ್ಕಿಲ್ಲ ತಿಂಡಿ ಅಂತೆ, ತಿಂಡಿ ನಾಡೆ. ಗೋಪಿ ಕೂಗು. ಮಾವು ಮಾವು ಮಾವು. ನಮಸ್ಕಾರ. ನಮಸ್ಕಾರ. ಸ್ವಲ್ಪ ಇರಿ ಬಂದೆ. ಗೋಪಿ, ಈ ಹುಡುಗಿಯ ಕಂಠ ಅಂತ ಚೆನ್ನಾಗಿಲ್ಲ ಅಲ್ಲ? ಕಂಠ ಚೆನ್ನಾಗಿಲ್ಲದ್ರು ಸೊಂಟ ಚೆನ್ನಾಗೈತಲ್ಲ ಗುರು. ಏನಪ್ಪ ಪಾತ್ರ ಏನೋ ತಂದಿಲ್ವಾ? ಪರವಾಗಿಲ್ಲಕ್ಕ ಅಂಗಿ ಕೊಡಿ. ದರಿದ್ರದವನೆ ನೋಡಿ, ನಾವು ಬಂದಿದ್ದು ಭಿಕ್ಷೆಗಲ್ಲ, ಬಾಡಿಗೆ ಮನೆ ಉಂಟೆಂಬ ಬೋರ್ಡ್ ನೋಡಿ ಒಳಗೆ ಬಂದದ್ದು. ಬಾಡಿಗೆಗ? ಏನಮ್ಮ ಅದು? ಏನಿಲ್ಲ ತಾತ, ಅದು ಈ ಸಂಗೀತ ವಿದ್ವಾನ್ ಮಂಗಳೂರು ಮಂಜುನಾಥನ ಮಾನವನ್ನು ಒಂದು ಹೆಣ್ಣಿನ ಮುಂದೆ ಹರಾಜು ಹಾಕಿದೆಯಲ್ಲೋ. ಏ ಸುಮ್ಕಿರಯ್ಯೋ, ನಿನ್ ಮರ್ಯಾದೆ ನಾನು ಕಂಡಿವಿನಿ, ನೀನಂತೂ ಕೊಡ್ಸಕ್ಕಿಲ್ಲ ಅಂತ್ಯಾ? ಬೇರೆಯವ್ರು ಕೊಡಕ್ ಬಂದ್ರು ಅದಕ್ಕೂ ಗಲಾಕ್ತ್ಯಾ? ಅವ ನಿಂದ ಹಸು ಹಸು ಬಡ್ಕೊಂತೀವಿ, ನಿನ್ ತಲೆನ್ ತಗೊಂಡೋಗ್ ರೈಲ್ ಎಡಿ ಇಡೋಗ್. ಶ್ರೀ ನಮಸ್ಕಾರ. ನಮಸ್ಕಾರ. ನಿಮ್ಮನ್ನ ಒಳಗ್ ಕರೀತಿದ್ದಾರೆ ಗುರು. ಇವ್ಳ ಕಂಠ ಸೊಂಟ ಹೆಂಗೈತ್ ಗುರು? ತಾಳು ಮನೆ ಸಿಕ್ಕಲ್ಲಿ, ಅಡಿಗೆ ಕೋಣೆಯಲ್ಲಿ ನಿನ್ನನ್ನು ಹೊಂಡ ತೆಗೆದು ಹೂತು ಹಾಕುವೆ. ಹಂಗಾದ್ರೆ ನಮ್ಮ ಅಪ್ಪಣಿಗೂ ನಿಂಗ್ ಮನೆ ಚಿಕ್ಕಕ್ಕಿಲ್ಲ ಬಿಡುಗುರು. ಅಯ್ಯೋ, ಮೊದಲು ಬಲಗಾಲು ಒಳಗಿಟ್ಟು ನಡೆ. ಓಹೋ, ಹಾರ್ಮೋನಿಯಂ ಪೆಟ್ಟಿ ನೋಡಿ ಭಿಕ್ಷೆ ಕಾಣ್ಕೊಂಡ್ಬಿಟ್ಯಾ? ಬನ್ನಿ ಬನ್ನಿ. ನಮಸ್ಕಾರ. ನಮಸ್ಕಾರ. ಆಶೀರ್ವಾದ. ಮನೆ ಬೇಕು ಅಂತ ಬಂದ್ರು? ಹೌದು. ಯಾವೂರು? ನಮ್ಮದು ಮಂಗಳೂರು. ಇವ್ರು ಯಾರು, ನಿಮ್ ಮಗನೋ? ಹೌದು. ಅಲ್ಲ, ಏನೇ ಆಯ್ದು ಅವನ್ ನೋಡಿದ್ರೆ ಹೌದು ಅಂತಾನೆ, ನೀ ನೋಡಿದ್ರೆ ಇಲ್ಲ ಅಂತ್ಯಾ? ಆರಂಭದಲ್ಲಿ ಅನುಮಾನ ಬರ್ತಾ ಇದೆಯಲ್ಲ. ಅಲ್ಲ ಸರ್, ಬ್ರಹ್ಮಚರಿ ಎಂದಿದ್ದಕ್ಕೆ ಯಾರು ಮನೆ ಕೊಡಲಿಲ್ಲ, ಅದಕ್ಕೆ ಹುಡುಗನಿಗೆ ಮಂಡೆ ಬಿಸಿಯಾಗಿ ಸುಳ್ಳು ಹೇಳಿದ. ಹೌದಪ್ಪ, ಬರೋವಾಗ ಎಲ್ಲರೂ ಬ್ರಹ್ಮಚಾರಿ ಆಗಿಯೇ ಬರ್ತಾರೆ, ಹೋಗ್ಬೇಕಾದ್ರೆ ಮನೆಯಲ್ಲಿರೋ ಹುಡುಗಿ ನೋಡ್ಕೊಂಡು ಹೋಗ್ಬಿಡ್ತಾರೆ, ಇನ್ನು ಏಮಾರದ್ರೆ ಹೆಂಡತಿನ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಈ ಮಂಗಳೂರು ಮಂಜುನಾಥ ಅಂದ್ರೆ ಯಾರು? ಆ ಪಾಂಡುರಂಗನ ಭಕ್ತ ಸರ್. ಇವನು ಅಂತ ಹೇಸಿಗೆ ಕೆಲಸ ಮಾಡುವವನಲ್ಲ, ಗೊತ್ತುಂಟು? ಅಚ್ಚರಿ, ನೀವು ಬೆಂಗಳೂರು ಬಂದು ಎಷ್ಟು ದಿವಸ ಆಯ್ತು? ಬಂದು 12 ಗಂಟೆ ಆಯ್ತು, ಇನ್ನು ಒಂದ್ ತೊಟ್ ನೀರ್ ಕುಡ್ದಿಲ್ಲ. ಸದ್ಯ ಇವನ್ಗೊಂದ್ ತೊಟ ನೀರ್ ತಂದ್ಕೊಡಮ್ಮ. ಹಂಗೆ ಅದಕ್ಕೆ ನಿಮ್ಮೇನ್ ಸಕ್ಕರೆ ಹಾಕಮ್ಮ. ಇವನ್ಗೊಂದ್ ನೀರು ಕೊಡ್ಬೇಡಮ್ಮ. ಜಿಪ್ಪನ್ ನನ್ ಮಗ. ಅಚ್ಚರಿ, ನೀವ್ ಯಾವ ಕೆಲಸದಲ್ಲಿದ್ದೀರಿ? ನಾನು ಸಂಗೀತದಲ್ಲಿ ಒಬ್ಬ ಫೇಮಸ್ ವಿದ್ವಾನ್ ಸರ್. ನಮ್ಮ ಕನ್ನಡ ಚಿತ್ರರಂಗವನ್ನು ಜಗತ್ ಪ್ರಸಿದ್ಧಿ ಮಾಡಲು ಬಂದದ್ದು. ಅಲ್ಲಯ್ಯ, ಸರ್ಕಾರಿ ಕೆಲಸದಲ್ಲಿ ಇರೋರೇ ಸರಿಯಾಗಿ ಬಾಡಿಗೆ ಕೊಡಲ್ಲ. ನೀನು ಈ ಹಾರ್ಮೋನಿಯಂ ಪೆಟ್ಟಿ ನಂಬ್ಕೊಂಡಿದ್ದೀನಿ ಅಂತ್ಯಾ? ಮನೆ ಮನೆ ಮುಂದೆ ಬಾರಿಸಿದ್ರು ಒಂದು 5 ಪೈಸಾ 10 ಪೈಸಾ ಸಿಗ್ಬಹುದು. ಅಕ್ಕಿ ಬೆಳೆನೂ ಚಿಕ್ಬಹುದು. ನೀನು ಹಾರ್ಮೋನಿಯಂ ಪೆಟ್ಟಿ ನಂಬ್ಕೊಂಡಿದ್ದೀನಿ ಅಂತ್ಯಾ? ನಿನ್ ನಂಬಿ ನಾನ್ ಮನೆ ಕೊಡಕ್ಕಾಗಲ್ಲ. ಇಲ್ಲ ಸರ್, ನಾನು ಒಂದು ಸಿನಿಮಾಕ್ಕೆ ಮ್ಯೂಸಿಕ್ ಬಾರಿಸಿದರೆ
ಸಾವಿರ ಸಾವಿರ ಸಂಪಾದನೆ ಆಗಲಿಕ್ಕುಂಟು ಗೊತ್ತುಂಟು. ನೋಡು, ನೀ ಸಾವಿರವೇ ಸಂಪಾದನೆ ಮಾಡ್ತೀಯೋ ಸಾಂಬಾರ್ಗೆ ಲಾಟ್ರಿ ಹೊಡಿತೋ ನನಗೆ ಗೊತ್ತಿಲ್ಲ. ತಿಂಗಳಿಗೆ 200 ರೂಪಾಯಿ ಬಾಡಿಗೆ ಕೊಡಬೇಕು, 1,000 ರೂಪಾಯಿ ಸೀಗಲೇ ಕೊಡಬೇಕು, ಕೊಡ್ತೀಯಾ? 1,000 ಪಾಂಡುರಂಗ, ಹಂಗಾದ್ರೆ ನಾವ್ ಗೊತ್ತೀವಿ. ಸ್ವಲ್ಪ ಇರೋ ಸರ್, 500 ಸಾಕಲ್ವೋ? ನೋಡಯ್ಯ, 1,000 ಪೈಸಾ ಕಮ್ಮಿ ಆದ್ರೂ ನಾನು ಮನೆ ಕೊಡಲ್ಲ. ಇಷ್ಟ ಆದ್ರೆ ಕೊಡು, ಇಲ್ಲ ಜಾಗ ಖಾಲಿ ಮಾಡು. ಸಂಧ್ಯಾ, ಅವ್ನ ನಿಂತ ಜಾಗ ನೀರು ಹಾಕಮ್ಮ. ಸಿಟ್ಟಾಗಬೇಡಿ ಸಾರ್, ಯಾವುದಕ್ಕೂ ನಾನೊಮ್ಮೆ ಮನೆ ನೋಡಬೇಕಲ್ಲ. ಮನೆ ಖಾಲಿ ಇದೆ ಅಂತ ಬೋರ್ಡ್ ನೋಡಿದೆಯಲ್ಲೋ, ಮೊದಲು ಅಡ್ವಾನ್ಸ್ ಕೊಟ್ಟು ಮನೆ ಸೇರ್ಕೋ. ಇದು ಬೆಂಗಳೂರು. ಏನ್ರಿ, ಇನ್ನು ತಿಂಡಿನ ಕೊಟ್ಟಿಲ್ಲ, ಆಗ್ಲಿ ಬಿಲ್ ಕೊಡ್ತೀರಲ್ಲ. ಇದು ಭಯಂಕರ ಅನ್ಯಾಯ ಸರ್. ನೋಡು, ನ್ಯಾಯ ಅನ್ಯಾಯ ನನಗೆ ಹೇಳಬೇಡ. ಕೇಳಿದಷ್ಟು ಹಣ ಹಾಕೊಡು, ಇಲ್ಲ ಜಾಗ ಬಿಡು. ಸ್ವಲ್ಪ ಇರಿ ಸರ್, ಹಿಡಿದುಕೋ. ಸರ್, ಇಲ್ಲಿ ಬಾತ್ರೂಮ್ ಎಲ್ಲಿ ಉಂಟು? ಅಲ್ಲಿದೆ. ಯಾಕೆ? 1 ನಿಮಿಷ, ಅರ್ಜೆಂಟ್ ಬಂದು ಬಿಡುತ್ತೇನೆ. ನಿಂತ್ಕೊಳ್ಳಯ್ಯ, ಅಡ್ವಾನ್ಸ್ ಕೊಡದೆ ಹೆಂಗ ಬಾತ್ರೂಮ್ ಹೋಗ್ತಾ? ಅದನ್ನು ತರಲಿಕ್ಕೆ ಹೋಗುತ್ತಿರುವುದು ಸರ್. ಏನಿದು, ನನ್ನ ಮನೆ ಬಾತ್ರೂಮ್ ಹೋಗಿ ನನಗೆ ಅಡ್ವಾನ್ಸ್ ತಂದು ಕೊಡ್ತಾನಂತೆ? ಯಾವನೇ ಅವನು? ಅದಂಗಲ್ಲ ತಾತ, ಕಾಸಿನ ವಿಚಾರದಾಗೆ ನಮ್ ಗುರು ಬಲು ಸಾರು. ಬೆಂಗಳೂರಿನಾಗ ಪಿಕ್ ಪಾಕೆಟ್ ಜಾಸ್ತಿ ಅಂತ ಅವರಮ್ಮ ಹೇಳಿದಕ್ಕೆ ಕಾಸನ್ನೆಲ್ಲ ಗಂಟ್ ಕಟ್ಕೊಂಡು ಉರ್ದಾರದಲ್ಲಿ ಇಟ್ಕೊಂಡವ್ರೆ. ಸಖತ್ ಪುಕ್ಕಲ್ ನನ್ ಮಗ ಸರ್. ಒಂದ್ ಜಮಾನ್ದಾಗೆ ನಾನು 1,000 ರೂಪಾಯಿ ನೋಟನ್ನ ಇಂಜಿನ್ ಡೇಬ್ನಾಗ ಇಟ್ಕೊಂಡು KSRTC ಬಸ್ ಅಲ್ಲಿ ಹೋಯ್ತಿದ್ದೆ. ಈ ಡಬ್ಬಿ ಛತ್ರಿ ನೋಡಿದ್ರೆ ಗೊತ್ತಾಗತ್ತೆ ನೀವು ಓಡಾಡಿರ್ತೀಯ. ಬಂದ್ರು ಸರ್, ಎಣಿಸಿಕೊಳ್ಳಿ, ಕರೆಕ್ಟ್ ಆಗಿ 1,000 ಉಂಟು, ಒಂದಲ್ಲ ಎರಡಲ್ಲ. ಓಹೋ, ಬೆಳೆಯ ಪಂಚನ ಇವನೇ ಅವನು ನೋಟ್ ನ ಒಳ್ಳೆ ಚಾಪೆ ಸುತ್ತ ಸುತ್ತಿಟ್ಟ ಅವನೇ. ಮಗಳೇ ಮೀನಾಕ್ಷಿ, ಏನಪ್ಪ ತಗೋಮ್ಮ, ಈ ದುಡ್ಡನ್ನ ಕಬ್ಬಿಣದ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿಡು. ಈ ಮನೆಯಲ್ಲಿ ಇನ್ನು ಮುಂದೆ ಕಳ್ಳರ ಕಾಟ ಜಾಸ್ತಿ ಆಗಬಹುದು, ಹುಷಾರು. ಇನ್ನು ನಿಶ್ಚಿಂತೆಯಿಂದ ನಾವು ಮನೆ ನೋಡಬಹುದಲ್ಲ. ನೋಡು ನೋಡು, ಮನೆ ನೋಡಿದ್ಮೇಲೆ ನೀನೇ 200 ರೂಪಾಯಿ ಜಾಸ್ತಿ ಕೊಡ್ತೀಯ. ಅಷ್ಟು ಚಂದ ಉಂಟು ನನ್ನ ಮನೆ. ಅಗೋ, ಅಲ್ಲಿ ಕಾಣ್ತಾ ಇದೆ ನೋಡು, ಅದೇ ನಿನ್ನ ಮಾಡಿ ಮನೆ. ಗಾಳಿ ಬೆಳಕು ಏನು ಕೊರತೆ ಇಲ್ಲ. ಪಾಂಡುರಂಗ, ಈ ಮನೆಗೆ ಮೆಟ್ಟಲಲ್ಲಿ ಮೆಟ್ಲಿಲ್ಲ. ಮೆಟ್ಟಲಿಲ್ಲವೋ, ನಾವೇನು ಹಾರಿಕೊಂಡು ಮೇಲೆ ಹೋಗುವುದು? ನೀನು ಹಾರೋದು ಬೇಡ, ಬೀಳೋದು ಬೇಡ. ಸಂಧ್ಯಾ, ಮೊಬೈಲ್ ಮೆಟ್ಲು ಹಾಕಮ್ಮ. ಸರಿ, ಮೆಟ್ಟಲುಗಳನ್ನು ತರುವುದ? ಏನಯ್ಯ ಹೇಳಿದಲ್ಲ, ಜ್ಞಾಪಕ ಇದೆ ತಾನೇ? 10 ಗಂಟೆ ಮೇಲೆ ಈ ಮನೆ ಒಳಗೆ ಬರ್ಕೂಡುದು. ಗೇಟ್ ಹಾರ್ ಬರೋಕೆ ಏನಾರು ಪ್ರಯತ್ನ ಮಾಡದೆ ಕಾಲು ಮುರಿದು ಹಾಕ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ, ವಯಸ್ಸು ಹುಡುಗಿ ಇರೋ ಮನೆ ಇದು, ಬಾಲಾಗಲ ಏನಾರು ಬಿಚ್ಚದೆ ಈ ಡಬ್ಬಕ್ಕಾಗಿರೋ ಚರ್ಮ ಹಾಕಿತ್ತೀನಿ, ಮೈ ಚರ್ಮ ಹಾಕ್ಬಿಟ್ಟು. ತಮ್ಮ ಹೆಸರು? ಗಡಿಗೆ ರಂಗಯ್ಯ. ಗಡಿಗೆ ರಂಗಯ್ಯನವರೇ, ಈ ಇಡೀ ಇಂಡಿಯಾದಲ್ಲಿ ಅಪ್ಪಿತಪ್ಪಿ ಒಬ್ಬನೇ ಒಬ್ಬ ಒಳ್ಳೆಯವನಂತಿದ್ದರೆ ಅದು ಈ ಮಂಗಳೂರು ಮಂಜುನಾಥ ಮಾತ್ರ ಆಗಿರ್ಲಿಕ್ಕೆ ಸಾಧ್ಯ, ಗೊತ್ತುಂಟು? ಬಾಡಿಗೆ ಡೇಟ್ ಬರಲಿ, ಒಳ್ಳೆತನ ಗೊತ್ತಾಗತ್ತೆ. ಮಾ ಸಂಧ್ಯಾ, ಬಾಗ ತೆಗೆದು ಸ್ವಲ್ಪ ಗುಡಿಸಮ್ಮ. ಹಂಗೆ ನೀರಾಗಿ ಸಾರಿಸ್ಬಿಡಮ್ಮ. ಹಾಗೆ ಬಾರಮ್ಮ, ಇವರೇ ಗುಡಿಸಿ ಸಾರಿಸ್ಕೊಳ್ಳಿ. ಬಿಡ ಪಂಚನ, ಮಾತ ಹತ್ರ ಪಂಚಾಯತ್ ಕೊಂಬಿಡ್ತಾನೆ. ನಿಧಾನ ನೋಡ್ಕೊಂಡು ಬನ್ನಿ. ಆಯ್ತು ಆಯ್ತು, ನನಗೆ ಹತ್ತಿ ಹತ್ತಿ ಅಭ್ಯಾಸ ಉಂಟು. ಅರಮನೆ ಇದ್ದಾಗಿದೆ. ಬೆಂಗಳೂರಲ್ಲಿ ಹೇರ್ ಪಿನ್ನೆ ಬೀಗದ ಕೈಯೋ? ನೀವು ಬೇಕಾದ್ರೆ ಬೇರೆ ಬೀಗ ತಗೊಳ್ಳಿ. ಯಾರು ಇವ್ರ ಸುಮ್ಕೆ ಹೇರ್ ಪಿನ್ ಕೊಟ್ಟೋಗಿ? ನನ್ ತಲೆಯಲ್ಲಿ ಇರುತ್ತೆ, ಬೇಕಾದ್ರೆ ಕೇಳಿ. ಪಿನ್ನು ಪಿನ್ನು ಪಿನ್ನು. ಅಯ್ಯೋ ತಾಯಿ, ಕೊಟ್ಬಿಡಿ, ಇಲ್ಲಾಂದ್ರೆ ಇಲ್ಲೇ ಪಿರಾಣ ಬಿಟ್ಬಿಡ್ತಾರೆ. ತಿಂದು ತಿಂದು ಮೈ ಕೊಬ್ಬು ಹಿಡಿದಿದೆ. ಅಯ್ಯಯ್ಯೋ, ಎಂತದಿದು? ತೂತು ಉಂಟು, ತಾಳ ಇಲ್ಲಲ್ಲ. ಗೋಪಿ ಗೋಪಿ, ಇಲ್ಲಿ ಬಾ. ಎದುರ್ಕೊಂಬೇಡ, ಬಂದ್ಬಿಟ್ಟೆ. ಏನ್ ಇಲ್ಲಿ ಏನಾರ ಬಂತ? ಎರಡು ಬಾರಿಸುತ್ತೇನೆ ನೋಡು. ಏನ್ ಗುರು ಹೇಳು? ನೋಡು ಗೋಪಿ, ಈ ಬಾಗಲಿಗೆ ತೂತು ಉಂಟು, ತಾಳ ಇಲ್ಲ. ನಾನು ಬಟ್ಟೆ ಬಿಚ್ಚಿ ಬೆತ್ತಲೆ ಸ್ನಾನ ಮಾಡುತ್ತೇನೆ, ನೀನಿಲ್ಲಿ ಕೂತು ಕಾಯಿ. ಸರಿ ಹೋಗು. ಮತ್ತೆ ಹೇಳುತ್ತೇನೆ ಗೋಪಿ, ಇದಕ್ಕೆ ತೂತು ಉಂಟು, ತಾಳ ಇಲ್ಲ.
ನನ್ನ ಮೈ ಮೇಲೆ ಬಟ್ಟೆ ಇಲ್ಲ. ಇಲ್ಲಿ ಕೂತ್ಕಾಯಿ. ಏ ಹೋಗಯ್ಯೋ, ಇರ್ತೀನಿ. ಊರು ಪಾಂಡುರಂಗ, ನಾನು ನಿನ್ನನ್ನೇ ನಂಬಿ ಮಂಗಳೂರಿಂದ ಬೆಂಗಳೂರಿಗೆ ಬಂದಿರುವುದು. ನನ್ನನ್ನು ಏಕದಮ್ ಹಂಸಲೇಖ ತರ ಮಾಡು ಮಾರಾಯ. ಗೋಪಿ! ಏನ್ ಗುರು? ನೀನು ಹೊರಗೆ ಹೋಗಿ ಶಕುನ ಸರಿ ಉಂಟ ನೋಡಿಕೊಂಡು ಬಾ. ಅಬ್ಬಾ, ಎಂತದಿದು ಸೌಂಡು ಗೋಪಿ? ಅದಾ ಸಂಕ ಅವತಾರ ಗುರು, ಸಕ್ಕ ಸುಪ್ಸಕ್ ನನಗೆ. ಹಾಗಾದ್ರೆ ನನಗೆ ಇವತ್ತೊಂದು ಫಿಲ್ಮ್ ಬುಕ್ ಆಗುವುದು ಗ್ಯಾರಂಟಿ. ನಡಿ ಗೋಪಿ, ಬೀಗವನ್ನು ಎರಡು ಸಾರಿ ಜಗ್ಗಿ ಜಗ್ಗಿ ನೋಡು. ಬೆಂಗಳೂರಲ್ಲಿ ಕಳ್ಳರ ಕಾಟ ಭಯಂಕರ ಉಂಟು. ಏನ್ ಲಕ್ಷ ಲಕ್ಷ ಇಟ್ಬಿಟವನೆ. ತೂ, ಎಂತದಿದು ಅಪಶಕುನ? ಏ ಗೋಪಿ, ಶುಭಶಕುನ ಅಂದಿಯಲ್ಲ, ಅಲ್ಲಿ ನೋಡು. ಮೀನು ಗುರು, ಕೊಳಕ ಮೀನಂತೆ ಮೀನು. ಆ ಹುಡುಗಿಗೆ ಹೇಳು ದಾರಿಯಿಂದ ಆ ಕೊಳಕು ಮೀನನ್ನು ತೆಗೆದುಕೊಂಡು ಒಳಗೆ ಹೋಗಲಿಕ್ಕೆ ಹೋಗು. ಕರ್ಮ ಕರ್ಮ. ಮೌ, ನಮ್ ಗುರು ಕೇಳಿಕ್ ಬತ್ತವ್ರೆ, ಈ ಮೀನು ಕಚಡನ್ನೆಲ್ಲ ಎತ್ಕೊಂಡು ಒಳಿಕ್ ಹೋಗು. ಕ್ವಿಕ್ ಕ್ವಿಕ್. ಏನ್ ಆಟ ಆಡ್ತಾ ಇದೀಯಾ? ನಿಮ್ ಗುರುಗ್ ಹೋಗಿ ಹೇಳು, ಅವ್ರಿಗೆ ಬಾಡಿಗೆ ಕೊಟ್ಟಿರೋದು ಮಾಡಿ ಮೇಲ್ ಮಾತ್ರ. ಇದು ನಮ್ಮನೆ, ಇಲ್ಲಿ ನಾವ್ ಏನ್ ಬೇಕಾದ್ರೂ ಮಾಡ್ಕೋತೀವಿ, ಹಾಗಂತ ಹೋಗ್ ಹೇಳು. ಸಾರಿ ಮೇಡಮ್, ನನಗೇನೋ ಮೀನ್ ತಿನ್ನಕ್ ಇಷ್ಟ, ಆದ್ರೆ ನಮ್ ಗುರು ಬಿರಾಮಣ್ರು, ಅವ್ರಿಗೆ ಈ ಮೀನೆಲ್ಲ ಹಿಡ್ಸಕ್ಕಿಲ್ಲ. ಓಹೋ, ಅವ್ರಿಗೆ ಹಿಡ್ಸಲ್ಲ ಅಂತ ನಾವು ಮೀನ್ ತಿನ್ನೋದ್ ಬಿಡ್ಬೇಕಾ? ಅವ್ರಿಗೆ ಹೇಳು, ನಾಳೆಯಿಂದ ಮೀನ್ ಸಾರ್ ಮಾಡ್ಕೊಡ್ತೀನಿ, ಅಭ್ಯಾಸ ಮಾಡ್ಕೊಳ್ಳಿ. ಏನೇ, ಅವ್ರು ಬ್ರಾಹ್ಮಣರು ಅಂತ ಹೇಳ್ತಾ ಇಲ್ವಾ? ಸುಮ್ನೆ ಯಾಕೆ ಜಗಳಕ್ ಹೋಗ್ತೀಯ? ಅವ್ರು ಹೋಗೋವರೆಗೂ ಇದನ್ನೆಲ್ಲ ಆಚೆ ಎತ್ಕೊಂಡು ಹೋಗು. ಸುಮ್ ಸುಮ್ನೆ ಕಾಲ್ ಕರ್ಕೊಂಡು ಜಗಳಕ್ ಹೋಗ್ತಾಳೆ. ಗುರು, ಆ ಹುಡುಗಿಗ್ ಸಕ್ಕತ್ತಾಗ್ ಬೆಂಡಿತ್ತಿದೀನಿ, ರೋಡ್ ಕ್ಲೀನಾಗೈತೆ, ನೀವ್ ಧೈರ್ಯವಾಗಿ ಬನ್ನಿ. ಅಕ್ಕೋ ಅಕ್ಕೋ, ತಿಂಗಳು ತಿಂಗಳು 200 ರೂಪಾಯಿ ಬಾಡಿಗೆ ಕೊಡೋರು ಬಂದಿದೀವಿ, ಬಾಗಿಲು ತೆಗೀರಿ. ಅಕ್ಕೋ ಅಕ್ಕೋ ಅಕ್ಕೋ, ಏನ್ ಬೇಕಿತ್ತು? ಒಳಗೆ ಹೋಗಬೇಕಿತ್ತು. ಈ ಗಂಟೆ ಎಷ್ಟು? 10:42:25. ಬೆಳಿಗ್ಗೆ ಮನೆ ಕೊಡ್ಬೇಕಾದ್ರೆ ಏನ್ ಕಂಡೀಷನ್ ಹಾಕಿದ್ವಿ? ಏನದು ಕಂಡೀಷನ್? ಅದು
ಏನದು ಕಂಡೀಷನ್? ರಾತ್ರಿ 10 ಗಂಟೆ ಮೇಲೆ ಬಂದ್ರೆ ಬಾಗಲ್ ತೆಗೆಯಲ್ಲ ಅಂತ ಹೇಳಿದ್ವಾ ಇಲ್ವಾ? ತಪ್ಪಾಯ್ತು ಅಂತ ಹೇಳಿ ಬ್ಯಾಗ, ನಂಗೆ ನಿದ್ದೆ ಬರ್ತಾ ಇದೆ. ನಮ್ಮದು ತಪ್ಪಾಯ್ತು, ಗಡಿಬಿಡಿಯಲ್ಲಿ ಮರೆತು ಹೋಯ್ತು. ಮರೆತು ಹೋಯ್ತಾ? ಹಾಗಾದ್ರೆ ಇವತ್ತು ಇಲ್ಲೇ ಮಲ್ಕೊಳ್ಳಿ, ನಾಳೆಯಿಂದ ಚೆನ್ನಾಗಿ ಜ್ಞಾಪಕ ಇರುತ್ತೆ. ಹಾ ಸರಿ, ಹಾಗೆ ದಿಂಬು ಹಾಸಿಗೆ ಬೆಚ್ಚಿಟ್ಟು ಹಾ ಸೊಳ್ಳೆ ಬರ್ದೇನು ತಗೊಂಬನ್ನಿ. ಆ ಆ ಕಲ್ ಬೆಂಚ್ ಮೇಲೆ ಮಲ್ಕೊಳ್ಳಿ. ಇಲ್ಲ ಇಲ್ಲ, ನಾಳೆಯಿಂದ ಸರಿಯಾದ ಟೈಮಿಗೆ ಬರುತ್ತೇವೆ, ಆಯ್ತಲ್ಲ? ಸರಿ, ಇದೇ ಲಾಸ್ಟ್ ವಾರ್ನಿಂಗ್, ನಾಳೆಯಿಂದ 10 ಗಂಟೆ ಒಳಗ್ ಬರ್ಬೇಕು. ಏನು ಸರಿ? ಏನ್ರಿ ಹುಬ್ಬು ಗಂಟೆ ಹಾಕೊಂಡು ಉತ್ತರ ಕೊಡ್ತೀರಲ್ಲ? ಸರಿ, ಇದಕ್ಕಿಂತ ಮೊದಲು ಮೂತಿನೇ ಪರವಾಗಿಲ್ಲ. ಸರಿ ಹೋಗ್ ಮಲ್ಕೊಳ್ಳಿ. ಆಯ್ತು ಆಯ್ತು. ಏನ್ರಿ ಇದು ಪಂಚೆ? ಪಂಚೆ ಗೊತ್ತಿದೆ, ಅದನ್ನ ಕೆಳಗ್ ಬಿಡ್ರಿ. ನಡಿ ಅಕ್ಕ. ಅಕ್ಕ ನಿಂತ ಸುಣ್ಣ ಆಯ್ತಾ? ಏನು ನೀನ್ ಎಲ್ಲಡಿಕೆ ಹಾಕ್ತೀಯಾ? ಇಲ್ಲಕ್ಕೋ, ನಮ್ ಗುರು ಬೆಳ್ಳಿ ಗಾಯ ಆಗೈತೆ, ಅದಕ್ಕೆ ಹಚ್ಚೋಕೆ. ಏಟ್ ಬಿದ್ರೆ ಯಾರಾದ್ರೂ ಸುಣ್ಣ ಹಚ್ತಾರಾ? ಸುಣ್ಣದನ್ನೇ ಕಾಸಿಲ್ದು ಓಸಿ ಚಿಕ್ಕೋದು. ಹಾಗಂತ ಸಿಕ್ಕಿದ್ದನ್ನೆಲ್ಲ ಹಚ್ಬಿಡೋದಾ? ಒಂದ್ 3 ರೂಪಾಯಿ ಕೊಟ್ಟು ಬರ್ನಾಲ್ ತಂದು ಹಚ್ಚಕ್ ಹೇಳು. 3 ರೂಪಾಯಿ ಕೊಟ್ಟು ಬರ್ನಾಲ್ ಹಚ್ಚದ? ಯಾರು ನಮ್ ಗುರುಣ? ನೀವ್ ಯಾರೆ? 3 ಹೊತ್ತು ಊಟ ಮಾಡಿದ್ರೇನೆ ಖರ್ಚು ಜಾಸ್ತಿ ಆಯ್ತದೆ ಅಂತ ಒಂದು ಟೂತಾನೆ ಕ್ಯಾನ್ಸಲ್ ಮಾಡವ್ರೆ. ಸರಿ ಇರು. ತಗೋ ಅಂಗಡಿಗೆ ಹೋಗಿ ಒಂದ್ ಬರ್ನಾಲ್ ತಂದ್ಕೊಡು. ಅಯ್ಯಯ್ಯೋ ಬ್ಯಾಡಕ್ಕೋ, ನಮ್ ಗುರುಗೆ ಏನಾದ್ರು ಗೊತ್ತಾಯ್ತು ಅಂದ್ರೆ ಒತ್ ಸೊಂಟ ಮುರ್ದಾಕ್ಬಿಡ್ತಾರೆ. ಅಂಗಡಿಲಿ ತಂದೆ ಅಂತ ಹೇಳ್ಬೇಡ್ವೋ, ನಾನ್ ಕೊಟ್ಟಿದ್ದು ಅಂತ ಹೇಳು. ಏನೋ ಶಿಷ್ಯ, ನಿಮ್ ಗುರು ತುಂಬಾ ಕಂಜೂಸೇನೋ? ಕಂಜೂಸು ಅಂತ ಒಂದೇ ಕಿತ್ತ ಹೇಳಕ್ಕಾಗಲ್ಲ. ಊರ್ನಾಗ ಅವ್ರ ಸಂಸಾರ ಬೋ ದೊಡ್ದು, ತಂಗಿ ತಮ್ಮ ಎಲ್ಲ ಅವ್ರೇ. ಅವ್ರಮ್ಮ ಮನೆ ಕೆಲಸ ಮಾಡ್ತಾರೆ. ನಿನ್ನೆ ತಾನೇ ಅರ್ಜೆಂಟ್ ಆಗಿ 100 ರೂಪಾಯಿ ಬೇಕು ಅಂತ ಲೆಟರ್ ಬಂತು. ಕೈನ ಕಾಸಿರಲಿಲ್ಲ, ಆಸ್ಪತ್ರೆಗೆ ಹೋಗಿ ರಕ್ತ ಕೊಟ್ಟು ದುಡ್ಡು ಕಳಿಸ್ತು. ಸರ್ ಸರ್ ಸ್ವಲ್ಪ ನೀರ್ ಹಾಕಿ ಸರ್. ಸರ್ ಸರ್ ಇನ್ನು ಸ್ವಲ್ಪ ನೀರ್ ಹಾಕಿ ಸರ್. ಏ ಗೋಪಿ, ಏನಕ್ಕೋ ಇಲ್ಲಿ? ಏನು ಕೈಲಿ ಒದ್ದೆ ಬಟ್ಟೆ ಇಟ್ಕೊಂಡಿದ್ಯಾ? ಈ ಪ್ರಪಂಚದಾಗೆ ಹಸು ಆಗದೆ ಏನೇನ್ ಪಿಲಾನ್ಗಳಿದ್ಯೋ ಅವೆಲ್ಲ ನಮ್ ಗುರು ಗೊತ್ತು. ಅದಕ್ಕೆ ಒದ್ದೆ ಬಟ್ಟೆ ಇಟ್ಕೊಂಡು ನೀನೇನ್ ಮಾಡ್ತೀಯಾ? ಈ ಒದ್ದೆ ಬಟ್ಟೆನ ಹೊಟ್ಟೆ ಮೇಲೆ ಹಿಂಗ್ ಸುತ್ಕೊಂಡ್ರೆ ಹಸುನೇ ಇರಕ್ಕಿಲ್ಲಕ್ಕೋ. ನಮ್ ಗುರುಗಾಗಾಗ ಇದೇ ಊಟ. ಎಲ್ಲಿ ನಿಮ್ ಗುರು? ಅಲ್ಲೋಡಿ ಆ ಮರ್ತವ ಕೂತ್ಕೊಂಡು ಪ್ರಪಂಚನೇ ಮರ್ತು ಕಿತ್ತೋಗಿರೋ ಟೂನ್ ಆಗ್ತಾವ್ರೆ. ನನ್ನ ಕನಸಿನ ಕನ್ಯೆ ನೀನು, ನೀನೆಲ್ಲೋ ಏಳು ಲೋಕದ ರಾಜ ನಾನೇ ನಾನೇನೆ. ಏನು ಹಾಗಾದ್ರೆ ನೀನು ಊಟ ಮಾಡಿಲ್ವಾ? ಅಕ್ಕ ನಮ್ ಗುರು ಈ ವಿಷಯದಲ್ಲಿ ಮಾತ್ರ 101% ಒಳ್ಳೆಯವರು. ಅವ್ರ ಊಟ ಮಾಡ್ಲಿ ಮಾಡದೇ ಇರ್ಲಿ ನನಗ್ ಮಾತ್ರ ಟಿಫಿನ್ ಕೊಡಿಸ್ಬಿಡ್ತಾರೆ. ಹೌದು, ಅವ್ರ ಯಾಕೆ ಬೆಂಗಳೂರಿಗೆ ಬಂದು ಕಷ್ಟ ಪಡ್ಬೇಕು? ಸುಮ್ನೆ ಇದನ್ನೆಲ್ಲ ಬಿಟ್ಟು ಅವ್ರ ಸ್ವಂತ ಊರಿಗೆ ಹೋಗಕ್ ಹೇಳು. ಬಿಡ್ತು ಅನ್ನಕೋ, ನಮ್ ಗುರು ಒಂಥರ ತ್ರಿವಿಕ್ರಮ ಇದ್ದಂಗೆ. ಅವ್ರು ಅನ್ಕೊಂಡಿದ್ದನ್ನ ಮಾಡ್ ಮುಗ್ಸೋರ್ಗೂ ನಿದ್ದೆ ಕೂಡ ಮಾಡಕ್ಕಿಲ್ಲ ಅಂತಾರೆ. ಏನ್ ತ್ರಿವಿಕ್ರಮನೋ. ಏ ನಿಮ್ ಗುರುಗೆ ನಿಜವಾಗ್ಲೂ ಹಾಡೋಕ್ ಬರುತ್ತಾ? ಈ ಮಂಗಳೂರು ಮಂಜುನಾಥನಿಗೆ ಸಂಗೀತ ಗೊತ್ತುಂಟೋ ಎಂದು ಒಂದು ಬೆಂಗಳೂರು ಹುಡುಗಿ ಚಾಲೆಂಜ್ ಮಾಡುವುದು. ಹೌದು ಗುರು, ನೀನು ಬೊಂಬಾಟ ಟೂನ್ ಆಗ್ತೀಯಾ, ಎಸ್ಪಿ ಬಾಲಸುಬ್ರಹ್ಮಣ್ಯಂ ತರ ಆಡ್ತೀಯಾ ಅಂತ ಏಟೇಟು ಹೇಳ್ದೆ ನಂಬಕ್ಕೆ ಇಲ್ಲ ಅಂತಾರೆ. ಓಹೋ, ಈಗುಂಟೋ ವಿಷಯ. ಗೋಪಿ, ಈಗ ನಾನು ಹಾಡುವ ರಾಗಕ್ಕೆ ಆ ಹುಡುಗಿ ಮೈಮರೆತು ಇಲ್ಲಿಗೆ ಓಡಿ ಬರಬೇಕು, ಗೊತ್ತುಂಟೋ? ಮೈಮಿಯಾಗಿರೋ ಬಟ್ಟೆನೂ ಮರೆತು ಓಡಿ ಬರ್ಬೇಕು ಗುರು. ಹಾಗೆ ಬಾರದೆ ಹೋದರೆ ಈ ಮಂಗಳೂರು ಮಂಜುನಾಥ ತನ್ನ ಎಡಬದಿಯ ಮೀಸೆಯನ್ನೇ ಬೋಳಿಸುತ್ತಾನೆ. ನಾನು ಅಷ್ಟೇ. ಪದ ಸಸ ಸಾರಿ ಸನ್ನಿದ್ದಪ್ಪ, ಪದ ಸಸ ಸಾರಿ ಸನ್ನಿದ್ದಪ್ಪ, ಧರಿರಿ ಧರಿ ಧರಿರಿ ಧರಿ ರಿಗ ಮಗರಿ ಗರಿ ಸನ್ನಿದ್ದ ಸಸ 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 ಸ
ಗೋಪೀನ ಹೇಳು ಹಾಗೆ ಬಾರಿಸಬೇಕು. ಟನ್ ಟಟ್ ಟೌನ್ ಟನ್ ಟಟ್ ಟೌನ್ ಟನ್ ಟಟ್ ಟೌನ್ ಟನ್ ಟಟ್ ಟೌನ್. ಬೆಂಗಳೂರು ಟೀನೇಜ್ ಹೆಣ್ಣೆ ನನ್ನ ಮೇಲೆ ಚಾಲೆಂಜರಿ, ಬೆಂಗಳೂರು ಟೀನೇಜ್ ಹೆಣ್ಣೆ ನನ್ನ ಮೇಲೆ ಚಾಲೆಂಜರಿ. ಏನಲ್ಲೇ ಹೇಳಲ್ಲೇ ನನ್ನ ಸಂಗೀತ ಕೇಳಿ ಬಾರೆ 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 ಇಲ್ಲಿಗೆ. ಬೆಂಗಳೂರು ಟೀನೇಜ್ ಹೆಣ್ಣೆ ನನ್ನ ಮೇಲೆ ಚಾಲೆಂಜೇನೆ, ಬೆಂಗಳೂರು ಟೀನೇಜ್ ಹೆಣ್ಣೆ ನನ್ನ ಮೇಲೆ ಚಾಲೆಂಜೇನೆ. ಏನಲ್ಲೇ ಹೇಳಲ್ಲೇ ನನ್ನ ಸಂಗೀತ ಕೇಳಿ ಬಾರೆ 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 ಇಲ್ಲಿಗೆ. ಸತ್ತೆ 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 ಅಂತೀಯ ಚಾಲೆಂಜೇನೆ, ಬೆಂಗಳೂರು ಟೀನೇಜ್ ಹೆಂಡೆ ನನ್ನ ಮೇಲೆ ಚಾಲೆಂಜೇನೆ. ಏನಲ್ಲೇ ಹೇಳಲ್ಲೇ ಹೀಗೆ ಹಾಡಿ ಗಲಾಟೆ ಮಾಡೋದಿಲ್ಲ ಇಲ್ಲ ಸಾರೆ ಸಾರೆ ಸಾರ್. ಏನು ಶಿಷ್ಯ, ಹೋಟ್ಲಿಂದ ಇಡ್ಲಿ ತಕೊಂಬರ್ಬೇಕು, ಸಾಂಬಾರ್ಗೆ ತಪ್ಪಲೆ ಕೊಡಿ. ತಪ್ಪಲೆನ? ನಿಮ್ಮ ಹತ್ರ ಲೋಟ ಇಲ್ವಾ? ಲೋಟ ತಕೊಂಬಂದ್ರೆ ಎಲ್ಲಿ ಸಾಕಾಯ್ತದೆ? ಯಾವ್ದನ್ನ ತಪ್ಪಲೇನೋ ಅಂಡೆನೋ ಕೊಡಿ. ಅಂಡೆನಾ? ಎಷ್ಟಿಡ್ಲಿ ತರ್ತಾ ಇದೀಯಾ? ಇಡ್ಲಿ ಎಳ್ಳೇಕು, ನಂಗೊಂದು ಗುರುಗೊಂದು, ಅದನ್ ಸಾಂಬಾರಲ್ಲಿ ಹಾಕಿ ಚೆನ್ನಾಗ್ ಕಳ್ದು ಕುಡಿತೀವಿ. ಇನ್ನು ನಾಲ್ಕು ಇಡ್ಲಿ ಜಾಸ್ತಿ ತಂದ್ರೆ ನಿಮ್ ಗುರು ಗಂಟೇನ್ ಹೋಗುತ್ತೆ? ನೀವ್ ಬ್ಯಾರೆ, ಸದ್ಯಕ್ಕೆ ಎಳ್ಳು ಇಡ್ಲಿ ನಾರ ಸಿಕ್ತಲ್ಲ, ನಾಳೆ ಅದು ಇರ್ತದೋ ಇಲ್ವೋ. ಸರಿ, ಒಂದ್ ಕೆಲ್ಸ ಮಾಡು, ನಾನ್ ನಿನ್ಗೆ 5 ರೂಪಾಯಿ ಕೊಡ್ತೀನಿ, ನೀನ್ ಹೋಟ್ಲಿಗೆ ಹೋಗಿ ನಿಂಗೆ ಎಷ್ಟು ಬೇಕೋ ಅಷ್ಟು ಇಡ್ಲಿ ತಿಂದ್ಬಾ. ಅದ್ ಹೆಂಗಕ್ಕೋ, ನಮ್ ಗುರುನ್ ಬಿಟ್ಬಿಟ್ಟು ನಾನ್ ಒಬ್ನ ತಿನ್ನದ? ಅದು ಗುರುದ್ರೋಹ. ಅಕ್ಕೋ, ನಾವಿಬ್ರು ಎಲ್ಡು ಜೀವ, ಒಂದೇ ದೇಹ ಇದ್ದಂಗೆ. ನೀನ್ ಮೊದ್ಲು ತಿಂದ್ಬಾರೋ, ನಿಮ್ ಗುರು ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಪಾಂಡುರಂಗ, ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕೆಂದು ಬೆಂಗಳೂರಿಗೆ ಬಂದು 2 ತಿಂಗಳಾಯ್ತು, ಇದುವರೆಗೂ ಒಂದೇ ಒಂದು ಚಾನ್ಸ್ ಸಿಕ್ಕಿಲ್ಲ. ಕೈಯಲ್ಲಿರುವ ಹಣ ಈ ತಿಂಗಳ ಬಾಡಿಗೆಗಾಯ್ತು, ಮುಂದಿನ ತಿಂಗಳು ಬಾಡಿಗೆಗೆ ನಾನು ಎಂತ ಮಾಡಲಿ? ನೀನೇ ಹೇಳು ಪಾಂಡುರಂಗ.
ಸುಮ್ಮನೆ ಮನೆ ಖಾಲಿ ಮಾಡಿಬಿಟ್ಟು ಮಂಗಳೂರಿಗೆ ಹೋಗಿಬಿಡು. ಎಂತದಿದು? ನನ್ನ ಪಾಂಡುರಂಗನ ಮಾತಾಡುತ್ತಿರುವುದು. ಪಾಂಡುರಂಗ ಅಲ್ಲಯ್ಯ, ಈ ಗಡಿಗೆ ರಂಗ ಮಾತಾಡ್ತಾ ಇದ್ದೀನಿ. ನಮಸ್ಕಾರ. ಆಶೀರ್ವಾದ, ನಾನು ಆವತ್ತೇ ಹೇಳಿದೆ ನಿನಗೆ, ಈ ಪೆಟ್ಟಿಗೆ ನಂಬಿಕೊಂಡು ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂತ ಕೇಳಿದ್ಯಾ? ಸುಮ್ಮನೆ ಈ ಪೆಟ್ಟಿಗೆ ತೆಗೆದು ಆಚೆಗೆ ಎಸ್ದು ಬೇರೆ ಯಾವ್ದಾದ್ರು ಕೆಲಸ ನೋಡೋಗು. ಇಲ್ಲ ಸರ್, ನನಗೆ ನನ್ನ ಪೆಟ್ಟಿಗೆಯಲ್ಲಿ ಭಯಂಕರ ನಂಬಿಕೆ ಉಂಟು. ನನ್ನ ಪಾಂಡುರಂಗ ನನ್ನ ಕೈ ಬಿಡುವುದಿಲ್ಲ. ಹೌದೌದು, ಈ ನಿಮ್ ಪಾಂಡುರಂಗ ಬೆಂಗಳೂರು ಬಂದು ಗಾಂಧಿನಗರದಲ್ಲಿ ದೊಡ್ಡ ಫಿಲಿಂ ಆಫೀಸ್ ತೆಗೆದು ನಿನ್ನ ಕಾರ್ ಕೊಟ್ಟು ಕರೆಸ್ಕೊಂಡು ಅದ್ರಲ್ಲಿ ಚಾನ್ಸ್ ಕೊಟ್ಟು ನಿನ್ ದೊಡ್ಡ ಡೈರೆಕ್ಟರ್ ಮಾಡ್ತಾನೆ. ವಗಾಯ ಬುದ್ಧಿ ಇಲ್ಲ ನಿನಗೆ? ಎತ್ತ ಬಾಡಿಗೆ ಬಾಡಿಗೆ ಎತ್ತಂದ್ರೆ ಪಂಚ ಎತ್ತಾನಲ್ಲ ಇವರು. ಸರ್, ಈ 10 ರೂಪಾಯಿ ಬರುವ ತಿಂಗಳು ಸೇರಿಸಿ ಕೊಟ್ರೆ ಆಯ್ತಲ್ವೋ? ಇದು ನನ್ನ ಕಾಫಿ ತಿಂಡಿಗೆ ಬೇಕು. ನನ್ನ ಬಾಡಿಗೆ ದುಡ್ಡಲ್ಲ ನಿನ್ ಕಾಫಿ ತಿಂಡಿ ಆಗ್ಬೇಕೇನು? ಹೋಗಿ ಕಾರ್ಪೊರೇಷನ್ ಕೊಡುದು ಮಲ್ಕೋ. ಇಲ್ಲ ಇವನ ಪಾಂಡುರಂಗ. ಏನಿದು ಇಡ್ಲಿ ಕಣೋ? ನಿಮ್ ಗುರು ತಗೊಂಡು ಹೋಗ್ಕೊಡು, ಚಟ್ನಿ ಒಳಗಡೆ ಇಟ್ಟಿದ್ದೀನಿ. ಏಯ್ ಅಲ್ಲ ಕಣೋ, ನಿಮ್ ಗುರು 2 ಇಡ್ಲಿಗ್ ತಾನೆ ದುಡ್ಡು ಕೊಟ್ಟು ಕಳಿಸಿದ್ದು. ಇಷ್ಟೊಂದು ಇಡ್ಲಿ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಏನ್ ಹೇಳ್ತೀಯೋ? ರೋಡಲ್ಲಿ ಬಿದ್ದಿತ್ತು, ಎತ್ಕೊಂಬಂದೆ ಅನ್ಬಿಡ್ತೀನಿ. ಮುಟ್ಟಾಳ, ನಾನ್ ಕೊಟ್ಟಿದ್ದು ಅಂತ ಹೇಳೋ? ಅಯ್ಯಯ್ಯೋ ಹಂಗಾದ್ರೆ ತಕೊಳ್ಳಿ, ನಮ್ ಗುರುಗೆ ಏನಾದ್ರು ಗೊತ್ತಾಯ್ತು, ಒತ್ ಸೊಂಟ ಮುರಿತಾರೆ. ಏನು ಮಾಡಲ್ಲ, ಅವ್ರಿಗೋಸ್ಕರ ನಾನೇ ಸ್ಪೆಷಲ್ ಆಗಿ ತಯಾರ್ ಮಾಡಿದ್ದೀನಿ ಅಂತ ಹೇಳು. ನೋಡಕ್ಕ ನಮ್ ಗುರು ಉಪ್ವಾಸ ಬಿದ್ದು ಸತ್ರು ಸರಿ, ಬೇರೆಯವ್ರ ತವ ಕೈ ಚಾಚಕ್ಕಿಲ್ಲ. ನೋಡ್ ಗೋಪಿ, ಮೂರನೇವ್ರ ಹತ್ರ ಕೈ ಚಾಚೋದು ತಪ್ಪು, ಆದ್ರೆ ಇದ್ ಹಾಗಲ್ಲ. ಈಗ ನಾನ್ ಯಾರು? ಗುರು ನಿನಗ ಅಣ್ಣ ಇದ್ದ ಹಾಗೆ, ನಾನ್ ನಿನಗ ಅತ್ತಿಗೆ ತರ, ಇದ್ರಲ್ಲೇನ್ ತಪ್ಪು? ಏನೇನು ಅತ್ತಿಗೆ ತರಣ? ಹಂಗಂದ್ರೆ ನೀವ್ ನಮ್ ಗುರು ಯಾವ ತರ? ಅದು ಅದು ಯಾವಾಗ್ಲೂ ಸುಳ್ಳು ಹೇಳ್ಬಾರ್ದು, ನಿಜನೇ ಹೇಳ್ಬೇಕು. ಅದು ಮಾತಿಗೆ ಹೇಳ್ಬೇಕು ಅಂದ್ರೆ ನಾನ್ ನಿನಗ ಅತ್ತಿಗೆ, ಅರ್ಥ ಆಗ್ಲಿಲ್ವಾ? ಓ ಹಿಂಗ ಸಮಸರ ಅಂದ್ರೆ ಈ ಇಡ್ಲಿಗಳು ಆತರ ಬರ್ತಾ ಇವೆ. ಹೇಳ್ತೀನಿ ಹೇಳ್ತೀನಿ, ಅತ್ತಿಗೆ ಅಂತಾನೆ ಹೇಳ್ತೀನಿ. ಎಂತ ಇದು ಗೋಪಿ, ಎಷ್ಟು ಇಡ್ಲಿ ಉಂಟು? 5-6 ಇರ್ಬೋದು. 5-6? ನಾನ್ ನಿನಗೆ ದುಡ್ಡು ಕೊಟ್ಟಿದ್ದು 2 ಇಡ್ಲಿಗಲ್ಲವೋ? ಇದು ಹೋಟ್ಲ್ ಇಡ್ಲಿ ಅಲ್ಲ, ಅತ್ತಿಗೆ ಇಡ್ಲಿ. ಅತ್ತಿಗೆ ಇಡ್ಲಿಯ? ಅದ್ಯಾರು ನಿನ್ನ ಹಾಳು ಅತ್ತಿಗೆ? ಅದೇ ಗುರು, ಕೆಳಗಿನ ಮನೆಯಾಗಿಲ್ವಾ ಸಂಧ್ಯಾ ಅತ್ತಿಗೆ. ಗಡಿಗೆ ರಂಗ ಏನೋವರೆ, ನಾನು ಬಡವನಿರಬಹುದು ಆದ್ರೆ ಭಿಕ್ಷುಕನಲ್ಲ. ಎಂತದಿದು? ಹೌದು ಅದು ಇಡ್ಲಿಯೇ, ನಿಮ್ಮ ಮನೆ ಇಡ್ಲಿಯೇ, ನಿಮ್ಮ ಮೊಮ್ಮಗಳು ಕೊಟ್ಟ ಇಡ್ಲಿಯೇ. ನಾನೇನು ಕೇಳಲಿಲ್ಲ, ಗೊತ್ತುಂಟು? ಏನಮ್ಮ ಇದು, ನಮ್ಮನೆ ಇಡ್ಲಿ ಅಂತ ಹೇಳ್ತಿದ್ದಾರೆ, ನೀನೇನ ಕೊಟ್ಟ್ಯಾ? ಅದು ತಾತ, ಅದು ಇಡ್ಲಿ. ಇಲ್ಲಿ ನೋಡಿ ಸಾರು, ಇವೆಲ್ಲ ನನಗೆ ಸ್ವಲ್ಪ ಕೂಡ ಸರಿ ಬರುವುದಿಲ್ಲ. ಈ ಮಂಗಳೂರು ಮಂಜುನಾಥ ಉಪವಾಸ ಬಿದ್ದು ಸತ್ತರೂ ಸರಿ, ಇನ್ನೊಬ್ಬರ ಮುಂದೆ ಕೈ ಚಾಚುವುದಿಲ್ಲ. ನಿಮ್ಮ ಮೊಮ್ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ, ನಾನಿನ್ನು ಬರ್ತೇನೆ. ಏನಮ್ಮ ಇದು, ನಮ್ಮನೆ ಅಡಿಗೆ ಮನೆ ಇಡ್ಲಿ ಮಾಡಿ ಹತ್ತು ಹೋಗಿದೆ, ಏನಿದ್ರ ಉದ್ದೇಶ? ಅದೆಲ್ಲ ಏನೂ ಇಲ್ಲ ತಾತ, ಆ ಚಿಕ್ಕ ಹುಡುಗ ಬಂದು ಹಸಿವಾಗ್ತಿದೆ, ತಿನ್ನೋಕೇನಾದ್ರೂ ಇದ್ರೆ ಕೊಡಿ ಅಂತ ಕೇಳ್ದ. ಅದಕ್ಕೆ ಅಯ್ಯೋ ಪಾಪ ಅಂತ ಇಡ್ಲಿ ಕೊಟ್ಟೆ. ಅದನ್ನ ಅವನು ಅವ್ರ ಹತ್ರ ಕೊಟ್ಟಿದ್ದಾನೆ ಅಂತ ಕಾಣಿಸುತ್ತೆ. ನೋಡ್ದೇನಮ್ಮ, ನೀನ್ ಹೋಗ್ಲಿ ಪಾಪ ಹಶು ಅಂತ ಕೊಟ್ ಕಳಿಸಿದ್ರೆ ಅವನ್ ಇದನ್ನ ತಂದು ಬಿಸಾಕ್ಬಿಟ್ಟು ಬಂಗಳೂರು ಭಾಷೆ ಬಾಯಿ ಬಂದಾಗ ಬೈದ್ಬಿಟ್ಟು ಪಂಚ ಎತ್ಕೊಂಡು ಹೋಗ್ತಾನೆ. ಅವ್ನ ಹೇಳ್ ತಿಳ್ಕೊಂಡಿದ್ದೆ ಗಡಿಗೆ ರಂಗಯ್ಯನ, ಅವನ್ ನಾನೇ ಸುಮ್ನೆ ಬಿಡೋದಿಲ್ಲ, ಅವನ್ ಕೈ ಕಾಲ್ ಮುರಿದ್ ಹಾಕ್ಬಿಡ್ತೀನಿ. ಒಂದು ಅವನಿರ್ಬೇಕು, ಇಲ್ಲ ನಾನಿರ್ಬೇಕು. ಬೇಡ ಅಂತೀಯಾ? ಹಾಗಾದ್ರೆ ಸಾಂಬಾರ್ ತಗೊಂಡ್ ಬಾ, ಅವನ್ ತಿಂದೆ ಹೋದ್ರೆ ಕತ್ತೆ ಬಾಲ ಆನೆ ಜುಟ್ಟು ನಾನ್ ತಿಂತೀನಿ. ನೀನೇನಂತೀಯಮ್ಮ ತಗೊಂಬಾ, ಸಂಧ್ಯಾ ಬೇಗ ಸಾಂಬಾರ್ ತಗೊಂಡ್ ಬರ್ರಿ. ತಗೊಂಬಮ್ಮ ಸುಮ್ಕೆ ಏನನ್ನು ಮಾತಾಡ್ಬೇಡ ಗುರು. ಏನೋ ಓಲಿ ಪಾಪ ಅಂತ ಪ್ರೊಡ್ಯೂಸರ್ ತವ ಕರ್ಕೊಂಡ್ ಹೋದೆ, ಅವ್ರಿಗೆ ಇಂಟು ಡೂಸು ಮಾಡ್ಕೊಟ್ಟೆ. ನೀನ ಒಳ್ಳೆ ಸಂಗೀತ ವಿದ್ವಾನ್ ಹಂಗೆ ಹಿಂಗೆ ಅಂತ ಬುಲ್ಡೇನೋ ಬಿಟ್ಟೆ.
ಅವ್ರು ಡಿಕ್ಸೋರು ಕಮ್ಮ ಹಿಂಗೆ ಕಮ್ಮ ಅಂತ ಟೂನ್ ಹಾಕು ಅಂದ್ರೆ ಮುಚ್ಕೊಂಡು ಹಾಕದ್ ಬಿಟ್ಟು ಅದಕ್ಕೆ ಅಂಶಾಲೇಖನೆ ಕರೀರಿ ಏನ್ ಬಿಡದ. ನೀನ್ ಹಿಂಗೆ ಕೊಬ್ ಮಾಡ್ತಾ ಕುಂತ್ರೆ ಈ ಜನ್ದಾಗ ನಿನ್ ಮ್ಯೂಸಿಕ್ ಡೈರೆಕ್ಟರ್ ಆಗಕ್ಕಿಲ್ಲ. ಈಗಲೂ ಹೇಳುತ್ತೇನೆ ಗೋಪಿ, ಆ ಟ್ಯೂನ್ ಬೇಕಿದ್ದರೆ ಆ ಮ್ಯೂಸಿಕ್ ಡೈರೆಕ್ಟರ್ನೇ ಕರೆಯಲಿ. ಈ ಮಂಗಳೂರು ಮಂಜುನಾಥನಿಗೆ ತನ್ನದೇ ಆದ ಸೆಪರೇಟ್ ಸ್ಟೈಲ್ ಉಂಟು, ಗೊತ್ತುಂಟೋ? ಹೌದೌದು, ನಿನ್ ದೊಡ್ಡ ಸ್ಟೈಲು. ಬೆಳಗ್ಗೆ ಇನ್ನೊಂದು ಪ್ರೊಡ್ಯೂಸರ್ ತಾವ ಕರ್ಕೊಂಡು ಹೋದ್ನಲ್ಲ, ಅವ್ರು ನನಗೆ 10 ವರ್ಷದಿಂದ ಫ್ರೆಂಡು. ಅವ್ರು ನೀನೇನ್ ಟ್ಯೂನ್ ಕೊಟ್ಟೆ? ಎಂತದು ಗೋಪಿ ನನ್ನ ಕಂಡಮ್ ಮಾಡುವುದು, ಆ ರಾಗ ಇಂಪಾಗಿಲ್ಲವೋ? ಸರಿಯಾಗಿ ಕೇಳಿ ನೋಡು. ಈಗ ನಾನ್ ಆಡ್ತೀನಿ ಕೇಳು. 1, 2, 3, 4, 5, 6, 7, 8, 9, 10, 11, 12, 13. ನಿಲ್ಲು ನಿಲ್ಲು, ಇದು ನನ್ನ ಟ್ಯೂನು, ನನ್ನ ಸ್ವಂತ ಟ್ಯೂನು. ಇದು ಹಿಂದಿಗೆ ಹೇಗೆ ಹೋಯ್ತು? ಇದು ಹಿಂದಿಗೆ ಹೋಗಿಲ್ಲ ಗುರು, ನೀನ್ ಹಿಂದಿನ ಕದ್ಕೊಂಡ್ ಬಂದಿರೋದು ಕಳ್ ಮ್ಯೂಸಿಕ್ ಡೈರೆಕ್ಟರ್. ಇಲ್ಲ ಗೋಪಿ, ಆ ಪಾಂಡುರಂಗ ನಾಣಗೂ ಇದು ನನ್ನ ಸ್ವಂತ ಟ್ಯೂನು. 10 ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಒಂದು ತುಳು ನಾಟಕಕ್ಕೆ ಹಾಕಿದ ರಾಗ ಇದು. ಮತ್ತೆ ಮಂಗಳೂರಿನ ಬಾಂಬೆಗೆ ಹೆಂಗೋಯ್ತು, ಟ್ರೈನ್ನಾಗ ಪ್ಲೇನ್ನಾಗ? ಬಾಂಬೆಯ? ಹಾ, ಈಗ ನೆನಪಾಯಿತು ನೋಡು. ನನ್ನ ನಾಟಕವನ್ನು ನೋಡಲು ಬಾಂಬೆಯಿಂದ ಒಬ್ಬ ಹಿಂದಿ ಮನುಷ್ಯ ಬಂದಿದ್ದ. ಅವನೇ ಈ ಟ್ಯೂನ್ ಅನ್ನು ಕಾಪಿ ಹೊಡೆದು ಬಾಂಬೆಯಲ್ಲಿ ದುಡ್ಡು ಮಾಡಿಕೊಂಡಿರಬೇಕು. ಹೌದೌದೌದೌದು, ನನ್ ತವ ಹೇಳ್ದಂಗೆ ಬೇರೆಯವ್ರ ತವ ಹೇಳಕ್ ಹೋಗಿಯ, ಕಲ್ತವನ್ ಕಜ್ಜಿ ನಾಯಿ ಹೊಡೆದಂಗ್ ಹೊಡಿತಾರೆ. ಹೋಗಲೇ ಹೋಗ, ಸತ್ಯ ಎಂತದು ಅಂತ ಆ ಪಾಂಡುರಂಗನಿಗೆ ಗೊತ್ತುಂಟು, ನಿನಗೆಂತದು ಗೊತ್ತುಂಟೋ ದರ್ಬೇಸಿ? ಸರಿ ಸರಿ, ಆ ನಿನ್ ಪಾಂಡುರಂಗನ್ ಗೀಂಡ್ರಂಗನಲ್ಲ ಆಕಡಿಕ್ಕು. ಈಗ ನಾನ್ ಬಾಕಲ್ ತಟ್ಟಿದ್ರೆ ಆ ಹುಡುಗಿ ತಿರ್ಗಿಸ್ ಕೆನ್ನೆಗ್ ತಟ್ಟಳೆ. ಸುಮ್ಕೆ ಇಲ್ಲೇ ಮಣಿ ಕೇಳಣ. ಗೋಪಿ, ಹೊರಗಡೆ ತುಂಬಾ ಚಳಿಯಲ್ಲವೋ ಮಾರಾಯ, ಆಗಿದ್ದಾಗ್ಲಿ ಬಾಗ್ಲಿ ತಟ್ಟಿ ಬಿಡು. ಏ ಸುಮ್ಕಿರು ಗುರು, ಮೊದ್ಲೇ ಆ ಹುಡುಗಿ ಗೈಯಾಳಿ ಬಾಯಿ ಪಡ್ಕೊಂತಾಳೆ, ಅವಳ ತವ ಈಟೋದ್ನಲ್ಲಿ ಯಾರು ಉಗಿಸ್ಕೊಡೋರು? ಬೆಳಿಗ್ಗೆ ಎಲ್ಲ ರೋಡ್ ರೋಡ್ ಅಲ್ಸ್ಬಿಟ್ಟು ಈಗ ನೆಮ್ಮದಿ ನಿದ್ದೆ ಮಾಡಕ್ಕೂ ಬಿಡಲ್ಲ ಅಂತಾನೆ. ಯಾವ ನೋಡು ಕದ್ದಿರೋ ಟೂನ್ ಹಾಕೊಂಡು ಮನ್ಸು ನೆಮ್ಮದಿ ಬೇಡವ. ನಮಸ್ಕಾರ. ಗೋಪಿ ಹೋದ, ಗೋಪಿ ಹೋದ. ನಾನು ನನ್ನ ನಾನು ನಾನು ನಿಮ್ ಹತ್ರ ಸ್ವಲ್ಪ ಒಂಟಿಯಾಗಿ ಮಾತಾಡ್ಬೇಕು. ಬೆಳಿಗ್ಗೆ ನಾನ್ ಇಡ್ಲಿ ಕೊಟ್ ಕಳ್ಸದ್ನಲ್ಲ, ಒಂದು ಹುಡುಗಿ ಒಂದು ಹುಡುಗನಿಗೆ ಯಾಕೆ ಇಡ್ಲಿ ಕೊಟ್ ಕಳಿಸ್ತಾಳೆ? ನನ್ನ ಮಾನ ಮರ್ಯಾದೆ ತೆಗಿಲಿಕ್ಕೆ ನೀವು ಇಡ್ಲಿಯನ್ನು ಕಳಿಸಿದ್ದು ನೋಡಿ, ಪುನಃ ಪುನಃ ಹೇಳುತ್ತೇನೆ, ನಾನು ಬಡವನಿರಬಹುದು ಆದ್ರೆ ಭಿಕ್ಷುಕನಲ್ಲ. ಈ ಮಂಗಳೂರು ಮಂಜುನಾಥ ಹೈ ಕ್ಲಾಸ್ ಕುಟುಂಬದಲ್ಲಿ ಹುಟ್ಟಿದವನು, ಇಂಥ ಅವಮಾನವನ್ನು ಎಂದೆಂದಿಗೂ ಸಹಿಸುವುದಿಲ್ಲ. ಎಲ್ಲಿ ನಿನ್ನ ತಾತ, ಎಲ್ಲಿ ನಿನ್ನ ಮುದುಕ? ಆ ತಾತ ಬರಲಿ, ಮುದುಕ ಬರಲಿ, ಮುದುಕ ತಾತ ಅಜ್ಜ. ಅಯ್ಯ ಮಂಜುನಾಥ ಬಾರಯ್ಯ, ಇವತ್ತು ದಸರಾ, ಗೊಂಬೆ ಕೂರಿಸಿದ್ದಾರೆ, ವಿಶೇಷ ದಿನ, ಎಲ್ಲರೂ ಸೇರಿದ್ದಾರೆ. ನಿನಗಂತೂ ಬೆಂಗಳೂರಲ್ಲಿ ಯಾರು ಇಲ್ವಲ್ಲ, ದಿವಸ ಹೊರಗಡೆ ದುಡ್ಡು ಕೊಟ್ಟು ಊಟ ಮಾಡೋದು ಇದ್ದೇ ಇದೆ, ಇವತ್ತಾರು ನಮ್ಮ ಮನೇಲಿ ಊಟ ಮಾಡೋ ಬಾರಯ್ಯ. ಎಂಥದ್ದು ಊಟವೋ? ಈ ಮಂಗಳೂರು ಮಂಜುನಾಥ ಮಂಗಳೂರಿಂದ ಬೆಂಗಳೂರಿಗೆ ಬಂದಿದ್ದು ನಿಮ್ಮ ಮನೇಲಿ ಬಿಟ್ಟು ಊಟ ಮಾಡಲಿಕ್ಕೋ? ಬರ್ತೇನೆ. ನಿಂತ್ಕೊಳಯ್ಯ, ಮಾತೆತ್ತರೆ ಪಂಚೆ ಎತ್ಕೊಂಡು ಸಿಟ್ಟು ಮಾಡೋದು ಒಂದು ಗೊತ್ತು ನೋಡು ನಿನಗೆ. ನೋಡೋ, ನೀವು ಊಟ ಮಾಡಿದ್ರೆ ಚಿಂತೆ ಇಲ್ಲ, ಗೊಂಬೆ ನೋಡಕ್ ಬಾರಪ್ಪ, ಬಾರಯ್ಯ ಬಾಬಾ. ಹಾ ನಮಸ್ಕಾರ, ಬನ್ನಿ ಬನ್ನಿ, ಇಲ್ಲ ಇಲ್ಲಿ ಕೂತ್ಕೊಳ್ಳಿ. ಗೋಪಿ, ನೀನು ಯಾವಾಗ ಇಲ್ಲಿಗೆ ಬಂದದ್ದು? ಊಟ ಹಾಕ್ತಾರೆ ಗೊತ್ತಾಯ್ತು, 6 ಗಂಟೆಗೆ ಬಂದ್ ಕುಂತೀನಿ ಗುರು. ತಾರಣೆ? ಗೋಪಿ, ಅದು ತಾರಣೆ ಅಲ್ಲ, ಅದು ಶಂಕರಾಭರಣ ರಾಗ ಧಾರಣೆ. ಗುರು ಕಳ್ಳೆಪುರಿಗೂ ಆಡು ಆಡು, ಯಾವುದೋ ಒಂದು ತಾಲ್. ಶಿಷ್ಯ, ಆ ಸೆಲ್ಫ್ ಮೇಲೆ ನಿಮ್ ಗುರು ತರಾನೇ ಒಂದ್ ಬೊಂಬೆ ಇದೆ, ನೋಡಿದ್ಯಾ? ಎಲ್ಲಿ? ಅಲ್ಲಿ. ಓ, ನೂರಕ್ ನೂರು ನಮ್ ಗುರು ತರಾನೇ ಐತೆ. ಅದ್ರ ಪಕ್ಕ ಇನ್ನೊಂದ್ ಬೊಂಬೆ ಇದೆಯಲ್ಲ, ನೋಡಿದ್ಯಾ? ಅದು ನನ್ ತರನೇ ಇದೆ ಅಲ್ವಾ? ಜೋಡಿ ತುಂಬಾ ಚೆನ್ನಾಗಿದೆ ಅಲ್ವಾ? ಅರ್ಥ ಆತು, ಅರ್ಥ ಆತು. ಹೋಗಿ ನಿಮ್ ಗುರು ಹತ್ರ ಹೇಳ್ತೀಯಾ? ತಪ್ಪಾಯ್ತು, ಬೇರೆ ಕಡೆ ಕೂತ್ಕೊಂಬೇಕಾಯ್ತು. ಏ,
ಹೋಗಿ ಹೇಳು. ಹೇಳ್ತೀನಿ ಹೇಳ್ತೀನಿ ಗುರು. ಅಲ್ಲಿ ನೋಡು ನಿನ್ನಂಗೆ ಒಂದು ಬೊಂಬೆ ಐತ್ ಗುರು. ಎಲ್ಲಿ ಮಾರಾಯ? ಅಲ್ಲಿ ಹಸೂರ್ ಸಲ್ಟ್ ಹಾಕೊಂಡು ಕೈನಾಗ ಹಾರ್ಮೋನಿಯಂ ಇಟ್ಕೊಂಡು. ಆ ಬೊಂಬೆ ನನ್ನಾಗೆ ಚಂದ ಉಂಟು ಅಲ್ಲ. ಹ್ಮ್, ಅದ್ರ ಪಕ್ಕ ಇನ್ನೊಂದು ಹೆಣ್ ಬೊಂಬೆ ಐತ್ ನೋಡ್ ಗುರು. ಅದ್ ಯಾರ ತರ ಇರ್ಬೋದು ಹೇಳು? ನಮ್ ಸಂಧಿ ಆತ್ಗೆ ಇದಂಗಿಲ್ಲ ಗುರು. ಜೋಡಿ ಆದ್ರೆ ಹೆಂಗೆ ಬೊಂಬಾಟ ಆಗಿರುತ್ತ ಗುರು. ಈಗ ಹೇಗುಂಟು? ಇದು ನನ್ನ ನಿನ್ನ ಜೋಡಿ ಭಯಂಕರ ಜೋರುಂಟು. ಇನ್ಮ್ಯಾಕೆ ಕೆಲವು ವಿಸ್ದಾಗೆ ನಾನ್ ಗುರು ಆಯ್ತೀನಿ, ನೀ ಶಿಷ್ಯ ಆಗಿರು. ಅಕೌ ಅಕೌ, ಸಲ್ಟ್ ಗಂಜಿ ಹಾಕಿ ಇಸ್ತ್ರಿ ಮಾಡ್ಬೇಕಾಯ್ತು, ಗಂಜಿ ಆಯ್ತಾ ಅಂತ ಕೇಳಕ್ ಬಂದೆ. ಅನ್ನ ಇನ್ನು ಬೆಂದಿಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಕೊಡ್ತೀನಿ. ಓಕೆ, ಆಮೇಲೆ ಬರ್ತೀನಿ. ಏ ಗೋಪಿ ಇರೋ, ಏನಂತ ಅರ್ಜೆಂಟು? ಬಾ ಕೂತ್ಕೋ. ಕೂತ್ಕೊಳ್ಳು ಅಂದ್ರೆ ಏನೋ ಮರಿ ಗುರು, ನಿಮ್ ಗುರು ಏನ್ ಮಾಡ್ತಿದ್ದಾರೆ? ಇನ್ನೇನ್ ಮನ್ನಾಗಟ್ಟಿ, ಅದೇ ಕಿತ್ತೋಗರ ಟೂನ್ ಹಾಕ್ತಾವ್ರೆ. ಅದ್ ಏನ್ ಟ್ಯೂನ್ ಹಾಕ್ತಾರೋ ಅವರು? ಒಂದ್ ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಯೋಗ್ಯತೆನೆ ಇಲ್ಲ. ಅದ್ ಏನ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೋ? ಕರೆಕ್ಟ್ ಆಗಿ ಹೇಳ್ದೆ ಅಕ್ಕ, ನೀನ್ ಇಡ್ಲಿ ಕೊಟ್ಟಾಗ್ಲೇ ನಾನೆಲ್ಲ ಲೆಕ್ಕ ಹಾಕೊಂಡೆ. ನಮ್ ಗುರು ಒಂಥರ ಟ್ಯೂಬ್ಲೆಟ್, ನಾನ್ ಪಾದ್ರಸ ಅಂದ್ರೆ ಅವ್ರ ಅರಳೆಣ್ಣೆ. ಒಂದು ಪಕ್ಷ ಇದೇ ತರ ನನ್ ತವ ಏನಾದ್ರು ಹುಡುಗಿ ಬಂದಿದ್ರೆ ಈಟೊತ್ತಿಗೆ ಸಿನಿಮಾ ಪಾರ್ಕ್ ಅಂತ ಸೆಟ್ಟಪ್ಪೆ ಮಾಡ್ಬಿಡ್ತಿದ್ದೆ. ಅಂದ್ರೆ ನೋಡು ಬಡವ ರಾಸ್ಕಲ್, ನಿನ್ ವಯಸ್ಸಿನವರು ದೊಡ್ಡವ್ರ ಹತ್ರ ಮಾತಾಡೋ ಮಾತಾ ಇದು? ನಿಮ್ಮಂತವ್ರ ಮಾತ್ರ ಚಿಕ್ಕವ್ರ ತವ ಈ ವಿಷಯ ಎಲ್ಲ ಮಾತಾಡ್ಬೋದಾ? ತಪ್ಪು ಕಣೋ, ತಪ್ಪೆ. ನಿನ್ನಂತ ಚಿಕ್ಕ ಹುಡುಗರ್ನ ಇಂಥ ಕೆಲ್ಸಕ್ ಬಳಸ್ಕೊಳ್ಳೋದು ತಪ್ಪೆ, ಆದ್ರೆ ಬೇರೆ ದಾರಿನೇ ಇಲ್ವಲ್ಲೋ. ಗೋಪಿ ನನ್ಗೊಂದ್ ಸಹಾಯ ಮಾಡ್ತೀಯಾ? ಹೇಗಾದ್ರೂ ನಿನ್ ಗುರು ಹತ್ರ ಹೋಗಿ ನನ್ ಮನಸ್ನಲ್ಲಿರೋದನ್ನ ಹೇಳ್ತೀಯ? ನಾನೇನು ಹೇಳ್ತೀನಿ, ಆದ್ರೆ ಇಡ್ಲಿ ಕೇಸಿನ ತರ ಈ ವಿಷಯನು ನಿಮ್ ತಾತಂತವ ಹೇಳಿದ್ರೆ? ಅಯ್ಯಯ್ಯೋ ಬೇಡ ಬೇಡ, ಆ ಆಸಾಮಿ ಹಾಗೇನೆ ಮಾಡಿದ್ರು ಮಾಡಬಹುದು, ಆಮೇಲೆ ನನ್ ಮಾನನೇ ಹೋಗ್ಬಿಡುತ್ತೆ. ನಿಮ್ ಮಾನ ಹೋದ್ರೆ ಹೋಗ್ಲಿ, ನಮ್ ಬಾರಿಯ ಮನೆ ಹೋಯ್ತದೆ. ಅಕ್ಕ ಒಂದ್ ಐಡಿಯಾ. ಏನು? ನೀವೊಂದ್ ಪ್ಯಾಪರ್ನಾಗೆ ನಾಲ್ಕ್ ಸಲ ಪ್ರೇಮ್ ಗೀತೆ ಬರೆದು ಅವ್ರ ತವ ಕೊಡಿ, ಅದಕ್ಕೆ ಇಟ್ಟು ನಾಕೆ ಕೇಳಿ. ಹೇಳಿ. ಬರೀಬೇಕಂದ್ರೆ ಕಚ್ಚಡವಾಗಿ ಬರೀರಿ, ಅವ್ರಿಗೆ ಅರ್ಥನೇ ಆಗ್ಬಾರ್ದು. ನಿಮ್ಮನ್ನೇ ಓದು ಅಂತಾರೆ, ಅವಾಗ ನಿಮ್ ಮನ್ಸಲ್ಲಿ ಏನಿದ್ಯೋ ಅದು ಹೇಳ್ಬಿಡಿ. ಹಾ ಕರೆಕ್ಟ್, ಒಳ್ಳೆ ಐಡಿಯಾ. ಅವ್ರು ಖಂಡಿತ ನೀನ್ ನನ್ ಮನಸ್ಸನ್ನ ಅರ್ಥ ಮಾಡ್ಕೋತಾರೆ. ಹೌದು, ಏನ್ ಹಾಡ್ ಬರೆಯೋದು? ಹೌದೌದು, ಎಲ್ಲ ನಾನೇ ಹೇಳ್ಕೊಡ್ಬೇಕು. ಲವ್ ಮಾಡೋದ್ ನೀವು, ಅದೇನ್ ಹೇಳ್ಬೇಕು ಅಂತಿದ್ರೋ ಅದನ್ನೇ ಬರೀರಿ, ನಾನೇನ್ ಬರ್ತೀನಿ. ಗಮಪ್ಪ ಗಮಪ್ಪ, ನೀವು ಇಲ್ಲಿಗೆ ಯಾಕೆ ಬಂದದ್ದು? ಏನು ಭಯ ಪಡಬೇಡಿ, ನಾನ್ ನಿಮ್ಗೆ ಏನು ಮಾಡೋಲ್ಲ. ನೀವು ಮ್ಯೂಸಿಕ್ ಡೈರೆಕ್ಟರ್ ತಾನೆ? ಅದರಲ್ಲೂ ಸಂಶಯ ಉಂಟೋ? ಟ್ಯೂನ್ ಹಾಕೋಕೆ ಗೊತ್ತು ತಾನೆ? ಕುಂಬಾರನಿಗೆ ಮಡಕೆ ಮಾಡುವುದು ಗೊತ್ತುಂಟೋ ಎಂದು ಕೇಳುವುದು? ಯಾವ ಟ್ಯೂನ್ ಬೇಕು ಕೇಳಿ. ಓಹೋ, ಯಾವ ಟ್ಯೂನ್ ಬೇಕಾದ್ರೂ ಕೊಡ್ತೀರಾ? ಎಲ್ಲಿ, ನಾನ್ ಕೊಡೋ ಹಾಡ್ಗೆ ಒಂದ್ ಟ್ಯೂನ್ ಹಾಕಿ ನೋಡೋಣ. ಇದೇನು ಅಕ್ಷರವೋ ಇಲ್ಲ ಕಾಗೆ ಗೊಬ್ಬಚ್ಚಿ ಕಾಲೋ? ಸರಿ, ನಾನೇ ಓದ್ತೀನಿ, ಆದ್ರೆ ಇದನ್ ಚೆನ್ನಾಗ್ ಅರ್ಥ ಮಾಡ್ಕೊಂಡು ಟ್ಯೂನ್ ಹಾಕಿ. ಓಕೆ. ನನಗೂ ನಿನಗೂ ಜೋಡಿ. ಇರಿ ಇರಿ, ಸಂದರ್ಭ ಎಂತದ್ದು ಅಂತ ಮೊದಲು ಹೇಳಿ. ಸಂದರ್ಭ? ಈಗ ನೀವ್ ಇಲ್ಲಿದ್ದೀರಾ? ಹೌದೌದು, ನಾನು ಇಲ್ಲೇ ಇರುವುದು. ನಾನ್ ಇಲ್ಲಿದ್ದೀನಿ. ಹೌದು ಹೌದು, ನಮ್ಮಿಬ್ಬರ ಮಧ್ಯ ಲವ್. ಲವ್? ಹೌದು. ಓ, ಅಂದ್ರೆ ಒಂದು ಹುಡುಗನಿಗೂ ಹುಡುಗಿಗೂ ಲವ್? ಹುಡುಗಿ ಗಿಡಿಗೆ ಇಲ್ಲ ರೀ, ನನಗೂ ನಿಮ್ಗೂ ಲವ್. ಇರಲಿ, ಮುಂದೆ ಹೇಳಿ. ಈಗ ನಾವಿಬ್ರು ಲವ್ ಮಾಡ್ತಿದೀವಲ್ಲ, ಒಂದಿನ ರಾತ್ರಿ ಯಾರಿಗೂ ಗೊತ್ತಾಗ್ದೇ ಇರೋ ಹಾಗೆ ನಾನ್ ನಿಮ್ ರೂಮಿಗೆ ಬರ್ತೀನಿ. ಆಗ ನಾವಿಬ್ರು ಸೇರಿ ಜಾಲಿಯಾಗಿ ಒಂದ್ ಲವ್ ಸಾಂಗ್ ಹಾಡ್ತೀವಿ. ಈಗ್ಲಾದ್ರೂ ನಾನು ಹೇಳೋದು ಅರ್ಥ ಆಯ್ತಾ? ಅರ್ಥವಾಯ್ತು ಅರ್ಥವಾಯ್ತು ಅರ್ಥವಾಯ್ತು. ಲವ್ ಸಾಂಗ್, ನೈಟ್ ಎಫೆಕ್ಟ್. ನಾನು ಹಾಕಿದ ಟ್ಯೂನಿಗೆ ಅಣ್ಣವರು ಜಯಪ್ರದಾ ಆಕ್ಟ್ ಮಾಡಿದರೆ ಫಿಲ್ಮ್ ಭಯಂಕರ ಇತ್ತು. ಹಾ ಹೇಳಿ ಹೇಳಿ. ನಾನು ನೀನು ಜೋಡಿ ಹಂಗಂದ್ರೆ ನಿಮ್ಮಿಬ್ಬರು ಜೋಡಿ,
ಬಂಬಾಟು ಅಂತ. ಮುಂದೆ ಮುಂದೆ ನಾನು ನೀನು ಜೋಡಿ ಎಂತದ್ದು ಪದೇ ಪದೇ ಅದನ್ನೇ ಹೇಳುವುದು, ಮುಂದೆ ಹೇಳಿ. ನಿಂಗೇನ್ ಧಾಡಿ ಹಂಗಂದ್ರೆ ನೀನು ಪ್ರೀತ್ಸಕ್ ನಿಂಗೇನ್ ದೊಡ್ಡ ರೋಗ ಅಂತ ರೋಗ. ನಾನು ನೀನು ಜೋಡಿ ಪ್ರೀತ್ಸೋಕ್ ನಿಂಗೇನ್ ನಿಂಗೇನ್ ಧಾಡಿ ದಾಡಿ. ಮುಂದೆ ಮುಂದೆ ನನ್ನಿಂದ ನೀ ದೂರಕ್ಕೆ ಓಡಿ ತರಿಸಿದೆ ಕಣ್ಣೀರಿನ ಕೋಡಿ. ಅಂದ್ರೆ ನಾನ್ ನಿಮ್ಮನ್ನ ಪ್ರೀತ್ಸೋಣ ಅಂತ ಬಂದ್ರೆ ನೀವು ನನ್ನಿಂದ ದೂರ ಓಡ್ತಿದ್ದೀರಿ, ಇದರಿಂದ ನನಗೆ ಬೇಜಾರು ಅಂತ ಅರ್ಥ. ಈಗ್ಲಾದ್ರೂ ಅರ್ಥ ಆಯ್ತಾ? ಅರ್ಥ ಆಯ್ತು ಅರ್ಥ ಆಯ್ತು. ಎಂತದಿದು ಗೋಪಿ ಇದು? ನಾನು ನೀನು ನಾನು ನೀನು ಓ ನಾನು ನೀನು ಜೋಡಿ ಪ್ರೀತ್ಸೋಕ್ ನಿಂಗೇನ್ ದಾಡಿ ನನ್ನಿಂದ ನೀ ದೂರಕ್ಕೆ ಓಡಿ ತರಿಸಿದೆ ಕಣ್ಣೀರ ಕೋಡಿ ಕಣ್ಣೀರಿನ ಕೋಡಿ ಕಣ್ಣೀರಿನ ಕೋಡಿ. ನಾನು ನೀನು ಜೋಡಿ ಪ್ರೀತ್ಸೋಕ್ ನಿಂಗೇನ್ ದಾಡಿ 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 ದಾಡಿ. ಹೇಗುಂಟು ಚರಣ ಹೇಳಿ ಚಚ್ಚಿ ಬಾರಿಸುವೆ ಗುರು? ನೀನ್ ಪ್ಯಾದೆ ಗುಲ್ಡು ಏನು ಅರ್ಥ ಆಗಲ್ಲ ಅದೇ ಅಲ್ವತ್ತಿಗೆ. ಹೌದು ನಾನು ಪ್ಯಾದೆ ಗುಲ್ಡು, ನನಗೆ ಹೇಳಿದ್ರೆ ಅರ್ಥ ಆಗೋಲ್ಲ ಅಂತ ಹಾಡಿ. ಬಹಳ ಚೆನ್ನಾಗಿದೆ. ನಾನು ಪ್ಯಾದೆ ನಾನು ಗುಲ್ಡು ನಾನು ಪ್ಯಾದೆ ನಾನು ಗುಲ್ಡು ನನಗೆ ಹೇಳಿದರೆ ಅರ್ಥವಾಗೋಲ್ಲ. ಮಂಜುನಾಥ್ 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 ಎಂತದಿದು ಮೂರು ಸಲ ಕರೆಯುವುದು, ಇದೇನು ಕೋರ್ಟ? ಮತ್ತಿನೇನ್ರಿ ಒಂದ್ಸಲ ಕೂಗ್ರಿ ನಿಮ್ಗೆಲ್ರಿ ಕೇಳಿಸುತ್ತೆ? ಮೊದಲೇ ಆ ಕಾಲದಾಗ ಅದೀರಾ? ತಗೊಳ್ರಿ ಎಂಬೋ ರಸೀತಿ. ಎಂಬೋ ರಸೀತಿ? ನಾನು ಯಾರಿಗೂ ಹಣ ಕಳಿಸಿಯೇ ಇಲ್ಲವಲ್ಲ. ಅದು ಮಂಜುನಾಥ ಕಾಶಿನಾಥ ಸರಿಯಾಗಿ ನೋಡು. ಮಂಜುನಾಥೆ ತಗೊಳ್ರಿ, ಕಾಶಿನಾಥ್ ಸುಡಿಗೆ ಇಲ್ಲ ಯಾಕ್ರಿ ಬರ್ತಾರೆ? ಎಂತದಿದು ಮಾಯಾಜಾಲ? ಏ ಗೋಪಿ ಎಂತದಿದು ಗೋಪಿ, ನಾನು ಅಮ್ಮನಿಗೆ ಹಣ ಕಳಿಸಿಯೇ ಇಲ್ಲ, ಈ ರಸೀದಿ ಎಲ್ಲಿಂದ ಬಂತು? ನಂಗೆ ಗೊತ್ತಿಲ್ಲ, ನಂಗೆ ಕೆಲಸ ಇದೆ, ನಾ ಬರ್ತೀನಿ. ಏನೇ ಆ ನಿನ್ ಚಿನ್ನದ ಬಳೆ ಕಳೆದೋಯ್ತು ಅಂದಿಲ್ಲ, ಮನೇಲೆಲ್ಲ ಹುಡುಕಿದ್ಯಾ? ಹುಡುಕ್ದೇಮ್ಮ, ಆದ್ರೆ ಎಲ್ಲೂ ಸಿಕ್ಲಿಲ್ಲ. ಕಳೆದೋಗಿರ್ಬೇಕು. ಕಳೆದೋಗಿರ್ಬೇಕಾ? ಏನೇ ಮಾಮೂಲಿ ಗಾಜಿನ ಬಳೆ ಕಳೆದೋದಾಗ ಮಾತಾಡ್ತಿದ್ಯಲ್ಲ, ಚಿನ್ನದ್ದು ಕಣದು ಚಿನ್ನದ್ದು. ನಿನಗೆ ದುಡ್ಡಿನ ಬೆಲೆ ಗೊತ್ತಿದ್ರೆ ತಾನೆ ನಿನ್ನೇ ಕೇಳ್ತಿರೋದು. ಮೂಗಿ ತರ ನಿಂತಿರ್ಲಿಲ್ಲ, ಎಲ್ ಕಳೆದೋಯ್ತು ಹೇಳೆ, ನಾನಾದ್ರೂ ಹೋಗಿ ಹುಡುಕ್ತೀನಿ. ಅರೆ ಕಳೆದ ಹೋದ್ಮೇಲೆ ಏನ್ ಮಾಡಕ್ಕಾಗತ್ತಮ್ಮ? ನೀನ್ ಹೀಗ್ ವಟವಟ ಅಂತಿದ್ರೆ ಕಳೆದ ಹೋಗಿರೋ ವಸ್ತು ಮತ್ತೆ ಸಿಕ್ಕುತ್ತಾ? ಹೌದು ಕಣೆ, ನಾನ್ ಮಾತಾಡ್ತಾ ಇದ್ರೆ ನಿಮ್ಗೆಲ್ಲ ವಟವಟ ಅಂತಾನೆ ಅನ್ಸೋದು. ಕಟ್ಕೊಂಡವನು ಓಡೋದ, ಅವ್ನು ಹುಟ್ಟೋಳು, ನೀನು ಹಾಗೆ ತಾನೇ ಇರ್ತೀಯ. ಮೂರ್ ಹೊತ್ತು ಹೊಟ್ಟೆ ಬಟ್ಟೆ ಕಟ್ಟಿ ನೀನು ಬಳೆ ಮರಿ ಹಾಕಿಸ್ತೆ ನೋಡು, ಅದಕ್ಕೇನಾದ್ರೆ ಕೆರೆ ತಗೊಂಡು ನೋಡ್ಕೋಬೇಕು. ಗೋಪಿ ಇಲ್ಲಿ ಬಾ, ಆ ಬಳೆ ತೆಗೆದುಕೊಂಡು ಬಾ. ಯಾವ ಬಳೆ? ಸಂಧ್ಯಾಳ ಚಿನ್ನದ ಬಳೆ. ಸಂಧ್ಯಾ ಬಳೆನಾ? ಅದು ಅದು ಇದನ್ನು ಕೊಂಡೋಗಿ ಸಂಧ್ಯಾಳಿಗೆ ಕೊಟ್ಟು ಬಾ. ನಮ್ ತಾಯೇ ಹೇಳ್ತೀನಿ ಗುರು, ನಿಂಗ್ ಮ್ಯೂಸಿಕ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಪರವಾಗಿಲ್ಲ ಕೊಟ್ಟು ಬಾ. ಸುಮ್ಕೆ ಕೊಡು ಕೊಡು ಅಂತಿಲ್ಲ, ಕೊಡೋದೇನ್ ದೊಡ್ಡ ಕೆಲ್ಸ? ಯಾವ ತರ ನೀನ್ ಆ ಹುಡುಗಿ ಬಗ್ಗೆ ಯೋಚನೆ ಮಾಡಿದ್ಯಾ? ಆ ಹುಡುಗಿ ನಿಮ್ ಅಮ್ಮನ್ಗೋಸ್ಕರ ಬಲೆ ನಡ ಇಟ್ಟು ದುಡ್ಡು ಕಳಿಸ್ಬೇಕಾದ್ರೆ ಆ ಹುಡುಗಿ ನಿನ್ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು? ಛೇ, ಒಂದ್ ಹುಡುಗಿ ಮನ್ಸಿನ ಅರ್ಥ ಮಾಡ್ಕೊಳಕ್ ಆಗಲ್ಲ, ಅದೇ ನೀನ್ ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ ಆಗ್ತೀಯಾ. ಗೋಪಿ ಸತ್ಯ ಹೇಳಬೇಕು ಅಂದರೆ ನನಗೂ ಸಂಧ್ಯಾಳ ಮೇಲೆ ಬಹಳ ಪ್ರೀತಿ ಉಂಟು. ನೋಡು ಗೋಪಿ, ನನ್ನದು ಬೇರೆ ಜಾತಿ, ಅವಳದು ಬೇರೆ ಜಾತಿ. ನಮ್ಮಿಬ್ಬರ ಮದುವೆಗೆ ಅವರ ಮನೆಯಲ್ಲಿ ಯಾರೂ ಒಪ್ಪುವುದಿಲ್ಲ. ಆಗ ನಾವು ಊರು ಬಿಟ್ಟು ಓಡಿ ಹೋಗಬೇಕು. ಅದೂ ಅಲ್ಲದೆ ಸಂಧ್ಯಾಳಿಗೆ ಮದುವೆ ವಯಸ್ಸಿನ ಒಬ್ಬಳು ತಂಗಿ ಇದ್ದಾಳೆ, ನಾಳೆ ಅವಳ ಮದುವೆಗೂ ತೊಂದರೆ ಅಲ್ಲವೋ? ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾನೊಬ್ಬ ನಿರುದ್ಯೋಗಿ ಬಡವ, ನಾನು ಸಂಧ್ಯಾಳಿಗೆ ಯಾವ ವಿಧದಲ್ಲಿಯೂ ಯೋಗ್ಯನಲ್ಲ. ಅದಕ್ಕೆ ನಾನು ನನ್ನ ಪ್ರೀತಿಯನ್ನು ಇಷ್ಟು ದಿವಸ ಮುಚ್ಚಿಟ್ಟುಕೊಂಡೆ. ನನ್ನ ಕ್ಷಮಿಸ್ಬಿಡು ಗುರು, ನೀನ್ ಒಳ್ಳೆ ಮನಸ್ಸಿನ ಅರ್ಥ ಮಾಡ್ಕೊಂಡು ಏನೇನೋ ಅನ್ಬಿಟ್ಟೆ. ಪರವಾಗಿಲ್ಲ ಬಿಡು ಗೋಪಿ, ಗೋಪಿ ಇದನ್ನು ಕೊಂಡು ಹೋಗಿ ಅವಳಿಗೆ ಕೊಟ್ಟು ಬಾ.
ಹೋದ್ದು, ನೀವು ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡೆ. ನೀವು ಹೇಳಿದ್ದೆಲ್ಲ ನಿಜನೇ, ಆದರೆ ನಾನು ಹೇಳೋದು ಒಂದಿದೆ. ಒಂದು ಹುಡುಗಿ ಮದುವೆಗೆ ಮೊದಲು ಇನ್ನೊಬ್ಬರ ಮೇಲೆ ಆಸೆ ಇಟ್ಕೋಬಾರ್ದು. ಒಂದು ವೇಳೆ ಹಾಗೇನಾದರೂ ಆಸೆ ಇಟ್ಕೊಂಡು ಅದು ನಿರಾಶೆ ಆದರೆ ಅವಳು ಬಾಳಿನಲ್ಲಿ ಯಾವ ನೆಮ್ಮದಿನೂ ಇರೋಲ್ಲ. ಇದ್ರ ಮೇಲೆ ನಿಮ್ಮಿಷ್ಟ. ಬನ್ನಿ, ಇವಳು ಹೇಳಿಕೊಡ್ತಾಳೆ ನನ್ಗೆ. ನನ್ಗೆ ಇಲ್ಲ ಇಲ್ಲ ಇಲ್ಲ, ನಾನು ಹೇಳಿಕೊಡ್ತೇನೆ. ಗಡಿಗೆ ರಂಗಯ್ಯನವರೇ, ವರ ಶ್ರೀಮಂತ ಗುಣವಂತ, ಮೊದಲನೇ ಹೆಂಡತಿ ತೀರೋಗಿದ್ದಾಳೆ, ಆತನಿಗೊಂದು ಹೆಣ್ಮಗು ಇದೆ. ಬಡವರ ಮನೆ ಹೆಣ್ಣಾದ್ರೂ ಗುಣವಂತೆ ಬೇಕು ಅಂತಾನೆ. ಅದಕ್ಕೆ ನನಗನ್ಸಿರೋ ಹುಡುಗಿ ಅಂದ್ರೆ ನಿಮ್ಮ ಮೊಮ್ಮಗಳು ಸಂಧ್ಯಾ. ಏನಂತೀರಾ ನೋಡಿ, ಎರಡನೇ ಸಂಬಂಧ ಅಂತ ಯೋಚನೆ ಮಾಡಬೇಡಿ. ನಿಮ್ಮ ಮನೆ ವಿಷಯ ನನಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮ ಮನೆ ಮೇಲೆ ಸಾಲ ಇದೆ. ಈ ಹುಡುಗಿ ಬೇರೆ ಮದುವೆಗೆ ಬೆಳೆದು ನಿಂತಿದ್ದಾಳೆ, ಅವ್ರ ತಂದೆನೋ ಊರ್ ಬಿಟ್ಟು ಓಡೋದ. ಇದೆಲ್ಲ ಗೊತ್ತಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಮದುವೆನ ದಿಢೀರ್ ಅಂತ ಮುಗಿಸ್ಬಿಡಿ. ಇನ್ನು ಏನಪ್ಪ ಯೋಚಿಸ್ತಿದ್ಯಾ? ಈ ಸಂಬಂಧ ಒಪ್ಕೊಂಡು ಮದ್ವೆಗೆ ಒಳ್ಳೆ ದಿನ ನೋಡ ಕೇಳಪ್ಪ. ಒಳ್ಳೆ ದಿನಕ್ಕೆ ಏನಂತೆ, ನಾಳೆನೇ ಹುಣ್ಣಿಮೆ, ಮಕರ ಮಾಸ, ಶುಕ್ರವಾರ. ಯಾವ್ದಾದ್ರು ದೇವಸ್ಥಾನ ನೋಡಿ ಮದುವೆ ಮುಗಿಸ್ಬಿಡೋಣ. ನೀವ್ ಇಷ್ಟ ಅವಸರ ಪಟ್ರೆ ಹೇಗೆ? ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸೋದು ಬೇಡವೆ? ಬಂಧು ಬಳಗ ಕರೆಯೋದು ಬೇಡವೆ? ಇಲ್ಲಿ ಕೇಳಿ, ನಿಮಗಿಂತ ದೊಡ್ಡ ಸಂಬಂಧ ಅಂತ ತಿಳಿದ್ರೆ ನಾಲ್ಕು ಜನ ನಾಲ್ಕು ಮಾತಾಡಿ ಕಲ್ಲು ಹಾಕಕ್ ನೋಡ್ತಾರೆ.
ಮೊದ್ಲೇ ಹುಡುಗನ್ ಎರಡನೇ ಸಂಬಂಧ, ಈ ಮದುವೆನ ಬೇಗ ಗಪ್ಚಿಪ್ ಅಂತ ಮುಗಿಸ್ಬಿಡಿ. ನೀವು ಹೂ ಅಂದ್ರೆ ಇವತ್ ಸಾಯಂಕಾಲನೇ ಬೀಗರು ಕರ್ಕೊಂಡ್ ಬರ್ತೀನಿ. ಇನ್ನು ಏನಪ್ಪ ಯೋಚಿಸ್ತಿದ್ಯಾ, ಹೂ ಅಂತ ಹೇಳಪ್ಪ. ದೈವ ಇಚ್ಛೆ ಅಂತ ಆಗಲಿ, ಸಾಯಂಕಾಲ ಬೀಗರು ಬರೇಳಿ ಮಾತಾಡೋಣ. ತುಂಬಾ ಸಂತೋಷ. ಓಹೋ, ಮದುಮಗಳೇ ಬಂದ್ಬಿಡ್ಲಲ್ಲ, ಅವಳೊಂದು ಮಾತು ಕೇಳಿ. ಅವಳೇನ್ ಕೇಳೋದು, ನಮ್ಮ ಮಗಳು ನಾವು ಹೇಳ್ದಾಗ ಕೇಳ್ತಾಳೆ. ನೀವು ಮದ್ವೆ ಏರ್ಪಾಡ್ ಮಾಡಿ, ಹೋಗಿ. ಬರ್ತೀನಿ ರಾಯ್ರೆ. ನಮಸ್ಕಾರಮ್ಮ. ಹೋಗ್ಬಿಟ್ಟು ಬನ್ನಿ. ಬರ್ತೀನಿ. ಏನಮ್ಮ, ಅವ್ರು ಸಾಯಂಕಾಲ ಬೀಗರನ್ನ ಕರ್ಕೊಂಡ್ ಬರ್ತೀನಿ ಅಂದ್ರು, ಮತ್ತೆ ಮದ್ವೆ ಏರ್ಪಾಟ? ಹೌದಕ್ಕ, ಹುಡುಗ ತುಂಬಾ ಶ್ರೀಮಂತ ಅಂತೆ. ಹೌದು, ನಾವೆಲ್ಲ ನಿರ್ಧಾರ ಮಾಡಿ ಆಗಿದೆ, ನಾಳೆ ಬೆಳಗ್ಗೆ ನಿನ್ ಮದ್ವೆ. ತಾತ, ಖಂಡಿತ ಈ ಮದ್ವೆ ನಡೆಯೋಲ್ಲ. ನಾನೇ ಈ ಮದ್ವೆ ನಿಲ್ಸೋಕ್ ಮೊದ್ಲು ನೀವಾಗಿ ನಿಲ್ಸಿದ್ರು ಒಳ್ಳೇದು. ಏನಂದೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ನನಗ್ ಗೊತ್ತು. ಯೋಚನೆ ಮಾಡಿ ನಿರ್ಧಾರ ಮಾಡಿರೋದು. ನೀವೇನ್ ಬೇಕಾದ್ರೂ ನಿರ್ಧಾರ ಮಾಡಿ, ಆದ್ರೆ ನನ್ ನಿರ್ಧಾರ ಬದಲಾಯಿಸಲ್ಲ. ಸಂಜೆ ಯಾರಾದ್ರೂ ಗಂಡಿನ ಕಡೆಯವರು ಈ ಮನೆ ಒಳಗ್ ಬಂದ್ರೆ ನಾನ್ ಮನೆ ಬಿಟ್ಟು ಆಚೆ ಹೋಗ್ತೀನಿ. ಏನೋ ಅಷ್ಟು ಮುಂದುವರೆದಿದ್ಯಾ ನೀನು? ಈಗ ನಾನು ಹೇಳ್ತಿದ್ದೀನಿ, ತಲೆ ಮೇಲೆ ತಲೆ ಬಿದ್ರು ಈ ಮದುವೆ ನಡೀಲೇಬೇಕು. ತಾತ, ಈ ಮದುವೆ ಖಂಡಿತ ನಡೆಯಲ್ಲ. ಏನ್ ಗುರು? ಸಂಧ್ಯಾ ಏನು ಮಾಡ್ತಿದ್ದಾಳೆ ನೋಡ್ಕೊಂಡು ಬಾ. ಈಗಾಗ್ಲೇ ಮೂರ್ ಸತಿ ನೋಡ್ಕೊಂಡ್ ಬಂದೆ ಗುರು, ಕುಂತಲೆ ಕುಂತ್ಕೊಂಡು ಅಳ್ತಾವಳೆ. ಗೋಪಿ, ನಾನು ಗೇಟಿನ ಹೊರಗಡೆ ನಿಂತಿರುತ್ತೇನೆ, ನೀನು ಸಂಧ್ಯಾನ ಕರೆದುಕೊಂಡು ಬಾ. ಸರಿ. ಪೆಟ್ಟಿಗೆ ಇದರಲ್ಲಿ ಬಟ್ಟೆ, ಹಣ, ಒಡವೆ ಎಲ್ಲ ಇದೆ. ಇಲ್ಲಿ ನೋಡು ಸಂಧ್ಯಾ, ನಾವು ಮದುವೆ ಆಗುವುದು ಓಡಿ ಹೋಗುವುದಕ್ಕಲ್ಲ, ಮದುವೆ ಆಗಿ ಪುನಃ ಇಲ್ಲಿಗೆ ಬರುವುದು. ಅಯ್ಯೋ ಬೇಡರಿ, ನಾವು ಮತ್ತೆ ಮನೆಗೆ ವಾಪಸ್ ಬಂದ್ರೆ ನಮ್ ತಾತ ಏನಾದ್ರೂ ಮಾಡ್ಬಿಡ್ತಾರೆ. ಈ ಮಂಗಳೂರು ಮಂಜುನಾಥ ಮರ್ಯಾದೆಗೆ ಹೆದರುವನೆ ಹೊರತು ಹೇಳಿ ಅಲ್ಲ, ಎಂತ ಬೇಕಾದರೂ ಆಗಲಿ ನಾವು ಮದುವೆ ಆಗಿ ಇಲ್ಲಿಗೆ ಬರುವುದು. ಅಯ್ಯೋ ಬೇಡರಿ, ದಯವಿಟ್ಟು ನನ್ ಮಾತು ಕೇಳಿ. ನೀನು ಮೊದಲು ಆ ಪೆಟ್ಟಿಗೆ ಒಳಗಿಟ್ಟು ಬಾ. ನನ್ ಮಾತು ಕೇಳ್ರಿ. ಬೇಡ, ನೀನು ಪೆಟ್ಟಿಗೆ ಒಳಗಿಟ್ಟು ಬಾ ಹೋಗು. ನೀನು ಎಲ್ಲಾದರೂ ಹೋಗಿ ಅರಿಶಿನ ದಾರ ಹೂಮಾಲೆ ತೆಗೆದುಕೊಂಡು ಬಾ, ಹೋಗು. ಸಂಧ್ಯಾ, ಸಂಧ್ಯಾ, ನಾವೀಗ ಹೇಗೂ ಮದುವೆ ಆಗುತ್ತಿದ್ದೇವಲ್ಲ. ಮನೆಯಲ್ಲಿ ಎಲ್ರ ಹತ್ರನು ಒಪ್ಪಿಗೆ ತಗೊಂಡು ಎಲ್ರ ಮುಂದೆನೂ ನಮ್ಮ ಮದುವೆ ನಡೆಯುತ್ತೆ ಅನ್ಕೊಂಡಿದ್ದೆ. ಆದ್ರೆ ಈಗ ಯಾರು ಇಲ್ದೆ ಇರೋ ತಂಬ್ಲಿಗಳ ತರ ನಮ್ಮ ಮದುವೆ. ಇವೆಲ್ಲ ಪಾಂಡುರಂಗನ ಇಚ್ಛೆ. ಅಳಬೇಡ ಸಂಧ್ಯಾ, ಅಳಬೇಡ. ಯೋಗ್ಯ, ಊರು ಬಿಟ್ಟು ಊರು ಬಂದವನು ಹೋಗ್ಲಿ ಅಂತ ಆಸೆ ಕೊಟ್ಟ ನನ್ನ ಮೊಮ್ಮಗಳೇ ಹೊಡ್ಕೊಂಡ್ ಬಂದಿದ್ದೇನು ಅನಾದಿ. ಊರು ಕೇರಿ ಕೊಟ್ಟಿದ್ದ ಬಿಕ್ಕರಿಗೆ ಮನೆ ಕೊಡ್ಬೇಡಪ್ಪ ಅಂತ ಬಡ್ಕೊಂಡೆ. ಕೇಳಿದ್ಯಪ್ಪ, ಏನೇ ಪಾಪಿ, ಮನೆ ಮರ್ಯಾದೆ ಎಲ್ಲ ಬೀದಿಲ್ ಕಳೆದಿಲ್ಲೇ, ಬಾರೆ ಈ ಕಡೆ. ಸರ್, ಯಾವಾಗ ಸಂಧ್ಯಾ ನನ್ನ ಹಿಂದೆ ಬಂದಳೋ ಆಗಿನಿಂದ ಅವಳು ನನ್ನ ಹೆಂಡತಿಯೇ. ಇನ್ನು ನಿಮಗಿರುವ ಕೆಲಸ ಒಂದೇ, ಆಶೀರ್ವಾದ ಮಾಡುವುದು. ಅನಾಹುತ ಮಾಡಿದ್ದು ಆಶೀರ್ವಾದ ಬರೀ ಕೇಳ್ತೇನೋ? ಏನ್ ನೋಡ್ತಾ ಇದ್ದೀರಿ? ಎಕ್ಸ್ಕ್ಯೂಸ್ ಮೀ, ಈ ಟ್ಯಾಬ್ಲೆಟ್ ತಗೊಳ್ಳಿ, ನೀವು ರೆಸ್ಟ್ ತಗೋಬೇಕು ಪ್ಲೀಸ್. ದಯವಿಟ್ಟು ನನ್ನ ಚಿತ್ರವಧೆ ಮಾಡಬೇಡಿ, ನನ್ನಿಂದ ನನ್ನ ಮನಸ್ಸನ್ನ
ಬದಲಾಯಿಸ್ಕೊಳ್ಳೋಕೆ ಆಗ್ತಿಲ್ಲ. ಸ್ವಲ್ಪ ವಿಷ ಕೊಟ್ಟು ನನ್ನ ಸಾಯೋಕಾದ್ರೂ ಬಿಡಿ. ಓಕೆ. ನಿಮ್ಮ ಸಮಸ್ಯೆಗೆ ಸಾವೊಂದೇ ಪರಿಹಾರ ಅನ್ನೋದಾದ್ರೆ ನಾನದು ಕಡ್ಡಿ ಬರಲ್ಲ. ಆದರೆ ನಂಗೋಸ್ಕರ ನೀವು ಒಂದು 5 ನಿಮಿಷ ಸ್ಪೇರ್ ಮಾಡಿದ್ರೆ ನನ್ನ ಸಮಸ್ಯೆ ಏನು ಅಂತ ನಾನು ಹೇಳ್ಬಿಡ್ತೀನಿ. ಅದಕ್ಕೂ ಒಂದು ಪರಿಹಾರ ನೀವೇ ಹೇಳ್ಬಿಟ್ಟು ಆಮೇಲೆ ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡಿ. ನನ್ನ ಮೊದಲನೇ ಹೆಂಡತಿ ಅರ್ಚನಾನ ನಾನು ಪ್ರೀತಿಸೇ ಮದುವೆ ಆಗಿದ್ದು. ಚೊಚ್ಚಲ ಹೆರಿಗೆ ಪುನರ್ಜನ್ಮ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನನ್ನ ಹೆಂಡತಿ ವಿಷಯದಲ್ಲಿ ಹಾಗಾಗಲಿಲ್ಲ. ಮಗು ಹುಟ್ಟಿದ್ದಾಗಲೇ ಅವಳು ತಿರ್ಕೊಂಬಿಟ್ಟು ಅದಾದ್ಮೇಲೆ ನನ್ನ ಮದುವೆ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ನಾನೀ ಮದುವೆಗೆ ಒಪ್ಕೊಳ್ಳೋದಕ್ಕೆ ಒಂದೇ ಒಂದು ಕಾರಣ ಅಂದರೆ ನನ್ನ ತಾಯಿ. ನಾನೊಬ್ಬ ಡಾಕ್ಟರ್ ಆಗಿ ಇನ್ನೊಂದೇ ವಾರದಲ್ಲಿ ನನ್ನ ತಾಯಿ ಸಾವು ನಿಶ್ಚಯ ಅಂತ ತಿಳ್ಕೊಂಡ್ಮೇಲೆ ಕೇವಲ ನನ್ನ ತಾಯಿ ಸಂತೋಷಕ್ಕೋಸ್ಕರ ನಾನೀ ಮದುವೆ ಮಾಡ್ಕೊಂಡು ಕೂತ್ಕೊಂಡೆ. ಆದರೆ ಈ ನಿಮ್ಮ ಆತ್ಮಹತ್ಯಾ ಪ್ರಯತ್ನ ನನಗೆ ಸಿಗ್ಬೋದಾದ ಸ್ವಲ್ಪ ತೃಪ್ತಿ ಕೂಡ ಇಲ್ಲದೇರೋ ಹಾಗೆ ಮಾಡ್ಬಿಡ್ತು. ಹಾಗಂತ ನೀವು ನನ್ನ ಹೆಂಡತಿಯಾಗಿ ಈ ಮನೆಯಲ್ಲೇ ಶಾಶ್ವತವಾಗಿ ನಿಲ್ಲಬೇಕು ಅಂತ ನಾನು ಹೇಳ್ತಾ ಇಲ್ಲ. ಕೇವಲ ನನ್ನ ತಾಯಿ ತೃಪ್ತಿಗೋಸ್ಕರ ಈ ಮನೆ ಸೊಸೆಯನ್ನು ಹೆಸರಿನಲ್ಲಿ ಒಂದೇ ಒಂದು ವಾರ ನೀವು ಈ ಮನೇಲಿದ್ರೆ ಸಾಕು. ಆಮೇಲೆ ನಾನೇ ನಿಮ್ಮನ್ನ ನಿಮ್ಮ ಮಂಜುನಾಥ್ ಹತ್ರ ಸೇರಿಸ್ತೇನೆ. ನೋಡಿ, ಆಚಾರ ಸಂಪ್ರದಾಯ ಅನ್ನೋ ಹೆಸರಿನಲ್ಲಿ ನೀವೊಂದು ಸುಳ್ಳು ಜೀವನ ನಡೆಸೋದು ನನಗೆ ಖಂಡಿತ ಇಷ್ಟ ಇಲ್ಲ. ಅದಕ್ಕಿಂತ ನೀವು ಮಂಜುನಾಥನ ಸೇರೋದೇ ಸರಿ. ಅದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ನಾನು ಬರ್ತೀನಿ. ನಾಳೆ ಬೆಳಗ್ಗೆ ಮತ್ತೆ ನಿಮ್ಮನ್ನು ನೋಡ್ತೀನಿ ಅನ್ನೋ ನಂಬಿಕೆಯಲ್ಲಿ ಈಗ ಹೋಗ್ತಾ ಇದ್ದೀನಿ. ಗುಡ್ ನೈಟ್. ಗುಡ್ ಮಾರ್ನಿಂಗ್. ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ನಿನ್ನೆ ರಾತ್ರಿ ಕೊಟ್ಟ ಟ್ಯಾಬ್ಲೆಟ್ಸ್ ಬೆಳಗ್ಗೆ ಮತ್ತು ಮಧ್ಯಾಹ್ನ ಕಂಟಿನ್ಯೂ ಮಾಡಬೇಕು. ಮಂಜುನಾಥ್ ಈ ಊರಲ್ಲೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಇನ್ನೊಂದು 2 ದಿನದಲ್ಲಿ ಹೇಗಾದರೂ ಮಾಡಿ ಅವ್ರನ್ನ ಹುಡುಕಿ ನಿಮ್ಮ ವಿಷಯ ಅವ್ರ ಹತ್ರ ಮಾತಾಡ್ತೀನಿ. ಒಂದು ಸಣ್ಣ ರಿಕ್ವೆಸ್ಟ್. ಸೊಸೆ ತನ್ನ ನೋಡೋಕೆ ಬರ್ತಾಳೆ ಅನ್ನೋ ಆಸೆಯಿಂದ ಅಮ್ಮ ಪ್ರತಿ ನಿಮಿಷ ಕಾಯ್ತಾ ಇರ್ತಾಳೆ. ಅತ್ತೆ ಅನ್ನೋ ಪ್ರೀತಿ ಇಲ್ಲದೆ ಹೋದರು ಇನ್ನೊಂದು ವಾರದಲ್ಲಿ ಹೊರಟೋಗೋ ಜೀವ ಅಂತ ತಿಳ್ಕೊಂಡು ಒಂದ್ಸಲನಾದರೂ ಅವ್ರು ನೋಡ್ಕೊಂಡು ಬಂದ್ಬಿಡಿ ಪ್ಲೀಸ್. ಏನಪ್ಪ ಇವತ್ತು ನೀನು ಆಸ್ಪತ್ರೆಗೆ ಹೋಗ್ಬೇಕಾ? ಆ ಹುಡುಗಿ ಏನ್ ಅನ್ಕೋತಾಳೆ? ಇವತ್ತೊಂದ್ ದಿವಸ ಆದ್ರೂ ಮನೇಲಿ ಇರು. ಇಲ್ಲಪ್ಪ, ಹಾಸ್ಪಿಟಲ್ನಲ್ಲಿ ಕೆಲವು ಎಮರ್ಜೆನ್ಸಿ ಕೇಸಸ್ ಬಂದಿವೆ, ಅದನ್ನ ನಾನೇ ಅಟೆಂಡ್ ಮಾಡ್ಬೇಕು. ನಾನು ಬರ್ತೀನಿ. ಬರ್ತೀನಮ್ಮ. ಸಂಧ್ಯಾ ಇನ್ನು ಯಾಕಪ್ಪ ಕೆಳಗಿಳಿದ ಬರ್ಲಿಲ್ಲ? ಅದು ಅಮ್ಮ, ನನ್ನ ರೂಮಲ್ಲಿ ಬಟ್ಟೆ ಬರ ಎಲ್ಲ ಸಿಕ್ಕಾಪಟ್ಟೆ ಹಡ್ಕೊಂಡು ಬಿದ್ದಿತ್ತು. ಸಂಧ್ಯಾ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ, ಮುದ್ಕೊಳ್ಳೆ ಬಂದ್ಬಿಡ್ತಾಳೆ. ಆನಂದ್, ಸಂಧ್ಯಾ ನಿನ್ಗೆ ಹಿಡಿಸಿದಾಳೆ ತಾನೆ? ತುಂಬಾ ಹಿಡಿಸಿದಾಳಮ್ಮ. ಆನಂದ, ಇಷ್ಟು ದಿನ ಮದುವೆ ಬೇಡ ಬೇಡ ಅಂತ ಹೇಳ್ತಾ ಇದ್ದೆ, ಈಗ ನಾನು ಸಾಯ್ತೀನಿ ಅಂತ ತಾನೇ ಮದುವೆ ಮಾಡ್ಕೊಂಡೆ. ನಾನು ನಿಂಗೇನಾಗಿಲ್ಲಮ್ಮ, ನೀನ್ ಬೇಗ ಹುಷಾರಾಗ್ಬಿಡ್ತೀಯ. ಡಾಕ್ಟರ್ ತರ ಮಾತಾಡ್ಬೇಡ ಕಣೋ, ಸ್ವಲ್ಪ ಹೊತ್ತಾದ್ರೂ ನನ್ನ ಮಗನ ತರ ಮಾತಾಡೋ. ಅವಳ ಹತ್ರ ನನ್ನ ಸಂತೋಷಕ್ಕೋಸ್ಕರ ಮದುವೆ ಮಾಡ್ಕೊಂಡ ತರ ನಡ್ಕೊಳ್ಳಲ್ಲ ತಾನೆ. ಆನಂದ, ಯಾವತ್ತು ಅವಳ ಕಣ್ಣು ಒದ್ದೆ ಆಗದಾಗ ನೋಡ್ಕೋತೀನಿ ಅಂತ ನನಗೆ ಭಾಷೆ ಕೊಡೋ. ಆಗ್ಲಮ್ಮ, ನನ್ನ ಸಂತೋಷಕ್ಕಿಂತ ಸಂಧ್ಯಾ ಸಂತೋಷನೇ ನನಗೆ ಮುಖ್ಯ. ಅವಳ ಮನಸ್ಸಿಗೆ ಹೇಗೆ ಸಂತೋಷ ಆಗುತ್ತೋ ಹಾಗೆ ನಡ್ಕೋತೀನಿ. ನೀವ್ ಹೇಳೋದೇನೋ ನಿಜಾನೇ ಸ್ವಾಮಿ, ಗಲಾಟೆ ನಡೆದಿದ್ ಈ ದೇವಸ್ಥಾನದಲ್ಲೇ. ಆದ್ರೆ ಅವ್ರು ಯಾರು ಎಂತೋರು ಅನ್ನೋ ವಿಷಯ ಮಾತ್ರ ನಮಗ್ ಗೊತ್ತಿಲ್ಲ ಸ್ವಾಮಿ. ನಾನೇನ್ ಬರ್ತೀನಿ. ಏನಪ್ಪ, ಮೊನ್ನೆ ಈ ದೇವಸ್ಥಾನದ ಹತ್ರ ಏನೋ ಗಲಾಟೆ ನಡೀತಂತಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ? ಓ ಅದಾ ಸರ್,
ಯಾವನೊಬ್ಬ ಮಂಗಳೂರು ಕಡೆಯವನು ಮದುವೆ ಮಾಡ್ಕೋಣ ಅಂತ ಒಂದು ಹುಡುಗಿನ ಕರ್ಕೊಂಡ್ ಬಂದಿದ್ದ. ಅಷ್ಟ್ರಲ್ಲಿ ಹುಡುಗಿ ಕಡೆಯವ್ರ ವಿಷಯ ಗೊತ್ತಾಗಿ ಅವ್ರು ಬಂದು ಇಲ್ಲಿ ಗಲಾಟೆ ಮಾಡಿ ಹುಡುಗನ್ ಸಾಕತ್ತ ಹೊಡೆದು ಹುಡುಗಿನ ಹೇಳ್ಕೊಳೋರು ಸರ್. ಅದ್ ಸರಿಪ್ಪ, ಆ ಮನುಷ್ಯ ಈಗ ಎಲ್ಲಿದ್ದಾನೆ ನಿಮ್ಗೆ ಗೊತ್ತಾ? ಅದ್ ಯಾವನೋ ಅವ್ರನೂರ್ನೋನೆ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ದ, ಆಮೇಲೆ ಏನಾಯ್ತು ನಮ್ಗೆ ಗೊತ್ತಿಲ್ಲ ಸರ್. ಟಿಫಿನ್ ತಗೊಳ್ಳಿ ಮಮ್ಮಿ. ಇಲ್ಲ ನೋಡಮ್ಮ, ನೀನ್ ನನಗ್ ಸುಮ್ ಸುಮ್ನೆ ತೊಂದರೆ ಕೊಡ್ಬೇಡ. ನನಗ್ ಹಸಿವಾದ್ರೆ ನಾನೇ ಬಂದ್ ತಿಂತೀನಿ, ಅದನ್ನ ಆ ಕಡೆ ತಗೊಂಡ್ ಹೋಗು. ಹತ್ ಗಂಟೆ ಆಯ್ತು ಮಮ್ಮಿ, ನೀವ್ ಇನ್ನೂ ಮಾತ್ರೆ ಬೇರೆ ತಗೊಂಡ್ಬೇಕು. ನನಗ್ ಮಾತ್ರನು ಬೇಡ ಏನು ಬೇಡ, ಮೊದಲ್ ನೀನ್ ಆ ಕಡೆ ಹೋಗು ಪ್ಲೀಸ್ ಮಮ್ಮಿ. ಅಬ್ಬಾ, ನೀನೀಗ ಹೋಗ್ತೀಯೋ ಇಲ್ಲ ನಾನೇ ಕಳಿಸ್ಲೋ. ಹಲೋ, ರಮ್ಯಾನ ಮಾತಾಡೋದು? ಹೌದು ಡ್ಯಾಡಿ. ಏನಮ್ಮ ಹೊಸ ಮಮ್ಮಿ ಇನ್ನು ಗುಮ್ಮಂತಿದ್ದಾಳ? ಕಾಫಿ ಟಿಫಿನ್ ಏನಾದ್ರೂ ಮಾಡಿದ್ಲ? ಇಲ್ಲ ಡ್ಯಾಡಿ, ನಾನು ಎಷ್ಟೋ ಹೇಳಿದೆ ಕೇಳ್ತಾನೆ ಇಲ್ಲ. ಅಂದ್ರೆ ಇನ್ನು ಮಾತ್ರೆ ಕೂಡ ತಗೊಂಡಿಲ್ವಾ? ಇಲ್ಲ ಡ್ಯಾಡಿ. ಹೋಗ್ಲಿ, ಅಜ್ಜಿನಾದ್ರೂ ನೋಡಿದ್ಲ? ಇಲ್ಲ. ನೋಡ್ರಮ್ಮು, ಹೊಸ ಮಮ್ಮಿ ಹೇಗೆ ಅಂತ ಅಜ್ಜಿ ತಾತ ಏನಾದ್ರೂ ಕೇಳಿದ್ರೆ ಮಮ್ಮಿ ತುಂಬಾ ಸಿಟ್ಟಾಗಿದ್ದಾರೆ, ಕಾಫಿ ಟಿಫಿನ್ ಏನು ಮಾಡ್ಲಿಲ್ಲ ಹಾಗೆ ಅಂತ ಹೇಳಲ್ಲ ತಾನೆ? ಇಲ್ಲ, ತಾತ ಕೇಳಿದ್ರೆ ಮಮ್ಮಿ ತುಂಬಾ ಒಳ್ಳೆಯವರು, ಅವ್ರಿಗ್ ನನ್ಕಂದ್ರೆ ಬಾಳ ಇಷ್ಟ ಅಂತ ಹೇಳ್ತೀನಿ. ಗುಡ್ ಗರ್ಲ್. ಪುಟ್ಟ, ಇನ್ನೊಂದ್ಸಲ ಮಮ್ಮಿ ಹತ್ರ ಹೋಗಿ, ನೀವ್ ಅಜ್ಜಿ ಹತ್ರ ಹೋಗದೆ ಇದ್ರು ಪರವಾಗಿಲ್ಲ, ಟಿಫನ್ ಮಾಡಿ ಮಾತ್ರೆ ಖಂಡಿತ ತಗೋಬೇಕು ಅಂತ ಹೇಳ್ತೀಯಾ? ಸರಿ ಹೇಳ್ತೀನಿ ಡ್ಯಾಡಿ. ಸರಿ, ನಾನ್ ಮತ್ತೆ ಆಮೇಲೆ ಫೋನ್ ಮಾಡ್ತೀನಿ. ಓಕೆ. ಮಮ್ಮಿ ಡ್ಯಾಡಿ ಹೇಳಿದ್ರು ನೀವ್ ಅಜ್ಜಿ ನೋಡದೆ ಇದ್ರು ಪರವಾಗಿಲ್ಲ, ಟಿಫನ್ ಮಾಡಿ ಮಾತ್ರೆ ಮಾತ್ರ ತಗೊಂಡ್ಬೇಕಂತೆ. ಸೊಸೆ ತನ್ನ ನೋಡಕ್ ಬರ್ತಾಳೆ ಅನ್ನೋ ಆಸೆಯಿಂದ ಅಮ್ಮ ಪ್ರತಿ ನಿಮಿಷ ಕಾಯ್ತಾ ಇರ್ತಾಳೆ. ಅತ್ತೆ ಅನ್ನೋ ಪ್ರೀತಿ ಇಲ್ಲದೆ ಹೋದ್ರು ಇನ್ನೊಂದು ವಾರದಲ್ಲಿ ಹೊರಟೋಗೋ ಜೀವ ಅಂತ ತಿಳ್ಕೊಂಡು ಒಂದ್ಸಲನಾದ್ರೂ ಅವ್ರು ನೋಡ್ಕೊಂಡು ಬಂದ್ಬಿಡಿ ಪ್ಲೀಸ್. ರಾಮ ಕೂತ್ಕೋ. ಜಾನಕಿ, ಜಾನಕಿ ಸಂಧ್ಯಾ ಬಂದಿದ್ದಾಳೆ ನೋಡು. ಏನಮ್ಮ ನಿಮ್ಗೆ ಮನೆ ಹಿಡಿಸ್ತಮ್ಮ? ನನ್ನ ಮಗ ತುಂಬಾ ಅದೃಷ್ಟವಂತ, ನಿನ್ನಂತ ಮಹಾಲಕ್ಷ್ಮಿನ ಪಡಿಬೇಕಾದ್ರೆ ಅವನು ತುಂಬಾ ಪುಣ್ಯ ಮಾಡಿರ್ಬೇಕು. ಇನ್ಮೇಲೆ ಈ ಮನೆಗೆ ನೀನೇಮ್ಮ ಸರ್ವಸ್ವ, ಎಲ್ಲಾನು ನಿನ್ನ ನಂಬಿನೇ ಬಿಟ್ಟು ಹೋಗ್ತಾ ಇದ್ದೀನಿ. ಚಿಕ್ಕಮ್ಮ ಬಂದ್ರೆ ಮಗುನ್ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಅವನು ಇಷ್ಟು ದಿನ ಮದುವೆನೇ ಮಾಡ್ಕೊಂಡಿರ್ಲಿಲ್ಲಮ್ಮ. ದಯವಿಟ್ಟು ನೀನ್ ಆ ತಪ್ಪು ಮಾಡ್ಬೇಡಮ್ಮ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ, ಮೊರೆಯಾಗಿ ಹೋಗಲಾರೆ. ಯಾರು ಹಾಕಿದ ಟ್ಯೂನು ಇದನ್ ಎಲ್ಲಿಂದ ಕದ್ದೆ ಗುರುವೆ? ಒಂದಿನನು ನೀನು ಸ್ವಂತ ಟ್ಯೂನ್ ಹಾಕಲಿಲ್ಲ ಪೆದ್ದ. ಸಂಧ್ಯಾ ನೀನು ಗೋಪಿ ಎದ್ಬಿಡ್ತಾನೆ. ನಾನೀ ಗೆದ್ದೆ ಇವನಿ, ಏನು ನೋಡಕ್ಕಿಲ್ಲ, ಏನೇನ್ ಬೇಕೋ ಎಲ್ಲ ಮಾಡ್ಕೊಳ್ಳಿ ಗುರು. ಜಮಾಯ್ಸು ಯ
ಎಂತದಿದು ಸಂಧ್ಯಾ, ಈ ಹೊತ್ತಿನಲ್ಲಿ ನೀನು ಒಬ್ಬಳೆ ಇಲ್ಲಿಗೆ ಬರುವುದಾ? ಇನ್ನೇನು, ಜೊತೆಲಿ ನಮ್ಮ ತಾತನ ಕರ್ಕೊಂಡು ಬರ್ಬೇಕಾಗಿತ್ತಾ? ಅಲ್ಲ ರೀ, ಲವ್ ಮಾಡೋರೆಲ್ಲ ತಮ್ಮ ಲವರ್ ಹೀಗೆ ಒಂಟಿಯಾಗಿ ತಮ್ಮ ಹತ್ರ ಬರಬಾರ್ದ ಅಂತ ಒದ್ದಾಡ್ತಾರೆ. ಆದ್ರೆ ನೀವು ನನ್ನ ನೋಡಿ ಹರಳೆಣ್ಣೆ ಕುಡಿದವ್ರ ತರ ಒದ್ದಾಡ್ತಿರಲ್ರಿ. ಸಂಧ್ಯಾ, ನಿಮ್ಮ ಮನೆಯವರು ಯಾರಾದರೂ ನಮ್ಮನ್ನು ಕಂಡರೆ ಎಂತ ಮಾಡುವುದು? ಪರಿಸ್ಥಿತಿ ಭಯಂಕರ ಪಚೀತಿ ಆಗಲಿಕ್ಕುಂಟು. ಏನು ಆಗಲ್ಲ, ನೀವೇನು ಭಯ ಪಡಬೇಡಿ, ಎಲ್ಲ ನಿದ್ದೆ ಮಾಡ್ತಿದ್ದಾರೆ. ಒಂದು ಪ್ರಾಯದ ಹುಡುಗಿ ಹೀಗೆ ಈ ವೇಳೆಯಲ್ಲಿ ಒಬ್ಬ ಗಂಡಸಿನ ಹತ್ತಿರ ಬರುವುದು ತಪ್ಪಲ್ಲವು? ತಪ್ಪು ಅಲ್ಲ, ಗಿಪ್ಪು ಅಲ್ಲ. ಈ ತರ ಥ್ರಿಲ್ಲೇ ಇಲ್ದಿದ್ರೆ ಲವ್ವಲ್ಲಿ ಮಜಾನೇ ಇರಲ್ಲ. ಸರಿ, ಈಗ ನಾ ಎಂತ ಮಾಡಲಿ? ಮಾರ್ಗಶಿರ ಮಾಸ, ರಾತ್ರಿ ಹೊತ್ತು, ಹುಣ್ಣಿಮೆ, ನನಗೆ 16 ವಯಸ್ಸು, ನಿಮಗೆ 26. ಸ್ವಲ್ಪ ಹೊತ್ತು ಹೀಗೆ ನಾವಿಬ್ರು ಜಾಲಿಯಾಗಿ. ಜಾಲಿಯ? ಇಲ್ಲ, ಇದು ಪೋಲಿ. ಅದೆಲ್ಲ ಏನಿಲ್ಲ, ಸುಮ್ಮನೆ ಜಾಲಿಯಾಗಿ ಮಾತಾಡೋಣ ಅಂತ. ಬರೇ ಮಾತಾಡುವುದು ತಾನೆ? ಸರಿ, ಅಲ್ಲಿ ಕೂತ್ಕೊಂಡ್ರೆ ಹಾಗೆ ಬನ್ನಿ, ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳಿ. ಪಕ್ಕದಲ್ಲಿಯ? ಎಲ್ಲಿ ಕುಳಿತರೂ ಮಾತಾಡೋ ವಿಷಯ ಎಲ್ಲ ಒಂದೇ ಅಲ್ಲವು. ಹೌದಾ, ಸರಿ. ಹೇಗೂ ಮೇಲ್ ಬರೋದ್ ಬಂದಾಯ್ತು, ಗೊತ್ತಾದ್ರೆ ಒದೆ ಬಿದ್ದೇ ಬೀಳುತ್ತೆ. ದೂರದಲ್ಲಿ ಕೂತ್ಕೊಂಡ್ರೆ ಒಂಥರ, ಹತ್ತಿರದಲ್ಲಿ ಕೂತ್ಕೊಂಡ್ರೆ ಇನ್ನೊಂಥರ. ಒದಿತರ? ಓ ಸುಮ್ಮನಿರು, ಓ ಸುಮ್ಮನಿರು. ಅದು ನಿನಗೆ ಎಂತ ಮಾಡುವುದು? ನಮ್ ಗುರುಗೇನು ಮಾಡ್ತಾವಳೆ, ನಮ್ಗೆ ಯಾಕೆ ಮೊಳೆ ಮೊಳೆ? ಏನ್ರಿ, ಒಂದ್ ಹುಡುಗಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾಳೆ, ಸ್ವಲ್ಪ ಹೊತ್ತು ಅವಳ ತೊಡೆ ಮೇಲೆ ಮಲ್ಕೊಳ್ಳೋಣ, ಅವಳ ಹತ್ರ ಏನಾದ್ರೂ ತುಂಟಾಟ ಆಡೋಣ, ಇಂಥ ಆಸೆಗಳೇ ಬರಲ್ವಾ? ಛೇ ಛೇ ಛೇ, ಎಂತದಿದು ಸಂಧ್ಯಾ, ಒಂದು ಹುಡುಗಿಯಾಗಿ ನೀನು ಹೀಗೆಲ್ಲ ಮಾತಾಡುವುದಾ? ಹುಡುಗಿ ಆದ್ರೆ ಏನೀಗ, ಯಾವಾಗ್ಲೂ ಪ್ರೀತಿ ವಿಷಯದಲ್ಲಿ ಗಂಡಸರಿಗಿಂತ ಹೆಂಗಸರಿಗೆ ಆಸೆ ಜಾಸ್ತಿ, ಆದ್ರೆ ನಾವು ಮಾತ್ರ ಆಸೆ ತೋರಿಸ್ಕೊಳ್ಳಲ್ಲ, ಒಂಥರ ಸಂಕೋಚ. ಆದ್ರೆ ನೀವ್ ಹಾಗಲ್ಲ, ಹೇಗೋ ಕಷ್ಟಪಟ್ಟು ಬಾಯಿ ಬಿಟ್ಟು ಕೇಳೇ ಬಿಡ್ತೀರ. ಸುಳ್ಳು ಸುಳ್ಳು, ನಾನಲ್ಲೇ ಕೇಳಿದೆ. ಅಯ್ಯೋ, ನಿಮ್ ಬಗ್ಗೆ ಅಲ್ಲರಿ ಹೇಳಿದ್ದು, ನಾನ್ ಹೇಳಿದ್ದು ಗಂಡಸರ ಬಗ್ಗೆ. ಓ ಸರಿ ಸರಿ, ನಿನಗೀಗ ಎಂತ ಬೇಕು? ಏನು ಬೇಡ, ಸ್ವಲ್ಪ ಹೊತ್ತು ಇಲ್ಲಿ ತಲೆ ಇಟ್ಕೊಂಡು ಮಲ್ಕೊಳ್ಳಿ. ಅಲ್ಲಿಯ? ಇಲ್ಲ ಇಲ್ಲ, ನನಗದು ಇಷ್ಟವಿಲ್ಲ. ಪ್ರೀ, ನೀವೀಗ ಇಲ್ಲಿ ಮಲ್ಕೋತೀರೋ ಇಲ್ವೋ? ಮೆತ್ತಗೆ ಮೆತ್ತಗೆ. ಇಲ್ಲಿ ಮಲ್ಕೋತೀರೋ ಇಲ್ವೋ? ನಿಧಾನ ಮಾತಾಡು ಮಾರಾಯ್ತಿ. ನೋಡಿ, ನೀವಾಗೆ ಇಲ್ಲಿ ಮಲ್ಕೋತೀರೋ ಇಲ್ಲ, ಅಯ್ಯೋ ಅಮ್ಮ ಅಂತ ಕಿರ್ಚಿ ನೀವೇ ನನ್ನ ಎತ್ಕೊಂಡು ಬಂದ್ರಿ ಅಂತ ಎಲ್ಲರ ಹತ್ರನು ಹೇಳ್ಬಿಡ್ತೀನಿ. ಎಂತದಿದು ಸಂಧ್ಯಾ, ನನ್ನನ್ನು ಹೀಗೆ ಬ್ಲಾಕ್ ಮೇಲ್ ಮಾಡುವುದಾ? ನೋಡಿ, ಬ್ಲಾಕ್ ಮೇಲೂ ಇಲ್ಲ, ವೈಟ್ ಮೇಲೂ ಇಲ್ಲ, ಇಲ್ಲಿ ಮಲ್ಕೊಳ್ಳಿ. ಹ್ಮ್, ಬೇಗ. ಅಯ್ಯೋ ಅದು ಮಂಡಿರಿ, ಸ್ವಲ್ಪ ಮೇಲ್ ಬನ್ನಿ ಬನ್ನಿಪ್ಪ. ತಿರುಗ್ರಿ. ಅಯ್ಯೋ ಏನಾಯ್ತು? ಅಯ್ಯೋ ಬೇಡ ಬೇಡ ಬೇಡ. ಏನಾಯ್ತ್ರಿ? ಇಲ್ಲ, ನಾನು ಇಲ್ಲಿಯೇ ಇರುತ್ತೇನೆ. ಯಾಕ್ರಿ ತಿರುಗೋಲ್ಲ? ಅಯ್ಯೋ ಪಾಂಡುರಂಗ, ತಿರುಗಿದರೆ ನನ್ನ ಎದೆ ಸಿಡಿದು ಬಿಡುತ್ತದೆ. ಸಿಡಿದು ಬಿಡುತ್ತಾ? ನಾನೇನ್ ದೆವ್ವನ ಪಿಶಾಚಿನ? ತಿರುಗ್ರಿ. ಇಲ್ಲಿ ನೋಡು ಸಂಧ್ಯಾ, ನೀನು ಹೀಗೆಲ್ಲ ಮಾಡಿದ್ರೆ ನನಗೆ ಭಯಂಕರ ಕೋಪ ಬರ್ಲಿಕ್ಕುಂಟು. ಮೊದಲು ಕೆಳಗೆ ಹೋಗು. ಹೋಗೋಕಾಗಲ್ಲ. ಪ್ಲೀಸ್ ಸಂಧ್ಯಾ. ಹ್ಮ್ ಸರಿ, ಹೋಗ್ತೀನಿ. ಥ್ಯಾಂಕ್ಸ್. ಆದ್ರೆ ಒಂದ್ ಕಂಡೀಷನ್. ಕಂಡೀಷನ್? ಎಂತದದು? ನಾನು ಕೆಳಗ್ ಹೋಗ್ಬೇಕು ಅಂದ್ರೆ ನೀವು ನನಗೊಂದ್ ಕಿಸ್ ಕೊಡ್ಬೇಕು. ಕಿಸ್ಸ? ಹ್ಮ್ ಮುತ್ತು. ಮುತ್ತು ಕೊಡಲು ನೀನೇನು ಸಣ್ಣ ಮಗುವ? ಅಯ್ಯೋ ಕರ್ಮ, ನೀವಾಗೆ ಒಳ್ಳೆ ಮಾತಿನಲ್ಲಿ ಕಿಸ್ ಕೊಡ್ತೀರೋ ಇಲ್ವೋ ನೋಡು ಸಂಧ್ಯಾ. ಈ ಕಿಸ್ಸು ಪಿಸ್ಸುಗಳೆಲ್ಲ ನನಗೆ ಸರಿ ಬರುವುದಿಲ್ಲ. ಮೊದಲು ನೀನು ಕೆಳಗೆ ಹೋಗು. ಇಲ್ಲ, ರಾತ್ರಿ ಎಲ್ಲ ಇಲ್ಲೇ ಇದ್ಬಿಡ್ತೀನಿ. ಹೋಗು ಮಾರಾಯ್ತಿ. ನೋಡಿ, ನೀವು ಬೇಗ ಕೊಟ್ರೆ ನಾನು ಬೇಗ ಹೋಗ್ತೀನಿ, ಇಲ್ಲ ಅಂದ್ರೆ ರಾತ್ರಿ ಎಲ್ಲ ಇಲ್ಲೇ ಇದ್ಬಿಡ್ತೀನಿ. ಒಂದು ಕೊಟ್ಟರೆ ಸಾಕಲ್ಲವೋ? ಸದ್ಯಕ್ಕೊಂದು ಕೊಡಿ, ಮುಂದಿಂದ ಆಮೇಲೆ ನೋಡ್ಕೊಳ್ಳೋಣ. ಹ್ಮ್, ಹಾಗಾದ್ರೆ ಒಂದು ಕೊಡುವುದಿಲ್ಲ. ಸರಿ ಸರಿ, ಒಂದೇ ಸಾಕು. ಏನ್ರಿ ಇದು? ಈ ಮೂತಿ ನೋಡಿದ್ರೆ ನನಗೆ ಹಾಗೆ ಮೂಡ್ ಬರುತ್ತೆ? ಸ್ವಲ್ಪ ನಗ್ನಗ್ತಾ ಕೊಡ್ರಿ. ನಗುವ? ಇದ ನಗು? ಸ್ವಲ್ಪ ರೊಮ್ಯಾಂಟಿಕ್ ಆಗಿ ನಗಕ್ಕೂ ಬರಲ್ವಾ? ರೊಮ್ಯಾಂಟಿಕ್?
ಇದು ಹೇಗಿದೆ? ಏನು ಸುಮಾರಾಗಿದೆ, ಕೊಡಿ. ಹುಡುಗಿ ಮಕ್ಕಳು ಕಾಡ್ತಾರೆ, ನಮ್ ನಿದ್ದೆನೇ ಹಾಳಾಯ್ತು. ಅಲ್ಲೂ ಇಲ್ವಾ ಸಂಧ್ಯಾ? ಬೇಗ ಹೋಗಿಬಿಡು. ಅಯ್ಯೋ ಹೇಗ್ರಿ ಹೋಗ್ಲಿ, ಕೆಳಗಡೆ ಎಲ್ಲ ನಿಂತಿದ್ದಾರೆ. ಪರವಾಗಿಲ್ಲ ಹೋಗು, ನೀನ್ ಇಲ್ಲೇ ಇದ್ದರೆ ನನಗೆ ವದೆ ಬೀಳುವುದು ಖಂಡಿತ. ಪರವಾಗಿಲ್ಲ, ಬಿದ್ರೆ ಬೀಳಿ. ನೀನೆಂತ ಲವ್ವರು, ನನಗೆ ವದೆ ಬಿದ್ದರೆ ನಿನಗೆ ಪರವಾಗಿಲ್ಲವಾ? ಹೋಗು ಸಂಧ್ಯಾ. ಇಲ್ಲ, ನಾನು ಹೋಗಲ್ಲ. ಗುರು ಇವತ್ತು ಸಕ್ಕದಾಗಿ ಧರ್ಮದೇಟುಗಳು ಬೀಳ್ತವೆ. ಸಂಧ್ಯಾ ಬೇಗ ಇಲ್ಲಿಂದ ಕೆಳಗೆ ಹಾರಿಬಿಡು. ಇಲ್ಲಿಂದ ಹಾರೋದಾ? ಮುಖ ನೋಡು, ನಿಮ್ಗೇನಾದ್ರೂ ಸ್ವಲ್ಪ ಬುದ್ಧಿ ಇದೆಯಾ? ಇಲ್ಲಿಂದ ಹಾರಿದ್ರೆ ನನ್ನ ಕೈಕಾಲ್ ಮುರಿದು ಹೋಗುತ್ತೆ. ಪರವಾಗಿಲ್ಲ, ಎಷ್ಟೋ ಜನ ಪ್ರೀತಿಗೋಸ್ಕರ ಪ್ರಾಣ ಕೊಡುತ್ತಾರೆ, ನಿನಗೆ ಅಟ್ಲೀಸ್ಟ್ ಒಂದು ಕಾಲು ಕೊಡುವುದಕ್ಕಾಗುದಿಲ್ಲವೋ? ಸಂಧ್ಯಾ ಬೇಗ ಹಾರಿಬಿಡು, ಆಮೇಲೆ ಆಸ್ಪತ್ರೆಯಲ್ಲಿ ಕಾಲು ಸರಿ ಮಾಡಿಸುವ. ಏನಂದ್ರಿ? ಆಮೇಲೆ ಆಸ್ಪತ್ರೆಯಲ್ಲಿ ಕಾಲು ಸರಿ ಮಾಡಿಸುವ ಅಂದೆ. ನಿಮ್ಮನ್ನ ಬಾತ್ರೂಮ್ ಅಲ್ಲೂ ಇಲ್ಲ. ಅಲ್ಲೂ ಇಲ್ವೆ? ಹಾಗಾದ್ರೆ ಫೋಟೋ ತಗೊಂಡ್ ಬರಮ್ಮ, ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಪೊಲೀಸ್ ಸ್ಟೇಷನ್ ಬುದ್ಧಿ ಇದೆಯಾ? ಅರ್ಧರಾತ್ರಿ ಯಾರು ಪೊಲೀಸ್ ಸ್ಟೇಷನ್? ಇಲ್ಲೇ ಒಂದ್ಸಲ ಸರಿಯಾಗಿ ನೋಡ್ಬಿಟ್ಟು ಆಮೇಲೆ ಹೋಣ ಅಂತ. ಸರಿ, ಸರಿಯಾಗಿ ನೋಡೋಗು. ಡ್ಯಾಡಿ, ಡ್ಯಾಡಿ. ಏನ್ ಮರಿ, ಬರ ಬರ ಬರ. ಮಮ್ಮಿ ಹೇಳಿದ್ರು ಈ ಚೀಟಿ ನಿಮಗೆ ಕೊಡು ಅಂತ. ನಿಂಗೆ ಸ್ಕೂಲ್ಗೆ ಹೋಗ್ತಾಯ್ತಲ್ಲ, ಬೇರೆ ರೆಡಿ ಇರ್ತೀಯಾ? ಹೋಗೋ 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 ಹೋಗೋ. ಸರ್, ಮದುವೆ ಫೋಟೋ ಬಂದಿದೆ, ಇದನ್ನ ಎಲ್ಲಿಡ್ಲಿ ಸರ್? ಆ ಜೋಡಿ ಸರಿ ಇಲ್ಲ. ಅಂದ್ರೆ? ಅದೇ, ಆ ಫೋಟೋಗೂ ಫ್ರೇಮ್ಗೂ ಜೋಡಿ ಸರಿ ಹೋಗ್ತಾ ಇಲ್ಲ. ಆ ಫ್ರೇಮ್ ನಾನು ಬದಲಾಯಿಸ್ತೀನಿ, ಅದನ್ನ ಇಟ್ಬಿಟ್ಟು ಹೋಗು. ಆಯ್ತು ಸರ್. ಹಲೋ, ಕಾಲಿಂಗ್ ಫ್ರಮ್ 640318. ಪ್ಲೀಸ್ ಬುಕ್ ಎ ಕಾಲ್ ಟು ಮ್ಯಾಂಗಲೂರ್. ನಂಬರ್ 22305. ಪಿ ಮಿಸ್ಟರ್ ಕಾಮತ್. ಯಾ, ಹಲೋ ಮಿಸ್ಟರ್ ಕಾಮತ್, ನಾನು ಡಾಕ್ಟರ್ ಆನಂದ್ ಮಾತಾಡ್ತಿರೋದು. ಏನಿಲ್ಲ, ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗಬೇಕಾಗಿತ್ತು. ನನಗೆ ತುಂಬ ಬೇಕಾದವರೊಬ್ರು ಮಂಗಳೂರಿನಲ್ಲಿದ್ದಾರೆ, ಅವ್ರ ಅಡ್ರೆಸ್ ಕೊಡ್ತೀನಿ. ಆ ವ್ಯಕ್ತಿ ಅಲ್ಲೇ ಇದಾರೋ ಇಲ್ವೋ ತಿಳ್ಕೊಂಡು ನನಗೆ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡ್ತೀರಾ? ಅವ್ರ ಅಡ್ರೆಸ್ ಕೊಡ್ತೀನಿ, ಬರ್ಕೊಳ್ಳಿ. ಮಂಜುನಾಥ್, ನಂಬರ್ 15, ಬೈಕಂಪಾಡಿ, ಮಂಗಳೂರು. ಹಾಂ, ಏನಿಲ್ಲ, ಅವ್ರಿಗೆ ಸೇರ್ಬೇಕಾದ ಪ್ರಾಪರ್ಟಿ ಒಂದು ಬೈ ಮಿಸ್ಟೇಕ್ ನನ್ನ ಹತ್ರ ಸೇರ್ಕೊಂಡ್ಬಿಟ್ಟಿದೆ. ಅದನ್ನ ಹೇಗಾದರೂ ಮಾಡಿ ಅವ್ರಿಗೆ ಒಪ್ಪಿಸ್ಬೇಕು. ಅವನ್ನ ಹೇಗಾದರೂ ಮಾಡಿ ಮೀಟ್ ಮಾಡಬೇಕು. ನಿಮ್ಮ ಕಾಲ್ಗೋಸ್ಕರ ವೇಟ್ ಮಾಡ್ತಿರ್ತೀನಿ. ಥ್ಯಾಂಕ್ ಯು. ನಾನು ಬೆಂಗಳೂರಿಗೆ ಬಂದು 30 ವರ್ಷ ಆಯಿತು. ಕಾಲೇಜು ಹುಡುಗರು ನನ್ನನ್ನು ನೋಡಿ ನಕ್ಕಿದ್ದು ಉಂಟು, ಕಣ್ಣು ಹೊಡೆದಿದ್ದು ಉಂಟು, ಬಾ ಎಂದು ಕರೆದಿದ್ದು ಉಂಟು. ನಾನೆಲ್ಲರೂ ಅವರ ಹಿಂದೆ ಹೋಗಿದ್ರೆ 2 ಸೋಪ್ ಫ್ಯಾಕ್ಟರಿ ಕಟ್ಟಲಿಕ್ಕೆ ಉಂಟಾ, ಜಯನಗರದಲ್ಲಿ 3 ಮನೆ ಕಟ್ಟಲಿಕ್ಕೆ ಉಂಟಾ, ಮಂಗಳೂರಿನಲ್ಲಿ 5 ಲಾರಿ ಇಡ್ಲಿಕ್ಕೆ ಉಂಟಾ, 2 ಮಾರುತಿ ಕಾರ್ನಲ್ಲಿ ನಾನು ಓಡಾಡ್ಲಿಕ್ಕೆ ಉಂಟಾ? ಪರ್ಫೆಕ್ಟ್ ಆಗಿ ಹೇಳಿದ್ರಿ ಸರ್. ನೀವಾದ್ರೆ ಬದುಕಕ್ ಬಂದಿರೋರು, ಅದಕ್ಕೆ ಇಷ್ಟೆಲ್ಲ ಮಾಡಿದ್ರಿ. ಆದ್ರೆ ನಮ್ ಗುರು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಪ್ಲಸ್ ರಸಿಕರು, ಬೆಳಗ್ಗೆ ಹೊತ್ತು ಇಡ್ಲಿ ಮೇಲಕ್ ಬರ್ತಾ ಇತ್ತು, ರಾತ್ರಿ ಆದ್ರೆ ಹುಡುಗಿನೇ ಮೇಲಕ್ ಬರೋದು. ಅವಳು ಬಳೆನ ಆಡಾಡೋದೇನು, ಇವ್ರ ಅದನ್ನ ಬಿಡಿಸ್ಕೊಂಬರೋದೇನು, ಬಿಡಿಸಿ ಕೈ ತೊಡಸೋದೇನು, ಅಡೇಂಗಪ್ಪ ಲವ್ವೋ ಲವ್. ಮಧ್ಯರಾತ್ರಿಯಲ್ಲಿ ಅವಳು ಇವ್ರನ್ನ ಕೊಡು ಅನ್ನೋದೇನು, ಇವ್ರು ಕೊಡೋದೇನು? ಅಯ್ಯಯ್ಯೋ, ಎಂತದಿದ ಗೊಪ್ಪ ಹೀಗೆ ನನ್ನ ಸುಮ್ಮ ಸುಮ್ಮನೆ ಅವಮಾನ ಮಾಡುವುದು? ಇಡ್ಲಿ ತಂದು ಕೊಟ್ಟು ಅತ್ತಿಯ ಕೊಟ್ಟದ್ದು ಅಂತ ಹೇಳಿದವನು ನೀನೇ ಅಲ್ಲವೋ? ಹಾರ್ಮೋನಿಯಂ ಬೊಂಬೆ ತೋರಿಸಿ ಜೋಡಿ ಚಂದ ಉಂಟು ಅಂತ ಹೇಳಿದವನು ನೀನೇ ಅಲ್ಲವೋ? ಅವಳ ಹಾಡಿನ ಅರ್ಥವನ್ನು ಬಿಡಿಸಿ ಬಿಡಿಸಿ ಹೇಳಿ ಲವ್ ಮಾಡಿಸಿದವನು ನೀನೇ ಅಲ್ಲವೋ? ಎಂತದಿದು ಎಲ್ಲ ಉಲ್ಟಾ ಪಲ್ಟಾ ಮಾಡಿ ನನ್ನನ್ನೇ ದೂರುವುದು? ಸರಿ ಸರಿ, ಆಗಿದಾಗೋಯ್ತು. ಜೀವನದಾಗ ಇಂಥದ್ದೆಲ್ಲ ಏಟೇಟೋ ಆಯ್ತದೆ, ಅದನ್ನೆಲ್ಲ ಚಿಂತೆ ಮಾಡ್ಕೊಂಬಾರ್ದು. ಎಂತದು ಗೋಪಿ, ನೀನು ಬೀಡಿ ಸೇದುವುದಾ?
ಗುರು, ನಿನ್ ಕಣ್ಣಾಗಿ ಏಟ್ ಬಿದ್ದೈತೆ, ನಿನ್ ಮೂಗಾಗಿ ಏಟ್ ಬಿದ್ದೈತೆ, ನಿನ್ ತಲೆ ಒಡೆದೋಗೈತೆ. ಈ ದುಃಖನೆಲ್ಲ ನನ್ ಕೇಳಿ ತಡಿಯಕ್ ಹಾಕಿಲ್ಲ ಗುರು, ಅದಕ್ಕೆ ಈ ಬೀದಿ ಹೊಡಿತಾ ಇದೀನಿ. ಇದ್ ಮಾತ್ರ ಬೇಡ ಅನ್ಬೇಡ ಗುರು. ನರ್ಸ್ ಇಲ್ವಾ? ಏನು ಅಂದ್ರೆ ಸ್ವಲ್ಪ ನರ್ಸ್ ಅಂತ ಕರೀತೀರಾ? ಅಯ್ಯೋ, ಮನೇಲಿ ಯಾರು ಇಲ್ವಾ? ನರ್ಸಿಲ್ವಮ್ಮ ಅವ್ರು ಹೊರಗಡೆ ಹೋಗಿದ್ದಾರೆ. ಕೇಳಿಸ್ತವಳು? ಎಲ್ರೂ ಹೊರಗಡೆ ಹೋಗಿದ್ದಾರೆ. ಏನ್ ಬೇಕಮ್ಮ ಹೇಳಿ, ಏನ್ ಬೇಕು? ಯಾಕೋ ಹೊಟ್ಟೆ ತುಳಿಸ್ತಾ ಇದೆಯಮ್ಮ, ದಯವಿಟ್ಟು ಬೆಡ್ ಬಂದು ಕೊಡ್ತೀಯಮ್ಮ. ಥ್ಯಾಂಕ್ಸ್ ಸಂಧ್ಯಾ. ಈ ಮನೆಯಲ್ಲೇ ಇರೋ ಸೊಸೆಯಾಗಿದ್ರು ಕೂಡ ಇಂಥ ಕೆಲಸ ಮಾಡೋಕೆ ತುಂಬ ಅಸಹ್ಯ ಪಡ್ಕೊಳ್ತಾ ಇದ್ಲು. ಮಂಜುನಾಥ್ ತುಂಬ ಅದೃಷ್ಟವಂತ. ನೀನು ಈ ಲೈನ್ ಆಗಿರೋ ಅಂಗಡಿಗಳಲ್ಲೆಲ್ಲ ಕೆಲಸ ಕೇಳು, ನಾನು ಆ ಲೈನ್ ನೋಡ್ಕೊಂತೀನಿ. ಈ ರಸ್ತೆ ಕೊನೆಯಲ್ಲಿ ನಾವಿಬ್ರು ಮೀಟ್ ಆಗೋಣ, ಯಾರಿಗ ಅದೃಷ್ಟ ಇದೆಯೋ ಅವ್ರಿಗೆ ಕೆಲಸ ಸಿಗ್ತೈತೆ. ಗೋಪಿ, ಈ ಬೆಂಗಳೂರಿನಲ್ಲೇ ಸಾವಿರ ಸಾವಿರ ನಿರುದ್ಯೋಗಿಗಳಿರುವಾಗ ಈ ಮಂಗಳೂರು ಮನುಷ್ಯನಿಗೆ ಯಾರು ತಾನೇ ಕೆಲಸ ಕೊಡ್ತಾರೆ? ಬೆಂಗಳೂರಿನವನು ಅಂತ ಸುಳ್ಳು ಹೇಳು. ಸುಳ್ಳು ಹೇಳುವುದು ತಪ್ಪಲ್ಲವೋ ಗೋಪಿ? ಗುರು, ಸತ್ಯ ಅನ್ನೋ ಸೂಜಿಗೆ ಸುಳ್ಳು ಅನ್ನೋ ದಾರ ಹಾಕೊಂಡು ನಮ್ ಬರ್ತಣ ಅನ್ನೋ ಬಟ್ಟೆನ ಒಲಿಕ್ಕಬೇಕು. ಯಾಲ ಯೋನ ವೇದಾಂತವನ್ನು ಹೇಳುತ್ತಾನಲ್ಲ. ಹೋಗ್ ಟ್ರೈ ಮಾಡು, ನಾನಿದ್ದೀನಿ, ಯೋಚನೆ ಮಾಡ್ಬೇಡ. ಅಜ್ಜಿ ಬನ್ನಿ, ತಾತ ಬನ್ನಿ, ಬೇಗ ಬನ್ನಿ, ಓಡಿ ಬನ್ನಿ, ಎಗರ್ಕೊಂಡ್ ಬನ್ನಿ, ಬೇಗ ಬನ್ನಿ, ಅಣ್ಣ ಬನ್ನಿ, ಅಕ್ಕ ಬನ್ನಿ, ಲೇಟ್ ಆಗಿ ಬಂದ್ರೆ ಏನು ಚಿಕ್ಕಕ್ಕಿಲ್ಲ. ಗೋಪಿ, ಎಂತದಿದು? ಡಿಸ್ಟರ್ಬ್ ಮಾಡ್ಬೇಡ ಗುರು, ವ್ಯಾಪಾರ ಕೆಟ್ಟೋಯ್ತದೆ. ಮೂತಿ ನೋಡ್ರಿ, ಏನು ತಿಂದಿಲ್ಲ ಅಂತ ಕಾಣಿಸುತ್ತೆ. ತಕ್ಕ 2 ರೂಪಾಯಿ ತಗೊಂಡು ಹೋಟ್ಲು ಮಜ್ವಾಗಿ ತಿನ್ಕೊಂಬ. ಗೋಪಿ, ನೀನು ಕೆಲಸ ಕೇಳಲಿಕ್ಕೆಲ್ಲ ಹೋದದ್ದು, ಈ ಅಂಗಡಿ ಹೇಗೆ ಬಂತು? ಅಂಗಡಿ ಒಂದ್ ಗಾಂಚಿಲಿ ಮಾಡ್ದ, ಅದಕ್ಕೆ ಇವನ್ನೆಲ್ಲ ಕತ್ಕೊಂಡ್ ಬಂದ್ಬಿಟ್ಟೆ. ಪಾಂಡುರಂಗ, ಕಳ್ಳತನ ಮಾಡೋದು ಭಯಂಕರ ತಪ್ಪಲ್ಲವೋ ಗೋಪಿ? ಇದ್ರ ತಪ್ಪೇನೈತೆ? ನಿಮ್ ಪಾಂಡುರಂಗ ಬೆಣ್ಣೆ ಕದ್ದ, ನಾನು ಲೋಟ ಕದ್ದೆ. ನೋಡ್ ಗುರು, ಇದ್ರ ನಿಜವಾದ ಬೆಲೆ 50 ಪೈಸಾ, ಇದನ್ನ ನಾವು ಅಂಗಡಿಲಿ ತಗೊಂಡ್ರೆ 7 ರೂಪಾಯಿ ಅಂತಾನೆ. ಅದಕ್ಕೆ ನಾನು ಜನಗಳಿಗೆ ಸೇವ್ ಮಾಡೋಣ ಅಂತ ಗೌರ್ಮೆಂಟ್ ರೇಟ್ ಅಲ್ಲೇ ಮಾಡ್ತಾ ಇದ್ದೀನಿ. ಸುಮ್ಕೆ ತಲೆ ತಿನ್ಬೇಡ, ಊಟ ಮಾಡ್ಕೊಂಬಾ. ಈ ಮಂಗ ಏನು? ಐವಾನ್ ಸರ್, ನನಗೂ ಈ ಅಂಗಡಿಗೂ ಯಾವ ಸಂಬಂಧವೂ ಇಲ್ಲ. ಆ ಪಾಂಡುರಂಗ ನಾನೇ, ಇದು ಸತ್ಯ. ಏನೋ ಪಿಲ್ಟು, ಫುಟ್ಪಾತ್ ಮೇಲೆ ಅಂಗಡಿ ಇಡಬೇಡ ಅಂತ 1000 ಸಾರಿ ಹೇಳಿದೀನಿ. ನಮ್ಮ ಏರಿಯಲ್ಲಿ ಅಂಗಡಿ ಎಷ್ಟ ಕೊಬ್ಬು ನಿಂಗೆ? ಎತ್ತೋ ಮುಚ್ಚ.
ಸ್ವಲ್ಪ ಬುದ್ಧಿ ಇದೆಯಾ? ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನ್ ಮಾಡೋದು? ಕೈಲಾಗದೇ ಇರೋ ಕೆಲಸ ನೀನ್ ಯಾಕೆ ಮಾಡಕ್ ಹೋಗ್ಬೇಕು? ನನಗೆ ಹೇಳಿದ್ರೆ ನಾನ್ ಮಾಡ್ತಿರ್ಲಿಲ್ವಾ? ಇಲ್ಲ ಮಮ್ಮಿ, ನೀನ್ ಇಲ್ಲಿರೋದ್ ಒಂದೇ ವಾರ ಅಂತೆ, ಆಮೇಲೆ ಮನೆ ಬಿಟ್ಟು ಹೊರಟೋಗ್ತೀಯಂತೆ. ಅದಕ್ಕೆ ನನ್ ಕೆಲಸ ಎಲ್ಲ ನಾನೇ ಮಾಡೋದ್ ಕಲಿಬೇಕು ಅಂತ ಡ್ಯಾಡಿ ಹೇಳಿದ್ರು. ಇಲ್ಲ ನೋಡಮ್ಮ, ಇನ್ಮೇಲೆ ನಾನು ಈ ಮನೇಲಿರೋವರೆಗೂ ನಿನ್ ಕೆಲಸ ಎಲ್ಲ ನಾನೇ ಮಾಡೋದು, ಆಯ್ತಾ? ಥ್ಯಾಂಕ್ಸ್ ಮಮ್ಮಿ. ರಮ್ಯಾ, ರಮ್ಯಾ. ಏನ್ ಮಮ್ಮಿ? ಅಪ್ಪ ಬಂದಿದ್ದಾರೆ, ನೀನ್ ಅವ್ರ ಹತ್ರ ಮಲ್ಕೊ ಹೋಗು. ಇಲ್ಲ ಮಮ್ಮಿ, ನಾನು ನಿನ್ನ ಹತ್ರನೇ ಮಲ್ಕೋತೀನಿ. ರಮ್ಯಾ, ರಮ್ಯಾ, ಗುಡ್ ಈವ್ನಿಂಗ್ ಡ್ಯಾಡಿ. ರಮ್ಯಾ ಬಾಮ, ನಮ್ ರೂಮ್ಗೆ ಹೋಗಿ ಮಲ್ಕೊಳ್ಳ. ಬೇಡ, ನಾನು ಇಲ್ಲೇ ಮಲ್ಕೋತೀನಿ. ಹಾಗೆಲ್ಲ ಗಲಾಟೆ ಮಾಡಬಾರ್ದು, ಮಮ್ಮಿಗೆ ಡಿಸ್ಟರ್ಬ್ ಆಗುತ್ತಲ್ಲ. ಬಾ ಹೋಗೋಣ. ನಾನು ಬರಲ್ಲ ಅಂದ್ರೆ ಬರಲ್ಲ. ರಮ್ಯಾ, ಡ್ಯಾಡಿ ಕೋಪ ಬರುತ್ತೆ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ, ಎದ್ ಬಾ. ನಾನು ಬರಲ್ಲ ಅಂತ ಹೇಳಿದ್ನಲ್ಲ, ಹೋಗ್ ಡ್ಯಾಡಿ. ರಮ್ಯಾ, ಡ್ಯಾಡಿ ಇದುವರೆಗೂ ನೀನು ಹೊಡೆದಿಲ್ಲ, ಸುಮ್ಮನೆ ಎದ್ ಬಾ. ನಾನು ಬರಲ್ಲ, ಬರಲ್ಲ, ಬರಲ್ಲ ಅಂದ್ರೆ ಬರಲ್ಲ. ರಾಸ್ಕಲ್, ನಂಗೆ ಎದುರು ತರ ಕೊಡ್ತೀಯ? ಮುದ್ದು ಮಾಡಿ ಬೆಳೆಸಿದ್ದೆ, ಕೋಪ ಜಾಸ್ತಿ ಆಗಿದೆ. ನನ್ ಮೇಲಿರೋ ಕೋಪನ ಪಾಪ ಚಿಕ್ಕ ಮಗು ಮೇಲೆ ಯಾಕೆ ತೀರಿಸ್ಕೋತಾ ಇದ್ದೀರಾ? ಎಳೆ ವಯಸ್ಸಿನಲ್ಲಿ ಯಾವುದೇ ವಿಷಯ ಆದ್ರೂ ಆಳವಾಗಿ ನಿಂತು ಬಿಡುತ್ತೆ. ಈಗ ನಿಮ್ಮಿಂದ ಸಿಗ್ತಾ ಇರೋ ಈ ತಾಯಿ ಸುಖ ಯಾವಾಗ್ಲೂ ನಂಗೆ ಬೇಕು ಅಂತ ಅವಳು ಕೇಳಿದ್ರೆ ನಾನೇನ್ ಮಾಡ್ಲಿ? ಬನ್ನಿ ಗುರಿ, ಬನ್ನಿ, ಕಮಾನ್. ಏನ್ ಹಂಗ್ ನೋಡ್ತಾ ಇದ್ಯಾ? ಆಶ್ಚರ್ಯ ಆಯ್ತಾ? ಈ ನನ್ನ ಅಂಗಡಿನೇ ಫುಟ್ಪಾತ್ ಅಲ್ಲಿ ಇಟ್ಕೊಂಡ್ರೆ ಈ ಪೊಲೀಸ್ ಅವ್ರ ಕಾಟ ಅನ್ಬಿಟ್ಟು ಐಡಿಯಾ ಮಾಡಿ ಸೆಟ್ ಮಾಡಿದೀನಿ. ಏ ಮುತ್ಕ, ನಮ್ ಗುರು ಬಂದವ್ರೆ, ಎರಡ್ ಸ್ಪೆಷಲ್ ಟೀ ತಕ್ಕಂಬ, ಕುಯ್ಕ್ ಕುಯ್ಕ್ ಕುಂತ್ಕೊಳ್ಳಿ ಗುರು. ಏ ಗೋಪಿ, ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗಿಯಿತು. ನಿನ್ನಂತ ಕಳ್ಳ ಕೇಡಿಗೆ ಗುರುವಾದರೆ ಆ ಪಾಂಡುರಂಗ ಮೆಚ್ಚುವುದಿಲ್ಲ. ಬಂದಿದ ತಕ್ಷಣ ಶುರು ಮಾಡ್ಬಿಟ್ಟೆಲ್ಲ ಉಪದೇಶನ. ನೋಡು ಗುರು, ಏನೋ ಸಮಯ ಸಂದರ್ಭ ನನ್ನಿಂಗ್ ಮಾಡ್ಬಿಡ್ತು, ಕೈನಾಗ ಸ್ವಲ್ಪ ಚಿಲ್ಲರೆ ಕಾಸಾಗ್ಲಿ, ಆಮ್ಯಾಕ್ ತಿರುಪ್ತಿಗೆ ಹೋಗಿ ಮೊಟ್ಟೆ ಹೊಡ್ಸ್ಕೊಂಡ್ಬಿಡ್ತೀನಿ. ಮಾಡಿದ ಪಾಪ ತೊಳೆದೋ ಹೋಯ್ತದೆ. ಅದ್ ಸರಿ, ನಿನಗೇನಾರ ಕೆಲಸ ಸಿಕ್ತಾ? ನ್ಯಾಯ ನೀತಿ ಧರ್ಮ ಎನ್ನುವ ನನ್ನಂತ ಸಜ್ಜನನಿಗೆ ಈ ಜಗತ್ತಿನಲ್ಲಿ ಕೆಲಸವೆಲ್ಲಿ ಸಿಕ್ಕುತ್ತದೆ? ಕೆಲಸ ಸಿಕ್ಕುವುದು ನಿನ್ನಂತ ಕಳ್ಳರಿಗೆ. ಮಾತ್ ಮಾತ್ಗೂ ನನ್ ಕಳ್ಳ ಅನ್ಬೇಡ ಗುರು. ಗುರು, ಇನ್ನು 3 ತಿಂಗಳು ಟೈಮ್ ಕೊಡು, ನಾನೇ ಒಂದ್ ಸ್ವಂತ ಪಿಕ್ಚರ್ ತೆಗೆದು ನೀನ್ ಹೆಂಗಾರ ಪಾಸ್ ಗುರು, ನಿನ್ನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಹಾಕ್ಬಿಡ್ತೀನಿ. ಈ ಮಂಗಳೂರು ಮಂಜುನಾಥ ನಿನ್ನಂತ ಕಳ್ಳ ಕೇಡಿ ಮಾಡುವ ಪಿಕ್ಚರ್ಗೆ ಮ್ಯೂಸಿಕ್ ಬಾರಿಸಲು ಕೈ ಕಟ್ಟಿಕೊಂಡು ನಿಂತಿಲ್ಲ. ನನಗೆ ನನ್ನದೇ ಆದ ಸೆಪರೇಟ್ ಪ್ರೆಸ್ಟೀಜ್ ಉಂಟು, ಗೊತ್ತುಂಟು? ನೋಡು ಗುರು, ಇದೇ ಲಾಸ್ಟ್ ಚಾನ್ಸ್. ಇನ್ ಬಿಟ್ರೆ ನಿಮ್ಮಪ್ಪನಿಗೂ ನಿನ್ ಮ್ಯೂಸಿಕ್ ಡೈರೆಕ್ಟರ್ ಹಾಕಿಲ್ಲ. ಸರಿಯಾಗಿ ಯೋಚನೆ ಮಾಡು, ಅಡ್ವಾನ್ಸ್ ಕೊಟ್ಬಿಡ್ತೀನಿ. ಲೋ, ನಾನು ಮಂಗಳೂರಿನಲ್ಲಿ ರೈಲು ಹತ್ತಬೇಕಾದ್ರೆ ಬೆಂಗಳೂರು ಸ್ಟೇಷನ್ ಅಂತ ಹೇಳಿ ಟಿಕೆಟ್ ಕೊಂಡದ್ದು, ಗೋಪಿ ಅಂತ ಹೇಳಿ ಟಿಕೆಟ್ ಕೊಂಡದ್ದಲ್ಲ. ನನಗೆ ನನ್ನ ಪ್ರತಿಭೆಯ ಬಗ್ಗೆ ಭಯಂಕರ ವಿಶ್ವಾಸ ಉಂಟು. ನಿನ್ನ ಜಮ್ದ ಬದಲಾಯಿಸಕ್ ಹಾಕಿಲ್ಲ. ನೋಡು ಗುರು, ನಮ್ಮ ಆಳ್ ಬರ್ತಾವನೆ, ಅವನ್ ಮುಂದೆ ನನ್ನ ಹೋಗೋ ಬಾರೋ ಅಂತ ಕರಿಬೇಡಿ. ಆಮೇಕೆ ನಂಗ್ ಮರವಾದೆ ಇರಕ್ಕಿಲ್ಲ. ಸ್ವಲ್ಪ ಹೊತ್ತು ಹೋಗಿ ಸರ್, ಬನ್ನಿ ಸರ್ ಅಂತ ಕರಿ. ಸುಮ್ನೆ ಕೆಲ್ಸ ನೋಡ್ಲ ವಾಗ, ನಿಂತ ಕಡೆನೆ ನಿಂತು ಬಿಡ್ತಾರೆ. ಪಾಂಡುರಂಗ ಗುರು, ನಾನು ಊಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಸ್ವಲ್ಪ ಅಂಗಡಿ ನಡ್ಕೋ, ಬಟನ್ ಕೊಡ್ತೀನಿ.
ಸ್ವಲ್ಪ ಟೈಮ್ ಸರಿ ಇಲ್ಲ, ಅದಕ್ಕೆ ನಿನ್ನಂತ ಚಿಲ್ಲರ ಮನಸ್ಸಿನಿಂದ ಬಯಸಿಕೊಳ್ಳುತ್ತಿದ್ದೇನೆ. ಮತ್ತಿನೇನಯ್ಯ, ಊಟ ಮಾಡ್ಕೊಂಡ್ ಬರ್ತೀನಿ, 2 ನಿಮಿಷ ಅಂಗಡಿ ನೋಡ್ಕೊಂಡ್ ಬಿಟ್ಟೋದ್ರೆ ನಿನ್ ಪಾಟಿಗೆ ನಿನ್ನ ಹಾರ್ಮೋನಿಯಂ ಬಳಸ್ಕೊಂಡ್ ಕುಂತಿದ್ಯಾ. ನೋಡಯ್ಯ, ಅಂಗಡಿಲಿ ಒಂದ್ ಸಾಮಾನ ಆಯ್ತಾ, ಎಲ್ಲ ಕಳ್ತನ ಆಗ್ಬಿಟ್ಟಿದೆ. ನನ್ ಹೊಟ್ಟೆ ಉರಿತಾ ಇದೆ. ಯಾವ ಉರಿತಾ ಇದೆ ಲೇ ಕಳ್ಳ? ಈ ಮಂಗಳೂರು ಮಂಜುನಾಥ ಮಂಗಳೂರಿಂದ ಬೆಂಗಳೂರಿಗೆ ಬಂದದ್ದು ಮ್ಯೂಸಿಕ್ ಡೈರೆಕ್ಟರ್ ಆಗಲಿಕ್ಕೆ, ಈ ನಿನ್ನ ಕಿತ್ತೋದ ಅಂಗಡಿ ನೋಡ್ಕೊಳ್ಳುವುದಕ್ಕಲ್ಲ. ಕಳ್ಳತನದ ಮಾಲು ಕಳ್ಳರಿಗೆ ಹೋಯ್ತು, ನಿನ್ನ ಗಂಟೇನು ಹೋಯ್ತು. ಯೋ ಸುಮ್ಕಿರ, ಯೋ ಹೋಟೆಲ್ ಉರಿದಾರ ಬೆಂಕಿ ತುಪ್ಪ ಬೇರೆ ಸುರಿತಿಯಲ್ಲ. ಏನಪ್ಪ ಇವತ್ತು ಅಂಗಡಿ ಇಲ್ವಾ? ಇವತ್ತು ಸ್ಟಾಕ್ ಆಗೋಯ್ತು, ನಾಳೆ ದುಬೈಯಿಂದ ಎಲ್ಲ ಬರ್ತಾ ಇದೆ. ಅದೇನೇನ್ ಬೇಕೋ ಎಲ್ಲ ಆರ್ಡರ್ ಕೊಟ್ಟೋಗಿ, ನಾ ರೆಡಿ ಮಾಡಿರ್ತೀನಿ. ಓ ಅದೇ ಕೆಲ್ಸ, ತಿರ್ಗಾ ತಿರ್ಗಾ ನಿನ್ನ ಅಂಗಡಿ ತಳಿತಾ ಇರ್ತಾರೆ. ಬೇರೆ ಅಂಗಡಿ ಹೋಗ್ತೀನಿ ಹೋಗು. ಯೋ ನೋಡ್ದೇನಯ್ಯ, ನನ್ನ ಅಂಗಡಿ ರೆಗ್ಯುಲರ್ ಕಸ್ಟಮರ್ ಬರೋಷ್ಟು ಫೇಮಸ್ ಆಗಿತ್ತು. ಎಂತ ಬಿಸ್ನೆಸ್ ಆಯ್ತಾಯ್ತು, ಎಲ್ಲವೂ ನಿಲ್ಸಲ್ಲಿ ಹಾಳು ಮಾಡ್ಬಿಟ್ಟಲ್ಲಯ್ಯ. ನೋಡು ಗೋಪಿ, ಈ ಅಂಗಡಿಯ ಎಲ್ಲ ಸಾಮಾನು ಕಳುವಾದ್ರೂ ಡೋಲಕ್ ಮಾತ್ರ ಇಲ್ಲಿಯೇ ಉಂಟು. ಯಾಕೆ ಹೇಳು? ರಾಮೇಶ್ವರಕ್ ಬಂದ್ರು ಈ ಶನೀಶ್ವರನ್ ಕಾಟ ತಪ್ಪಿಲ್ವಲ್ಲ ಅಂತ. ಛೀ ಛೀ ಛೀ, ಈ ಮಾತು ನಿನ್ನ ಬಾಯಿಂದ ಬರುವುದಾ? ಇನ್ನೇನಯ್ಯ, ನಾನ್ ಕಷ್ಟಪಟ್ಟು ಜೀವಿಂದ ಮುಂದೆ ಬರೋಣ ಅಂತ ಪ್ರಯತ್ನ ಪಟ್ರೆ ಬಂದ್ ಬಂದ್ ಹಾಳು ಮಾಡ್ತೀಯಲ್ಲ. ಅದು ಅಲ್ಲ ಗೋಪಿ, ನೋಡು ಲೈಫಿನಲ್ಲಿ ನಿನಗೂ ಮ್ಯೂಸಿಕ್ಗೂ ಒಂದು ಭಯಂಕರ ಸಂಬಂಧ ಉಂಟು, ಅದಕ್ಕೆ ಈ ಡೋಲಕ್ ಇನ್ನು ನಿನ್ನ ಹತ್ತಿರವೇ ಇರುವುದು. ಅಯ್ಯಯ್ಯೋ ನೋಡು ಗೋಪಿ, ಸುಮ್ಮನೆ ಈ ಅಂಗಡಿ ಮರೆತು ಆ ಡೋಲಕ್ ಹಿಡಿದುಕೊಂಡು ನನ್ನ ಹಿಂದೆ ಬಾ, ನಿನಗೊಂದು ಉಜ್ವಲ ಭವಿಷ್ಯ ತೋರಿಸುತ್ತೇನೆ. ಯೋ ನನ್ ಬಿಟ್ಬಿಡಯ್ಯ, ನನ್ ಬಿಟ್ಬಿಡಯ್ಯ, ನಿಂಗೆ 100 ರೂಪಾಯಿ ಕೊಡ್ತೀನಿ ಬಿಟ್ಬಿಡಯ್ಯ. ನಿನ್ನನ್ನು ಬಿಡುವುದಾ? ನಾವಿಬ್ಬರು ಬೇರೆ ಆಗುವುದು ಒಂದೇ, ಆ ಹಾಸಿಗೆ ನಿಮ್ಗೆ ಬೇರೆ ಆಗುವುದು ಒಂದೇ, ಅದೆಂದಿಗೂ ಸಾಧ್ಯವಿಲ್ಲ. ಹಲೋ ಮಿಸ್ಟರ್ ಮಂಜುನಾಥ್. ಸಾರು ಯಾರು ಎಂದು ನನಗೆ ಗೊತ್ತಿಲ್ಲವಲ್ಲ. ವೆಲ್, ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ಆದರೆ ನೀವಿಬ್ರು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನೊಬ್ಬ ಫಿಲ್ಮ್ ಪ್ರೊಡ್ಯೂಸರ್, ನಾನು ತೆಗೀತಾ ಇರೋ ಹೊಸ ಪಿಕ್ಚರ್ಗೆ ನಿಮ್ಮನ್ನೇ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಹಾಕೋಬೇಕು ಅಂತಿದ್ದೀನಿ. ನಾನು ಮ್ಯೂಸಿಕ್ಕು ಫಿಲ್ಮು ಇದು ಕನಸಲ್ಲ, ಸತ್ಯ ಸತ್ಯ. ಪಾಂಡುರಂಗ, ರಾಗ ಸರಾಗವಾಗಿ ಹರಿದು ಪ್ರೊಡ್ಯೂಸರ್ ಕರೆಗೆ ನೀರಾಗಿ ಬಿಡಬೇಕು, ನೀರಾಗಿ ಹರಿದೋಗ್ಬೇಕು. ಗೋಪಿ, ನನ್ನ ಲೈಫಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮ್ಯೂಸಿಕ್ ಡೈರೆಕ್ಟರ್ ಚಾನ್ಸ್ ಕೊಟ್ಟಿರ್ತಾರೆ. ನಾವು ಬಾರಿಸುವ ಟ್ಯೂನ್ ಕೇಳಿ ಪ್ರೊಡ್ಯೂಸರ್ ತೆಗೆಯುವ ತಮ್ಮ ಮುಂದಿನ ಎಲ್ಲ ಪಿಕ್ಚರ್ಗೂ ನನ್ನನ್ನೇ ಮ್ಯೂಸಿಕ್ ಡೈರೆಕ್ಟರ್ ಮಾಡಬೇಕು. ನೀನೇನು ಹೆಚ್ಚನೆ ಮಾಡ್ಬಿಡ ಗುರು, ಹಾಕೊಂಡು ಹೆಚ್ಚು ಬಿಡೋಣ. ಸರ್ ನಿಮ್ಗೆ ಏನ್ ತರಲಿ ಸರ್? ಏನು ಬೇಡ. ಆಪಲ್ ಜ್ಯೂಸ್ ಆರೆಂಜ್ ಜ್ಯೂಸ್ ಏನಾದ್ರು ಆಯ್ತಾ? ಏ ಗೋಪಿ, ಎಂಥದ್ದಿದು ಹುಡುಗಾಟ? ಈ ಪ್ರೊಡ್ಯೂಸರ್ ತೆಗೆಯುವ ಮುಂದಿನ ಎಲ್ಲ ಚಿತ್ರಗಳಿಗೂ ನನ್ನನ್ನೇ ಮ್ಯೂಸಿಕ್ ಡೈರೆಕ್ಟರ್ ಹಾಕಬೇಕಂದು ನಿನ್ಗೆ ಈಗ ತಾನೆ ಹೇಳಿಲ್ಲವೋ? ನೀನ್ ಈಗಲೇ ಆ ಜ್ಯೂಸು ಈ ಜ್ಯೂಸು ಅಂತ ಕೇಳಿದ್ರೆ ನಮ್ಮನ್ನು ಈ ಚಿತ್ರದಿಂದಲೇ ಕ್ಯಾನ್ಸಲ್ ಮಾಡಿ ಬಿಡ್ತಾರೆ, ಗೊತ್ತುಂಟೋ? ಗುರು, ಆ ಮನ್ಸ ಮೊದ್ಲು ನಿಂಗೆ ಚಾನ್ಸ್ ಕೊಟ್ಟವನೆ, ದುಡ್ಡು ಕಾಚು ಅಂತ ನಮ್ಮ ಅಪ್ಪರಾನೇ ನಿಂಗೆ ಚಿಕ್ಕಕ್ಕಿಲ್ಲ. ಆಪಲ್ ಜ್ಯೂಸ್ ಆರೆಂಜ್ ಜ್ಯೂಸ್ ಕುಡಿದು ಮೈ ಬೆಳೆಸ್ಕೊಣವ. ಐ ಸರ್ವರ್, 2 ಆಪಲ್ ಜ್ಯೂಸ್ ತಗೊಂಬಾ, ಕ್ವಿಕ್ ಕ್ವಿಕ್. ಎಸ್ ಸರ್. ಗುರು, ಅಪ್ಪಿ ತಪ್ಪಿ ಪ್ರೊಡ್ಯೂಸರ್ ಏನಾರ ದುಡ್ಡು ಕೊಟ್ರೆ 50-50 ಇಲ್ಲಿ ತಳ್ಬೇಕು. ನಮಸ್ಕಾರ. ನಮಸ್ಕಾರ, ಕೂತ್ಕೊಳ್ಳಿ. ಏನು ಮ್ಯೂಸಿಕ್ ಹಾಕೋಕೆಲ್ಲ ರೆಡಿ ಆಗಿರೋ ಹಾಗಿದೆ? ನಾವು ರೆಡಿ ಸರ್. ಕತೆ ಎಂಥದ್ದು ಅಂತ ಗೊತ್ತಾದರೆ? ನಾನ್ ಕತೆ ಹೇಳೋದಕ್ಕಿಂತ ನೀವೇ ಯಾವ್ದಾದ್ರು ಒಂದು ಟ್ಯೂನ್ ಹಾಕಿ, ನಾನು ಅದನ್ನ ಕತೆಗೆ ಸೇರಿಸ್ಕೊತೀನಿ. ನೋ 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 ನೋ, ಅದೇ ಭಯಂಕರ ತಪ್ಪು ಸರ್. ಒಬ್ಬ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಯಾವಾಗಲೂ ಕತೆ ಏನು, ಕಥಾ ಪಾತ್ರಗಳು ಏನು ಏನು, ಆ ಪಾತ್ರಗಳ ವಿಶೇಷಗಳು ಏನು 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 ಅಂತ ಅರ್ಥ ಮಾಡಿಕೊಳ್ಳದೆ ಹೋದರೆ ಈ ಮ್ಯೂಸಿಕ್ಗೂ ಪಿಕ್ಚರ್ಗೂ ಸಂಬಂಧವೇ ಇರುವುದಿಲ್ಲ ಸಾರು. ಅದಕ್ಕೆ ತಾವು ಕತೆ ಏನೆಂದು ಹೇಳಿದರೆ? ಈ ಕತೆ ಅರ್ಧ ಭಾಗ ಮಾತ್ರ ಹೇಳ್ತೀನಿ, ಮುಂದಿನ ಭಾಗ ಇನ್ನೊಂದಿನ ಯಾವತ್ತಾದ್ರೂ ಹೇಳ್ತೀನಿ. ಓಕೆ ಸರ್, ಓಕೆ ಓಕೆ. ಗೋಪಿ, ಸಾರು ಈಗ ಕತೆ ಹೇಳುತ್ತಾರೆ, ನೀನು ಮಧ್ಯೆ ಮಧ್ಯೆ ಮಾತಾಡಿದ್ರೆ ಇಲ್ಲ ಹೊಂಡ ತೆಗೆದು ಹೂತು ಬಿಡುತ್ತೇನೆ. ಸರಿ, ನೀವು ಶುರು ಮಾಡಿ ಸಾರು. ಈ ಕಥೆಯಲ್ಲಿ ಬರೋ ಹೀರೋ ನಿಮ್ ಹಾಗೆ ಒಬ್ಬ ಕಲೆಗಾರ. ಅಂದರೆ ನನ್ನ ಹಾಗೆ ಒಬ್ಬ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ? ಅಲ್ಲ, ಒಬ್ಬ ಚಿತ್ರಕಾರ. ಓಹ್, ಚಿತ್ರಕಾರ, ಹೇಳಿ ಸರ್. ಆ ಚಿತ್ರಕಾರ ಒಂದ್ ಮನೇಲಿ ಬಾಡಿಗೆಗಿರ್ತಾನೆ. ಆ ಪಿಕ್ಚರ್ ಸ್ಟಾರ್ಟಿಂಗ್ ಭಯಂಕರ ಇಂಟ್ರೆಸ್ಟ್ ಉಂಟು ಸಾರು. ಮಧ್ಯ ಮಾತಾಡ್ಬೇಡ, ನನಗೆ ಹೇಳಿ ನೀನೇನ್ ಮಾಡ್ತಾ ಇರೋದು. ಮಧ್ಯ ಮಾತಾಡಬೇಡ. ಹಾ ಹೇಳಿ ಸಾರು. ಆ ಚಿತ್ರಕಾರ ಇರುವ ಅದೇ ಮನೆಯಲ್ಲಿ ಒಬ್ಬ ಹುಡುಗಿ ವಾಸ ಮಾಡ್ತಿದ್ದಾಳೆ. ಅವರಿಬ್ಬರ ನಡುವೆ ಗಾಢವಾದ ಪ್ರೇಮ ಬೆಳೆಯುತ್ತೆ.
ಹೀಗ ಅವರಿಬ್ರು ಜೀವಕ್ ಜೀವ ಆಗಿ ಒಂದಾಗ್ತಿರ್ಬೇಕಾದ್ರೆ ಆ ಹುಡುಗಿ ಅಪ್ಪ ಅಮ್ಮ ಬಡತನದ ಬೇಗೆಯಿಂದ ಆ ಹುಡುಗಿನ ಬೇರೊಬ್ಬ ಶ್ರೀಮಂತನ ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಇದು ಅನ್ಯಾಯ. ಪಾಪ ಆ ಹುಡುಗಿಯ ಮನಸ್ಸು ಎಷ್ಟು ನೊಂದಿರಬೇಕು. ಆಮೇಲೆ ಸರ್, ಆ ಹುಡುಗಿ ತನ್ನ ಪ್ರಿಯತಮನ ಮರೆಯೋಕ್ಕಾಗದೆ ಫಸ್ಟ್ ನೈಟ್ನಲ್ಲೇ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತಾಳೆ. ಯಾಕೆ ಲೇಟ್ ಆಗ್ತಕ್ಕ ಮುಂದೆ? ಸಾರಿ ಸರ್. ಐ ಸರ್ವರ್, ಇನ್ನು 5 ನಿಮಿಷ ಬಿಟ್ಕೊಂಡು 2 ಆಪಲ್ ಜ್ಯೂಸ್ ತಗೊಂಬಾ. ಆಯ್ತು ಸರ್. ಗುರು, ಆಪಲ್ ಜ್ಯೂಸ್ ಕುಡಿಯಿರಿ. ಛೇ, ಎಂಥದು ಗೋಪಿ, ಸಾರು ಎಂಥ ದುಃಖಕರವಾದ ಕತೆ ಹೇಳಿದರು. ಆ ಕತೆ ಕೇಳಿ ನನಗೆ ಜ್ಯೂಸ್ ಕುಡಿಯಲು ಮನಸ್ಸಾದರೂ ಹೇಗೆ ಬರ್ತದೆ ಹೇಳು. ಸರಿ ಬಿಡು. ಮಿಸ್ಟರ್ ಮಂಜುನಾಥ್, ನಾನು ಹೇಳಿದ ಬರೀ ಕತೆ ತಾನೆ, ಅದಕ್ಕೆ ಯಾಕೆ ಇಷ್ಟೊಂದು ದುಃಖ ಪಡ್ತೀರಿ? ಜ್ಯೂಸ್ ಕುಡಿರಿ. ಸರ್, ಈಗ ನೀವು ಹೇಳಿದ ಕಥೆಯಲ್ಲಿ ಆ ಹೀರೋ ಕ್ಯಾರೆಕ್ಟ್ರೂ ಮರ್ತು ಬಿಟ್ಟೆ, ಆ ಹೀರೋಯಿನ್ ಕ್ಯಾರೆಕ್ಟ್ರೂ ಮರ್ತು ಬಿಟ್ಟೆ. ಆದರೆ ಆ ಹುಡುಗಿಯ ಗಂಡ ಡಾಕ್ಟರ್ ಕ್ಯಾರೆಕ್ಟರ್ ಮಾತ್ರ ನನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಉಳಿದುಕೊಂಡಿದ್ದೆ ಸರ್. ಆಹ್, ಎಂಥ ಕ್ಯಾರೆಕ್ಟ್ರು! ಒಂದು ವಾರದಲ್ಲಿ ಸಾಯುವ ತಾಯಿ ಒಂದು ಕಡೆ, ತನ್ನ ಲವರ್ ಜೊತೆ ಓಡಿ ಹೋಗಲು ತಯಾರಿರುವ ಹೆಂಡತಿ ಇನ್ನೊಂದು ಕಡೆ, ಇವರಿಬ್ಬರ ಮಧ್ಯೆ ಆ ಡಾಕ್ಟರ್ ಮನಸ್ಸು ಎಷ್ಟು ನೊಂದಿರಬೇಕು. ಆಮೇಲೆ ಎಂತಾಯ್ತು ಸರ್? ಅದು ಇನ್ನೊಂದ್ಸಲ ಯಾವಾಗ್ಲಾದ್ರೂ ಹೇಳ್ತೀನಿ. ಸದ್ಯಕ್ಕೆ ಆ ಚಿತ್ರಕಾರ ಮತ್ತು ಹುಡುಗಿ ಒಬ್ಬರನ್ನೊಬ್ಬರು ಹುಡುಕ್ತಾ ಇರೋ ಹಾಗೆ ಯಾವ್ದಾದ್ರು ಒಂದು ಲವ್ ಸಾಂಗ್ ಟ್ಯೂನ್ ಮಾಡಿ. ಓಕೆ ಸರ್. ಸರ್, ಸಾಂಗ್ ಔಟ್ಡೋರೋ ಇಂಡೋರೋ? ಔಟ್ಡೋರ್. ಸರಿ ಸರಿ. ಡ್ರೀಮೋ ರಿಯಲ್ಲೋ? ಡ್ರೀಮ್ ಸಾಂಗ್ ಅಂತಲೇ ಇಟ್ಕೊಳ್ಳೋಣ. ಸರಿ ಸರ್. ಸರ್, ನಾನೀಗ ಹಾಡುವುದು ಒಂದು ಇಂಪಾದ ಹಾಡು ಸರ್, ದಡಬಡ ಇಲ್ಲ. ತಾವು ದಯವಿಟ್ಟು ಅರ್ಧದಲ್ಲಿ ಎದ್ದು ಹೋಗಬಾರದು ಸರ್. ಇಲ್ಲ. ಆಸೆಯಲಿ ನಿನ್ನ ಸೇರುವಾಸೆಯಲಿ, ನಿನ್ನ ನೋಡುವಾಸೆಯಲಿ ನಿನ್ನ ಸೇರುವಾಸೆಯಲಿ ಹುಡುಕುತ್ತ ಬಂದಿರುವೆ.
ಮಾಡವೇ ನನ್ನ ಗೆಳತಿಯೇ. ಚಿತ್ತು ನಿಲ್ಸಯ್ಯ, ಪ್ರೊಡ್ಯೂಸರ್ ಎಲ್ಲವ್ರೆ ಮನೆಯಾಗವ್ರೆ, ನೀ ಎಲ್ಲಿ ಅಂತೆ, ನೀ ಎಲ್ಲಿ? ನಮಸ್ಕಾರ ಸರ್. ಸರ್ ಎಂಥದ್ದಿದು, ಬೆಳಗಿನಿಂದ ಪತ್ತೇ ಇಲ್ಲ, ನೀವೆಲ್ಲಿಗೆ ಹೋದದ್ದು? ಮನೆಯಲ್ಲೊಂದು ಮುಖ್ಯವಾದ ಕೆಲಸ ಇತ್ತು, ಅದರಿಂದ ಬರೋಕ್ಕಾಗಲಿಲ್ಲ. ನೀವೇನು ನಿನ್ನೆಯಿಂದ ಟ್ಯೂನ್ ಫೈನಲೈಸ್ ಮಾಡ್ತಿದ್ದೀರಾ? ಹೌದು ಸರ್, ನೀವು ಹೇಳಿದ ಎರಡು ಸಾಂಗ್ ಸಿಚುಯೇಷನ್ನಿಗೆ ಭಯಂಕರ ಟ್ಯೂನ್ ಹಾಕಿ ಆಯಿತು. ಇನ್ನು ಮುಂದಿನ ಕತೆ ಎಂಥದ್ದು ಅಂತ ಸರ್, ನಿಮಗೂ ಕುಡಿಯೋ ಅಭ್ಯಾಸ ಉಂಟಾ? ಯಾವಾಗಲೂ ಕುಡಿಯಲ್ಲ, ಮನಸ್ಸಿಗೆ ತುಂಬಾ ಬೇಜಾರಾದಾಗ ಮಾತ್ರ ಅದನ್ನ ಮರೆಯೋಕೆ ಕುಡಿತೀನಿ. ಆದರೂ ಶರಾಬು ದೇಹಕ್ಕೆ ಒಳ್ಳೇದಲ್ಲ ಸಾರು, ಭಯಂಕರ ಡೇಂಜರು, ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಬಿಟ್ಟು ಬಿಡಿ. ಓಕೆ, ಟ್ರೈ ಮಾಡ್ತೀನಿ. ಅಂದ ಹಾಗೆ ಇಂಟರ್ವಲ್ ನಂತರ ಡಾಕ್ಟರ್ ಕ್ಯಾರೆಕ್ಟರ್ ತಾಯಿಯ ಕಥೆ ಎಂತ ಆಯಿತು, ಗುಣವಾಯ್ತಾ? ಅದು ಮಾತಾಡ್ತಿರೋದು ನಾನ್ ಸರ್, ಶಿವರಾಮ್ ಮಾತಾಡ್ತಿರೋದು ಸರ್. ಅಮ್ಮವ್ರು ಅಮ್ಮವ್ರು ತೀರ್ಕೊಂಡ್ಬಿಟ್ರು ಸರ್. ಈ ಕಥೆಯಲ್ಲಿ ಬರುವ ಡಾಕ್ಟರ್ ತಾಯಿಗೆ ಗುಣವಾಯ್ತೋ ಇಲ್ಲ ಸತ್ತು ಹೋಯ್ತು? ತಿ
ತೀರ್ಕೊಂಡ್ಬಿಟ್ರು. ವೆರಿ ವೆರಿ ಗುಡ್ ಸರ್. ಆ ತಾಯಿಯ ಪಾತ್ರ ಸತ್ತರೆ ಮಾತ್ರ ಈ ಕತೆಗೆ ತೂಕ ಬರುವುದು. ಅದು ಅಲ್ಲದೆ ನಮಗಿಲ್ಲಿ ಭಯಂಕರ ಮ್ಯೂಸಿಕ್ ಬಾರಿಸಲಿಕ್ಕೆ ಚಾನ್ಸ್ ಉಂಟು. ಸರ್, ಚಿತ್ರದಲ್ಲಿ ಯಾರಾದರೂ ಸತ್ತಾಗ ಬಾರಿಸುವುದಕ್ಕಾಗಿಯೇ ಮಾಡಿದ ಒಂದು ಸ್ಪೆಷಲ್ ಟ್ಯೂನ್ ನನ್ನ ಬಳಿ ಉಂಟು. ಅದನ್ನು ಈ ತಾಯಿ ಸತ್ತ ಸಿಚುಯೇಷನ್ಗೆ ಉಪಯೋಗಿಸಬಹುದು. ಅದನ್ನು ಬಾರಿಸಿ ತೋರಿಸಲ್ಲ. ಸರಿ, ಬಾರಿಸಿ. ಆಯ್ತು. ಗೋಪಿ, ಎಂಥದ್ದು ನಿನ್ನ ಹಾಳು ನಿದ್ದೆ! ಬೆಳಗಿನಿಂದ ಒಂದರ ಮೇಲೊಂದು ಆಪಲ್ ಜ್ಯೂಸ್, ಆರೆಂಜ್ ಜ್ಯೂಸ್ ಕುಡಿದಾಗಲೇ ನನಗೆ ಅಂದಾಜಿತ್ತು. ನಾನು ಸಾರು ಅಂತ ಸೀರಿಯಸ್ ಸಿಚುಯೇಷನ್ ಮಾತಾಡುತ್ತಿರುವಾಗ ನಿನ್ನದಂತ ಕಿಚ್ಚಿಡ್ದ ನಿದ್ದೆ. ಸರಿ ಸರಿ, ನಾನ್ ರೆಡಿ. ನೋಡು ಗೋಪಿ, ದುಃಖಕರವಾದ ಸಿಚುಯೇಷನ್, ಸೀರಿಯಸ್ ಆಗಿರು. ನನ್ನ ಹಾಡನ್ನು ಕೇಳಿ ಗೇಲಿ ಮಾಡಿ ನಕ್ಕರೆ ಇಲ್ಲ ಹೊಂಡ ತೆಗೆದು ಹೂತು ಬಿಡುವೆ. ಓಕೆ ಓಕೆ. ತನ್ನಂ ತತ್ತನ್ನಂ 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 ತತ್ತಾನೇ ನಾನ ನಾನ ತಾನೇ ನಾನ ನಾನ ತನ್ನಂ ತತ್ತನ್ನಂ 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 ತತ್ತಾನೇ ನಾನ ನಾನ ತಾನೇ ನಾನ ನಾನ ಎಂತದಿದು ಗೋಪಿ? ಅಲ್ಲಿ ನೋಡು, ಪ್ರೊಡ್ಯೂಸರ್ ಅಳ್ತಾವ್ರೆ. ಗೋಪಿ, ಅವರು ಅಳುತ್ತಿದ್ದಾರೆ, ಪ್ರೊಡ್ಯೂಸರು ಅಳುತ್ತಿದ್ದಾರೆ. ಇದು ನನ್ನ ರಾಗದ ಪ್ರಭಾವ. ಟ್ರಯಲ್ ಹಾಕುವಾಗಲೇ ಇವರು ಹೀಗೆ ಅತ್ತರೆ. ಇನ್ನು ಥಿಯೇಟರ್ನಲ್ಲಿ ಮ್ಯೂಸಿಕ್ ಕೊಡದೆ ಬಂದಾಗ ಥಿಯೇಟರಿಗೆ ಥಿಯೇಟರೇ ಓ ಎಂದು ಅಳಬೇಕು. ಗುರು, ಇವತ್ತು ನೀನು ನಿಜವಾದ ಮ್ಯೂಸಿಕ್ ಡೈರೆಕ್ಟರ್ ಅಂತ ನಾನು ಒಪ್ಕೊಂತೀನಿ. ಗೋಪಿ, ಬಾರಿಸು ಬಿಡಬೇಡ. ಪ್ರೊಡ್ಯೂಸರು ಇನ್ನೂ ಜೋರಾಗಿ ಹೇಳಲಿ. ಹಲೋ, ನಾನು ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಮಿಸ್ಟರ್ ಮಂಗಳೂರು ಮಂಜುನಾಥ ಮಾತನಾಡುತ್ತಿರುವುದು. ನೀವು ಯಾರು? ನಾನು ಆನಂದ್ ಮಾತಾಡ್ತಿರೋದು. ಓ, ಕ್ಷಮಿಸಿ ಸರ್, ನಾನು ಯಾರೋ ಬೇರೆ ಪ್ರೊಡ್ಯೂಸರ್ ಅಂತ ಅಂದುಕೊಂಡೆ. ಏನು ಸರ್, ನೀವು ಎರಡು ದಿನದಿಂದ ಈ ಕಡೆ ಬರಲೇ ಇಲ್ಲ. ತುಂಬ ಕೆಲಸ ಇತ್ತು, ಅದರಿಂದ ಬರೋಕ್ಕಾಗಲಿಲ್ಲ. ನೀವೇನು ಮಾಡ್ತಾ ಇದ್ದೀರಾ? ನಾನಾ? ನನಗೆ ಯೋಚಿಸಿ ಯೋಚಿಸಿ ತಲೆಮಂಡೆಯೆಲ್ಲ ಬಿಸಿಯಾಗಿ ಉಂಟು ಸರ್. ಸರ್, ಆ ಡಾಕ್ಟರ್ ತಾಯಿ ಸತ್ತಲಿಗೆ ನೀವು ಕತೆ ನಿಲ್ಲಿಸಿ ಬಿಟ್ಟಿರಿ. ಕತೆಯ ಕೊನೆ ಅಂದರೆ ಕ್ಲೈಮ್ಯಾಕ್ಸ್ನಲ್ಲಿ ಆ ಹೀರೋಯಿನ್ ಲವರ್ ಜೊತೆಯಲ್ಲಿ ಹೋಗುವಳು ಇಲ್ಲ ಗಂಡನ ಜೊತೆಯಲ್ಲೇ ಇರುವಳು ಅನ್ನೋದೇ ನನ್ನ ಮಂಡೆ ಬಿಸಿ ಸರ್. ಆ ಕತೆಯ ಕ್ಲೈಮ್ಯಾಕ್ಸ್ ಎಂಥದ್ದು ಅಂತ ಈ ಫೋನಿನಲ್ಲಿಯೇ ಹೇಳಿಬಿಡಿ ಸರ್. ಕ್ಲೈಮ್ಯಾಕ್ಸ್ ಹಾಗೆಲ್ಲ ಫೋನಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ. ಒಂದು ಕೆಲಸ ಮಾಡಿ, ನೀವೊಬ್ಬರೇ ನೇರವಾಗಿ ನಮ್ಮ ಮನೆಗೆ ಬಂದ್ಬಿಡಿ. ನಾನೇ ಅಲ್ಲಿಗೆ ಬರುವುದಾ? ನಿಮ್ಮ ಅಡ್ರೆಸ್ ಗೊತ್ತಿಲ್ಲವಲ್ಲ ಸಾರು. ಅಡ್ರೆಸ್ ಹೇಳ್ತೀನಿ, ಬರ್ಕೊಳ್ಳಿ. ನಂಬರ್ 634 22nd Main, ಜಯನಗರ್. ಎಂತ ದೊಡ್ಡ ಬಂಗಲೆ! ಪ್ರೊಡ್ಯೂಸರ್ ಇದನ್ನು ಅಡ ಇಟ್ಟಾದ್ರೂ ಪಿಕ್ಚರ್ ಕಂಪ್ಲೀಟ್ ಮಾಡುವುದು ಗ್ಯಾರಂಟಿ. ಡ್ರೈವರ್, ಮೀಟರ್ ಎಷ್ಟು? ನಮಸ್ಕಾರ. ನಮಸ್ಕಾರ. ಡಾಕ್ಟರ್ ಆನಂದ್ ಸರ್ ಇದ್ದಾರಾ? ಇದ್ದಾರೆ. ನೀವ್ ಯಾರು? ನಾನು ಒಬ್ಬ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್. ಕ್ಲೈಮ್ಯಾಕ್ಸ್ ಎಂದು ಹೇಳಿ ಅವರಿಗೆ ಗೊತ್ತಾಗುತ್ತದೆ. ನೀವು ಒಲ್ ಕೊಟ್ಟಿದ್ರಿ, ನಾನು ಡ್ಯಾರಿನ್ ಕರೀತೀನಿ. ಆಯ್ತು. ಡ್ಯಾಡಿ, ಯಾರೋ ಒಬ್ರು ಬಂದಿದ್ದಾರೆ. ಅವ್ರ ಹೆಸರು ಕ್ಲೈಮ್ಯಾಕ್ಸ್ ಅಂತಿ ಡ್ಯಾಡಿ. ಅವ್ರ ಹೆಸರು ಕ್ಲೈಮ್ಯಾಕ್ಸ್ ಅಲ್ಲಮ್ಮ, ಮಂಜುನಾಥ್ ಅಂತ. ಅವ್ರ ಹತ್ರ ಸ್ವಲ್ಪ ಮಾತಾಡೋದಿದೆ, ನಾನು ಬರೋದು ಹೊತ್ತಾಗುತ್ತೆ. ನಿನ್ ಮಲಕ್ಕೋ. ಗುಡ್ ನೈಟ್ ಡ್ಯಾಡಿ. ಗುಡ್ ನೈಟ್. ಹಲೋ ಮಿಸ್ಟರ್ ಮಂಜುನಾಥ್. ನಮಸ್ಕಾರ ಸರ್.
ನಮಸ್ಕಾರ. ಸಾರಿ, ಎರಡು ದಿನ ನಿಮ್ನ ಮೀಟ್ ಮಾಡೋಕ್ಕಾಗಿಲ್ಲ. ಇದೇನಿದು ತಾವರೆ ಅಂತಿದ್ದ ನಿಮ್ಮ ಮುಖ ಮುದುಡಿ ಹೋಗಿದೆಯಲ್ಲ, ಸಾರಿಗೆ ಮೈ ಸೇರಿಲ್ಲವೋ? ಚೇ, ಹಾಗೇನಿಲ್ಲ. ಕುಡಿಯೋಕೆ ಏನು ತಗೋತೀರಾ? ಹಾಟ್ ಡ್ರಿಂಕ್ಸ್, ಕೂಲ್ ಡ್ರಿಂಕ್ಸ್? ನೋಡಿ ಸರ್, ನನಗೆ ಮೊದಲು ಬೇಕಿರುವುದು ಕಥೆ ಕ್ಲೈಮ್ಯಾಕ್ಸ್. ಅದು ಏನು ಅಂತ ಗೊತ್ತಿಲ್ಲದೆ ನಾನು ಒಂದು ತೊಟ್ಟು ನೀರು ಕುಡಿಯುವುದಿಲ್ಲ. ಹೇಳ್ತೀನಿ, ಅದಕ್ಕೋಸ್ಕರ ತಾನೇ ನಿಮ್ಗೆ ಬರಕ್ಕೆ ಹೇಳಿದ್ದು. ಸಿಗರೆಟ್? ಅಯ್ಯೋ ಬೇಡ. ಆಗಾಗ ಬೀಡಿ ಕುಡಿಯೋ ಅಭ್ಯಾಸ ಉಂಟು. ತಗೊಳ್ಳಿ. ಮಿಸ್ಟರ್ ಮಂಜುನಾಥ್, ನಾನು ಹೇಳಿದ ಕಥೆ ಮುಕ್ತಾಯ ಯಾವ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಯೋಚನೆ ಮಾಡಿದ್ರೆ? ಮಾಡಿದೆ ಸರ್. ನಿಮ್ಮ ಕಥೆಗೆ ನನ್ನಲ್ಲಿ ಎರಡು ರೀತಿಯ ಕ್ಲೈಮ್ಯಾಕ್ಸ್ ಉಂಟು. ಒಂದು, ಆ ಹುಡುಗಿ ಮನಸ್ಸು ಬದಲಿಸಿ ಗಂಡನ ಜೊತೆಗೆ ಬಾಳಬೇಕು, ಇಲ್ಲ ಆಕೆ ವಿಷ ಕುಡಿದು ಸಾಯಬೇಕು. ಯಾಕೆ ಸರ್ ನೀವು ನಗುವುದು? ನಾನು ಹೇಳಿದ ಎರಡು ಕ್ಲೈಮ್ಯಾಕ್ಸ್ ನಿಮಗೆ ಸರಿ ಇಲ್ಲವೋ? ಅಲ್ಲ ಮಂಜುನಾಥ್, ಒಂದು ಹೆಣ್ಣು ಮನಸ್ಸು ಬದಲಾಯಿಸ್ಕೊಳ್ಳೋದು, ಗಂಡನ ಜೊತೆ ಬಾಳೋದು ಮಾಮೂಲಾಗಿ ಎಲ್ಲಾ ಪಿಕ್ಚರ್ಸ್ ಅಲ್ಲೂ ಬರೋ ಕ್ಲೈಮ್ಯಾಕ್ಸ್ ತಾನೇ. ಹೌದು. ಆ ಹೆಣ್ಣು ಒಬ್ಬನು ಪ್ರೀತಿಸಿದನ್ ಬಿಟ್ಟು ಬೇರೆ ಯಾವ ತಪ್ಪನ್ನು ಮಾಡಿಲ್ಲ. ಹಾಗಿರುವಾಗ ಆಕೆನ ಅನ್ಯಾಯವಾಗಿ ಯಾಕೆ ಕೊಲ್ಬೇಕು? ಹಾಕೊಂದ್ರು ಅದು ಎಷ್ಟೋ ಪಿಕ್ಚರ್ಸ್ ಅಲ್ಲಿ ಬಂದಿರೋ ಕ್ಲೈಮ್ಯಾಕ್ಸ್ ತಾನೇ. ಅದು ಸರಿನೇ. ಸೊ ಎಲ್ರೂ ಮಾಡೋ ಕ್ಲೈಮ್ಯಾಕ್ಸ್ ನಾವು ಮಾಡೋದಕ್ಕಿಂತ ಆ ಹುಡುಗಿನ ಅವಳ ಲವರ್ ಜೊತೆ ಯಾಕೆ ಸೇರಿಸಬಾರ್ದು? ಅದು ಹೇಗೆ ಸಾಧ್ಯ ಸರ್? ಮದುವೆ ಆದ ನಂತರ ಆ ಹುಡುಗಿ ಇನ್ನೊಬ್ಬನ ಜೊತೆಗೆ ಹೋಗುವುದು ತಪ್ಪಲ್ಲವೋ? ತಪ್ಪೆ. ಆದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರೋ ತನ್ನ ಲವರ್ನ ಬಿಟ್ಟು ಅವಳು ಇನ್ನೊಬ್ಬನ ಜೊತೆ ನೆಮ್ಮದಿಯಾಗಿ ಬದುಕೋಕ್ ಸಾಧ್ಯ ಅಂತೀರಾ? ಅದು ಅದು ಸ್ವಲ್ಪ ಕಷ್ಟವೇ. ಹಾಗ ನೆಮ್ಮದಿ ಇಲ್ಲದೆ ಬಾಳೋದಕ್ಕಿಂತ ವಿಷ ಕುಡಿದು ಸಾಯೋದೇ ಸರಿ ಅನ್ನೋ ನಿರ್ಧಾರಕ್ಕೆ ಬರ್ತಾಳೆ. ಇದು ನ್ಯಾಯನ? ಇಲ್ಲ ಇಲ್ಲ, ಅನ್ಯಾಯವಾಗಿ ಒಂದು ಜೀವ ಹೋಗಬಾರದು. ಅಂದ್ರೆ ನಿಮ್ ಪ್ರಕಾರ ಅವಳು ನೆಮ್ಮದಿಯಾಗಿ ಬದುಕೋ ಹಾಗೂ ಇಲ್ಲ, ಸಾಯೋ ಹಾಗೂ ಇಲ್ಲ. ಹಾಗಿರುವಾಗ ಅವಳು ಯಾಕೆ ಮತ್ತೆ ಅವಳ ಲವರ್ ಹತ್ರ ತಿರುಗಿ ಹೋಗಬಾರ್ದು? ಅದು ಹೇಳಿ. ಕೇವಲ ತನ್ನ ಮನೆಯವರು ಬಲವಂತಕ್ಕಾಗಿ ಕುತ್ತಿಗೆ ಚಾಚಿ ತಾಳಿ ಕಟ್ಸ್ಕೊಂಡ ಒಂದೇ ಒಂದು ಕಾರಣಕ್ಕೋಸ್ಕರ ಅವಳು ಜೀವಮಾನವಿಡೀ ಕಣ್ಣೀರ್ ಹಾಕ್ಬೇಕು ಅಂತ ಹೇಳ್ತೀರಾ? ನಿಮ್ಮ ಪಾಯಿಂಟ್ಸ್ ಎಲ್ಲ ಕರೆಕ್ಟೇ, ಆದರೂ ಆಚಾರ ಸಂಪ್ರದಾಯ ಮದುವೆ. ಮಿಸ್ಟರ್ ಮಂಜುನಾಥ್, ನಮ್ ದೇಶದಲ್ಲಿ ಆಗೋ ಮದುವೆಗಳಲ್ಲಿ ಹುಡುಗಿ ಹಿಡಿಸಿದಾಳ ಅಂತ ಹುಡುಗನ್ ಕೇಳ್ತಾರೆ ಹೊರತು ಹುಡುಗ ಹಿಡಿಸಿದಾನ ಅಂತ ಹುಡುಗಿನ ಕೇಳಲ್ಲ. ಯಾಕೆ? ನಮ್ಮಲ್ಲಿರೋ ಆಸೆ ಆಕಾಂಕ್ಷೆಗಳು ಅವರಲ್ಲಿರಲ್ವ? 21ನೇ ಶತಮಾನದಲ್ಲಿ ಏನೇನೋ ಬದಲಾವಣೆಗಳಾಗ್ತಾ ಇರಬೇಕಾದ್ರೆ ಇದೊಂದು ಸಣ್ಣ ಬದಲಾವಣೆ ಯಾಕಾಗಬಾರ್ದು? ಅದರಲ್ಲೂ ಹುಡುಗಿ ಗಂಡನೇ ಆಕೆನ ಆಕೆ ಲವರ್ ಗುಪ್ಸಿದ್ರೆ ತಪ್ಪಿಲ್ವಲ್ಲ? ತಪ್ಪಿಲ್ಲ, ಆದರೆ ಈ ಕ್ಲೈಮ್ಯಾಕ್ಸ್ ನ ಸಂಪ್ರದಾಯಸ್ಥ ಜನ ಒಪ್ಪಬೇಕಲ್ಲ ಸರ್. ಆ ಜನಗಳ ಬಗ್ಗೆ ನಂಗೆ ಯೋಚನೆ ಇಲ್ಲ. ನಿಮ್ಗೆ ಕ್ಲೈಮ್ಯಾಕ್ಸ್ ಒಪ್ಪೇನಾ? ನನಗೆ ಸರಿ ಉಂಟು ಅಂತ ತೋರ್ತದೆ. ನಂಗೋಸ್ಕರ ಹೇಳ್ಬಿಡಿ, ಬಿಚ್ಚು ಮನಸ್ಸಿನಿಂದ ಹೇಳಿ. ನೀವು ಇಷ್ಟೆಲ್ಲ ಒಳ್ಳೆ ಪಾಯಿಂಟ್ಸ್ ಹೇಳಿದ ಮೇಲೆ ನನಗೆ ಈ ಕ್ಲೈಮ್ಯಾಕ್ಸ್ ಓಕೆ ಸರ್. ಥ್ಯಾಂಕ್ ಯು. ಬನ್ನಿ ಮೇಲಕ್ಕೆ ಹೋಗೋಣ. ಮೇಲೆಯ ಯಾಕೆ? ನಿಮ್ಗೆ ಅಡ್ವಾನ್ಸ್ ಕೊಡೋಕೆ. ಅಡ್ವಾನ್ಸ್ ಸರ್? ಈ ಪಿಕ್ಚರಿನ ಕತೆ ಬ್ಯೂಟಿಫುಲ್ ಸರ್, ಇದರ ಕ್ಲೈಮ್ಯಾಕ್ಸ್ ಅಂತೂ ವಂಡರ್ಫುಲ್ ಸರ್. ಸರ್, ಈ ಪಿಕ್ಚರ್ ಖಂಡಿತ 100 ಡೇಸ್ ಸಿಲ್ವರ್ ಜೂಬ್ಲಿ. ಇಲ್ಲ ಸರ್, ಭಯಂಕರ ಹಿಟ್ ಆಗ್ಲಿಕ್ಕುಂಟು ಸರ್. ನನ್ನ ಸರ್ವಿಸ್ ನಲ್ಲಿ ಇಂಥ ಕಥೆಯನ್ನು ಕೇಳಿಯೇ ಇಲ್ಲ ಸರ್. ಹೈ ಕ್ಲಾಸ್ ಕ್ಲೈಮ್ಯಾಕ್ಸ್. ಈ ಕತೆಗೆ ಕ್ಲೈಮ್ಯಾಕ್ಸ್ ಬಾ. ಸಾರಿ ಮಿಸ್ಟರ್ ಮಂಜುನಾಥ್, ನಾನೇ ಸಂಧ್ಯಾಗಂಡ ಅಂತ ನಿಮ್ಗೆ ಗೊತ್ತಾದ್ರೆ ನಮ್ಮ ಸಮಸ್ಯೆ ಬಗ್ಗೆ ನಿರಾತಂಕವಾಗಿ ಮಾತಾಡೋಕ್ಕಾಗೋಲ್ಲ ಅಂತ ಪ್ರೊಡ್ಯೂಸರ್ ಅನ್ನೋ ಹೆಸರಿನಲ್ಲಿ ನಿಮ್ಮನ್ನು ಭೇಟಿ ಮಾಡಿದೆ. ನಮ್ಮ ಭೇಟಿ ಧರ್ಮ ಸಂಕಟದಲ್ಲೇ ಆರಂಭವಾಗಿದ್ರು ಅಂತ್ಯ ಮಾತ್ರ ಸುಖವಾಗೇ ಆಗುತ್ತೆ. ಸಂಧ್ಯಾ, ಇಷ್ಟು ದಿನ ನನ್ನ ಸ್ವಾರ್ಥಕ್ಕಾಗಿ ನಿಮ್ಮನ್ನು ಇಲ್ಲೇ ಓಡಿಸ್ಕೊಂಡೆ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ. ಅರ್ಧಕ್ಕೆ ನಿಂತ ನಿಮ್ಮ ಪ್ರೇಮ ಕಾದಂಬರಿ ಇನ್ಮೇಲೆ ಧಾರಾವಾಹಿಯಾಗಿ ಹರಿಲಿ. ಇಲ್ಲ ಸರ್, ನೀವು ಹೇಳಿದ ಕ್ಲೈಮ್ಯಾಕ್ಸ್ ಕಥೆಗೆ ಮಾತ್ರ ಸರಿ ಉಂಟು, ಆದರೆ ಇದು ನಿಜ ಜೀವನ. ದಯವಿಟ್ಟು ನಿಮ್ಮ ನಿರ್ಧಾರ ಬದಲಾಯಿಸಿಕೊಳ್ಳಿ. ಮಿಸ್ಟರ್ ಮಂಜುನಾಥ್, ಸಿನಿಮಾ ಕಥೆ ನಾಟಕ ಇದೆಲ್ಲ ನಿಜ ಜೀವನದ ಪ್ರತಿಬಿಂಬಗಳು ತಾನೇ. ನೆರಳು ನಿಜವಾಗ್ತಾ ಇದೆ ಅಂತ ತಿಳ್ಕೊಬಿಡಿ. ಇಷ್ಟು ದಿನ ನಿಜಾನೇ ನೆರಳಾಗಿತ್ತು. ಪ್ಲೀಸ್ ಪ್ರೊಸೀಡ್. ಅದಲ್ಲ ಸರ್. ಪ್ಲೀಸ್, ಈ ಕ್ಲೈಮ್ಯಾಕ್ಸ್ ನ್ಯಾಯವಾಗಿದೆ ಅಂತ ನೀವು ಒಪ್ಕೊಂಡ್ಮೇಲೆ ತಾನೇ ನಿಮ್ಮನ್ನು ಮೇಲೆ ಕರ್ಕೊಂಡು ಬಂದಿದ್ದು. ಈಗ ಯಾಕೆ ಹಿಂದೇಟ್ ಹಾಕ್ತಾ ಇದ್ದೀರಿ? ಇಲ್ಲ ಸರ್, ಮ್ಯೂಸಿಕ್ ಡೈರೆಕ್ಟರ್ ಚಾನ್ಸ್ ಎಲ್ಲಿ ಹೋಗಿಬಿಡುತ್ತೋ ಅಂತ ಹೇಳಿದ್ರೆ ಈ ಕ್ಲೈಮ್ಯಾಕ್ಸ್ಗೆ ಒಪ್ಪಿಕೊಂಡೆ. ನಿಜವಾಗಿಯೂ ನನಗೆ ಈ ಕ್ಲೈಮ್ಯಾಕ್ಸ್ ಇಷ್ಟವಿಲ್ಲ. ಮಿಸ್ಟರ್ ಮಂಜುನಾಥ್, ಕೆಲವು ವಿಷಯಗಳನ್ನು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ನೀವೇ ಅರ್ಥ ಮಾಡ್ಕೋಬೇಕು. ಫಸ್ಟ್ ನೈಟ್ನಲ್ಲೇ ತನ್ನ ಹೆಂಡತಿ ಇನ್ನೊಬ್ಬನ ಪ್ರೇಯಸಿ ಅಂತ ಗೊತ್ತಾದ್ರೆ ಯಾವ ಗಂಡಸಾದರೂ ನೆಮ್ಮದಿಯಿಂದ ಬಾಳಕ್ಕೆ ಸಾಧ್ಯನಾ? ಮೊದಲೇ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟ ಸಂಧ್ಯಾನ ನಿಮ್ಮ ಹೆಸರು ಹೇಳ್ತಾಳಿದೆ. ಈಗ ನೀವೇ ಅವಳನ್ನು ನಿರಾಕರಿಸಿದ್ರೆ ಸಂಧ್ಯಾ ಮತ್ತೆ ಅದೇ ನಿರ್ಧಾರಕ್ಕೆ ಬರ್ತಾಳೆ.
ಇದು ನಿಮ್ಗೆ ಒಪ್ಪಿಗೆನಾ? ಗಂಡ ಹೆಂಡತಿಗಳ ಮನಸ್ಸುಗಳು ಒಂದಾಗದೆ ಬರೀ ದೇಹಗಳು ಒಂದಾಗೋದ್ರಲ್ಲಿ ಯಾವ ಸುಖ ಇದೆ ಹೇಳಿ? ಸರಿ ಸರ್, ಸಂಧ್ಯಾಳನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತೇನೆ. ಆದ್ರೆ ಒಂದು ಕಂಡೀಷನ್, ನನಗೆ ನನ್ನ ಹಳೆ ಸಂಧ್ಯಾ ಬೇಕು. ಸಂಧ್ಯಾ ಈಗ ಹಳೆ ಸಂಧ್ಯಾಗಿ ಇಲ್ಲ. ಈಕೆ ಹಳೆ ಸಂಧ್ಯಾಗಿ ಬಂದರೆ ಮಾತ್ರ ಕರೆದುಕೊಂಡು ಹೋಗ್ತೇನೆ. ಏನ್ ಮಂಜುನಾಥ್, ನಮ್ಮಿಬ್ಬರ ಮೇಲೆ ನಿಮಗೆ ಸಂದೇಹನ? ಚೀಚಿ, ಈ ಮಂಗಳೂರು ಮಂಜುನಾಥ್ ಅಂತ ಚೀಪ್ ಮನುಷ್ಯ ಅಲ್ಲ ಸರ್. ಸಂಧ್ಯಾಳ ಕೊರಳಲ್ಲಿ ನೀವು ಕಟ್ಟಿದ ತಾಳಿ ಉಂಟು, ಅದರೊಂದಿಗೆ ಅವಳನ್ನು ಮುಟ್ಟಿದರೆ ನಿಮ್ಮ ಹೆಂಡತಿಯನ್ನು ಮುಟ್ಟಿದಾಗೆ ಆಗುತ್ತದೆ. ಸಂಧ್ಯಾ, ಆ ತಾಳಿಯನ್ನು ಕಿತ್ತು ಅವರಿಗೆ ಕೊಡು. ಯೋಚನೆ ಏಕೆ, ತೆಗೆದುಕೊಡು. ಅದು ಸಾಧಾರಣ ತಾಳಿತಾನೆ, ತೆಗೆದು ಬಿಡು. ನನ್ನ ಜೊತೆಗೆ ಬರಲು ಒಪ್ಪಿದ್ದೀಯಲ್ಲ, ಕಿತ್ತು ಬಿಸಾಕು. ಸರ್, ಸಂಧ್ಯಾ ಭಾರತೀಯ ಹೆಣ್ಣು, ಅದಕ್ಕೆ ಹೆದರ್ತಾಳೆ. ನೀವು 21ನೇ ಶತಮಾನದವರು ತಾನೆ, ನೀವೇ ಕಿತ್ತು ಬಿಡಿ. ನೀವು ಯಾಕೆ ಸರ್ ಯೋಚಿಸುವುದು? ಆಚಾರ ಬದಲಾಯಿಸಬೇಕೆಂದವರು ನೀವೇ ತಾನೆ, ಕಿತ್ತು ಹಾಕಿ ಆ ತಾಳಿಯನ್ನು. ಮದುವೆ ಆಚಾರ ಸಂಪ್ರದಾಯ ಎಲ್ಲ ಮಣ್ಣಂಗಟ್ಟಿ, ಕಿತ್ತು ಬಿಸಾಕಿ ಸರ್. ಇದೇ ನಮ್ಮ ಸಂಸ್ಕೃತಿ, ಇದೇ ನಮ್ಮ ಸಂಪ್ರದಾಯ, ಇದೇ ಈ ಮಣ್ಣಿನ ಮಹಿಮೆ. 21ನೇ ಶತಮಾನದಲ್ಲಿ ಏನೇನೋ ಬದಲಾಗಬಹುದು ಅಂತ ಹೇಳಿದ್ರಲ್ಲ, ಆದ್ರೆ ಒಂದು ಒಂದು ಸೇರಿ ಮೂರಾಗಲ್ಲ. ಇದೇ ನಮ್ಮ ದಾಂಪತ್ಯ ತತ್ವ. ನನ್ನ ಪ್ರೇಯಸಿ ನಿಮ್ಮ ಹೆಂಡತಿ ಆಗಬಹುದು, ಆದರೆ ನಿಮ್ಮ ಹೆಂಡತಿ ನನ್ನ ಪ್ರೇಯಸಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಸರ್, ನೀವು ಹೇಳಿದ ಕಥೆಗೆ ಈ ಕ್ಲೈಮ್ಯಾಕ್ಸೇ ಕರೆಕ್ಟ್. ಇದು ಸ್ವಲ್ಪ ಓಲ್ಡ್ ಇರಬಹುದು, ಬಟ್ ಗೋಲ್ಡ್. ಗುಡ್ ಬೈ ಮಿಸ್ಟರ್ ಆನಂದ್, ಸಾರಿ, ಗುಡ್ ಬೈ ಮಿಸ್ಟರ್ ಅಂಡ್ ಮಿಸಸ್ ಆನಂದ್.